इल्ले खुद को रिप्ले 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 मार रिप्ले मार अनुषा ओके रमेश खुद को ನಾಫ್ ಮಾಡಿ ಇದೇನ್ ಬೇಡ ಅಲ್ಲ ಯಾಕದೇ ಆಗ್ಲಿಲ್ಲ ವರ್ಕ್ ಆಗ್ಲಿಲ್ಲ ಕೊಡು ಅಲ್ಲಿಗೆ ತೆಗಿ If wealth is lost, something is lost. If health is lost, everything is lost. Today, we have gathered here to listen from Swamiji, the special lecture about environment and health. I now request Dr. Nayak to welcome everyone to this special lecture. Elrigo, namaskara. Good evening to one and all. It's my proud privilege to welcome cordially to webinar series 7 organized by Environmental Society of India in association with Green Lawyers Club, KLE Societies Law College, Bangalore. I heartily welcome today Swami Japananda Ji, President Swami Vivekananda Integrated Rural Health Center, Pavagada. Swamiji is going to speak on the topic health and environment. Pujya Swamiji avaru kalada 40 varshagala nisvartha seve mattu avara anubhavana ivattu nam jothe hanchukollidare avarge Environmental Society of India ಹಾಗೂ ಕೆಎಲ್ಇ ಕಾಲೇಜ್ ಪರವಾಗಿ ಹಾಗೂ ಎಲ್ಲ ಪಾರ್ಟಿಸಿಪೆಂಟ್ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಹಿರಿಯರಾದಂತಹ ಡಾಕ್ಟರ್ ಎಎನ್ ಯಲ್ಲಪ್ಪರೆಡ್ಡಿ ಅವರು ಭಾಗಿಯಾಗಿದ್ದಾರೆ. ಅವರು ರಿನೋಡ್ ಎನ್ವೈರನ್ಮೆಂಟಲಿಸ್ಟ್, ಹಿರಿಯ ಚೇತನ, ಪರಿಸರ ಸಂರಕ್ಷಣೆ ಬಗ್ಗೆ ಸಾಕಷ್ಟು ಕಳೆದ 60 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಡಾಕ್ಟರ್ ಟಿ ಜೆ ರೇಣುಕರ ಪ್ರಸಾದ್, ಪ್ರೊಫೆಸರ್, ಫಾರ್ಮರ್ ಪ್ರೊಫೆಸರ್ ಅಂಡ್ ಕೋಆರ್ಡಿನೇಟರ್, ಬಯೋಪಾರ್ಕ್ ಬೆಂಗಳೂರು ಯೂನಿವರ್ಸಿಟಿ. ಅವರು ಕಳೆದ 35 ವರ್ಷಗಳಿಂದ ಭೂಗರ್ಭಶಾಸ್ತ್ರ ವಿಭಾಗದಲ್ಲಿ ಹಾಗೂ ಪರಿಸರ ವಿಭಾಗದಲ್ಲಿ ಹಾಗೂ ಬಯೋಪಾರ್ಕ್ ನಿರ್ಮಾಣದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಕೆಎಲ್ಇ ಕಾಲೇಜಿನ ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಜೆ ಮಲ್ಲಿಕಾರ್ಜುನಯ್ಯ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಕೋಆರ್ಡಿನೇಟರ್ ಪ್ರೊಫೆಸರ್ ಸುನೀತಾ ಅವರು, ಪ್ರೊಫೆಸರ್ ಅನುಷಾ, ಪ್ರೊಫೆಸರ್ ತನ್ಮಯ್ ಪಾಟೀಲ್ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ರೂಪುಗೊಳ್ಳಲಿಕ್ಕೆ ಸಾಕಷ್ಟು ಸಹಾಯವನ್ನ ಮತ್ತೆ ಕೋಆರ್ಡಿನೇಷನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಕೊಡ್ತೀನಿ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬಹಳಷ್ಟು ಜನ ಸೀನಿಯರ್ ಪ್ರೊಫೆಸರ್ಸ್, ಎನ್ವೈರನ್ಮೆಂಟಲಿಸ್ಟ್, ಸೈಂಟಿಸ್ಟ್ ಹಾಗೂ ಮೀಡಿಯಾ ಫ್ರೆಂಡ್ಸ್ ಕೂಡ ಭಾಗಿಯಾಗಿದ್ದಾರೆ. ಈ ಡೈರೆಕ್ಟ್ ಝೂಮ್ ಐಡಿನಲ್ಲಿ ಹಾಗೆ ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಕೂಡ ಸಾಕಷ್ಟು ಜನ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸಂಸ್ಥೆಯ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ನಮಸ್ಕಾರ. ಧನ್ಯವಾದಗಳು ನಾಯಕ್ ಸರ್. ನೌ ಐ ರಿಕ್ವೆಸ್ಟ್ ಡಾಕ್ಟರ್ ಸುನೀತಾ ಟು ಇಂಟ್ರೊಡ್ಯೂಸ್ ಆರ್ ಗೆಸ್ಟ್ ಸ್ಪೀಕರ್. ನಮಸ್ತೆ. ಐ ಆಮ್ ಆಡಿಬಲ್?
Yes, ma'am, but not visible. Not visible. Okay, okay. Okay. Namaste, Swamiji. Namaste. So, good afternoon to everybody who are participating in this auspicious webinar. I'm very much blessed to introduce our today's guest and speaker, Sri Japananda Ji Swami. Sri Swami Japananda Ji is the president of Swami Vivekananda Integrated Rural Health Center, Pavagada Taluk of Tumkur District, Karnataka. He was born in 1958. He hails from a well-cultured family and has a strong background of spirituality. Both of his siblings were the saints of Sri Ramakrishna Sharada Math. He is a born saint. He became a saint at his very early age. He obtained his Brahmacharya Diksha and Mantra Diksha from Swami Vireshwarananda Swami, 10th president of Sri Ramakrishna Sevashrama, and started his saint services and got trained in the various ashramas of Mysore, Belur Math, that is in Calcutta, Ranchi, Udakamandal, and Bangalore. In 1986, drought existed at Pavagada of Tumkur district and other parts of Karnataka and Andhra Pradesh border districts. Then Sri Japananda Ji Swami took an initiative to serve in the area and participated in the drought relief program. He worked day and night without any tiredness or laziness, constantly helped the poor and worked 24/7 for the improvement of the area. He established goshalas, provided water, animal fodder management. The journey of service started on this direction is going on till today, since 40 years continuously without any interruption to the people in various sectors to protect and serve humanity, not just the human health, but also the entire ecosystem conserving plants and animals. Many organizations joined their hands with our beloved Sri Japananda Ji Swami and made financial contributions to be successful. His works to the community has been appreciated and supported by the entire world. Under his leadership, various multifarious humanitarian projects run by Sri Ramakrishna Sevashrama, Pavagada, through the Swami Vivekananda Integrated Rural Health Center and Sri Sharada Devi Eye Hospital and Research Center. The funding organizations are Infosys Foundation, Damien Foundation, Bagari Foundation, Blind Foundation for India, other numerous well-wishers and devotees. And he has voluminous projects, and to name a few, the projects are National Leprosy Eradication Project, Tuberculosis Control Program under RNTCP or NTP, Reconstructive Surgery Project, Rehabilitation for Cured Leprosy Patients, providing house, education, support, petty shops, animal husbandry facilities, Integrated Counseling and Texting Center, HIV or AIDS Link Art Care, Blindness Control Program under DBCA Scheme, Pediatric Ophthalmology Project, School Children's Eye Care Project, Eye Donation Center, Sri Sharada Devi Institute of Vision Management Daycare Center, Food Grains for Patients for Tuberculosis and Leprosy Affected, Food Distribution Project for the Disabled, SciSure Nutritious Health Mix for the Tuberculosis Patients, Swami Vivekananda Mobile Hospital, General Healthcare Clinic at the Headquarters, Viveka Jyoti Mobile Eye Clinic, Mother and Child Clinic to fulfill the nutritious needs of mothers and children, Natural Calamities Relief Projects, Sri Ramakrishna Peripheral Heart Center in association with Narayana Rudayalaya, Vatsalya Sudha Project for providing a nutrition food supplement to poor children every day in the ashrama premises, and ENT project in coordination with Dr. S.R. Chandrasekhar Institute of Speech and Hearing, Bangalore, Cancer Detection Consultation and Counseling Project with Shankara Center Institute, Bangalore, drinking water facilities for peacocks and other animals in the forest area of Kerampura, Pavagada Taluk, drinking water projects for important pockets of Pavagada town, including at the General Hospital, Police Station, Tahsildar's Office, Kalidasa Nagara, the bus stand, Shani Mahatma Temple, Junior College Complex, and High School Field and Government Junior College, Tumkur. Financial assistance for the poor students of the Pavagada Taluk,
And apart from these projects, Swamiji stood with the pandemics today, especially at this time during the COVID-19, and established a COVID-19 control and relief project from March 2020, sponsored by Infosys Foundation, which was taken up. And under this project, distribution of masks, sanitizers, soap, medicines, daily food packets, food kits, daily cash transfer of ₹200, tarpaulins, drinking water, energized fruit juices, hospital beds, etc., were provided to various sectors of community during both the waves of COVID-19. And in addition to this, Swamiji is involved in the routine prayers, japas and tapas, bhajans and delivers, spiritual lectures and preaches about our Sanatana Dharma. So he has got several awards. Sri Japananda Swamiji has crowned with several awards. In 2004, Kannada Rajyotsava are from Government of Karnataka. 2007, Rotary International Club awarded him the Paul Harris from United Kingdom. In 2009, on the Independence Day, the Government of Karnataka awarded him for his best services rendered for children's health. In 2009, on November 14, the Government of Karnataka awarded him the Special Children's State Award for his services to the children sector. In 2009, he was awarded the Bhagwan Veer Award. In 2010, Sri Sri Vishweshwara Tirtha Shri Pada of Pau Pejavara Mutt awarded him Vijay Shri Award. In 2010, Lal Diwan Chand Award by Lal Diwan Chand Trust. And in 2011, Basava Seva Award was awarded to him by the Tumkur District Administrator. In 2011, Citizen Extraordinaire Award by Rotary Club Tumkur. In 2012, Economic Group Society of India, New Delhi, awarded him with Rashtriya Vikas Ratna. And in 2012, Tumkur University has awarded our Swamiji with honorary doctorate. In 2012, with Rajiv Gandhi Manava Seva Award for the year 2011, our Swamiji was felicitated at Rashtrapati Bhavan by Sri Pranab Mukherjee. In 2016, Siddhaganga Sri Award from the Alumni Association of Sri Siddhaganga Institute. He was felicitated by Pujya Guru Sri Siddhaganga Sri Sri Shivakumara Swamiji. In 2017, Swamiji was awarded by our Honorable Sri M. Venkaya Naidu Manavata Prashasti for his best services rendered during the flood calamities at Chennai. In 2019, Swamiji was awarded as the Varshada Kannadiga by the well-known News 18 channel. In addition to these, there are several organizations who have awarded and felicitated him for his best services in the sector of human health. Thank you, sir. Over to you, sir. Swami Japananda ji, I cordially invite you to engage the lecture, sir. After that, yeah, we can see the biopark video. Okay. Ellarigu namaskara. ಈ ಕಾರ್ಯಕ್ರಮ ಮುಖ್ಯವಾಗಿ ಈಗಿನ ಪ್ಯಾಂಡಮಿಕ್ ಸಿಚುವೇಶನ್ನಲ್ಲಿ ಬಹಳ ಅರ್ಥಗರ್ಭಿತವಾಗಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಹಾಗೂ ನಮ್ಮ ದೇಶ ಕಂಡ ಡಾಕ್ಟರ್ ಶ್ರೀ ಯಲ್ಲಪ್ಪ ರೆಡ್ಡಿಯವರು ಕೂತ್ಕೊಂಡಿದ್ದಾರೆ, ಜೊತೆಲಿ ಭಾಗವಹಿಸ್ತಿದ್ದಾರೆ ಅಂದರೆ ಮೈ ರೋಮಾಂಚನವಾಗ್ತದೆ. ಎಷ್ಟು ಕಷ್ಟಪಟ್ಟಿದ್ದಾರೋ ಅವರು ನಮ್ಮ ಪ್ರಕೃತಿಯನ್ನು ಉಳಿಸೋದಕ್ಕೆ, ಎಷ್ಟು ರೀತಿಯ ಕೆಲಸಗಳನ್ನ ಕೈ ತೆಗೆದುಕೊಂಡಿದ್ದಾರೆ. ಈಗಿನ ಯುವಶಕ್ತಿ ಇಂತಹ ಮೇಧಾವಿಯ ಅಥವಾ ಎಕ್ಸ್ಪೀರಿಯನ್ಸ್ಡ್ ಈ ಎನ್ವಿರಾನ್ಮೆಂಟಲಿಸ್ಟ್ ಅವ್ರ ಜೊತೆ ಏನಾದರೂ ಕೆಲಸಗಳನ್ನ ಆರಂಭ ಮಾಡಿದ್ರೆ ನಮಗೆ ಈ ಕಷ್ಟಗಳು ಬರೋದಿಲ್ಲ ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಕಾಲಾಯ ತಸ್ಮೈ ನಮಃ, ಪ್ರಪಂಚದಲ್ಲಿ ಹೀಗಾಗ್ತಾ ಇದೆ. ಇವತ್ತು ನಾಯಕ್ ಅವರು ತಮ್ಮ ಒಂದು ಗ್ರೂಪ್ನಿಂದ, ತಮ್ಮ ಒಂದು ತಂಡದಿಂದ ಈ ಒಂದು ಕೆಲಸವನ್ನ ಆರಂಭ ಮಾಡಿದ್ದಾರೆ.
ಇದು ಈ ಘಟ್ಟದಲ್ಲಿ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ನಾನು ಭಾವಿಸ್ತೀನಿ ಮತ್ತೆ ಇಲ್ಲಿ ಸೇರಿರುವಂತಹ ಎಲ್ಲ ವಿಜ್ಞಾನಿಗಳು ಮೇಧಾವಿಗಳು ಪ್ರಕೃತಿಯನ್ನ ಉಳಿಸೋದಕ್ಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರೋರು ಎಲ್ಲರನ್ನು ನಾನು ಗೌರವದಿಂದ ಕಂಡು ನಾವೆಲ್ಲ ಒಂದು ಹೊಸ ಹೆಜ್ಜೆಯನ್ನ ಇಡೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ ಅಂತ ನನ್ನ ಭಾವನೆ ಇನ್ನ ಆರಂಭದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ಎಲ್ಲಾ ಮೇಜರ್ ಫ್ಲಡ್ಸ್ ಡ್ರಾಟ್ ವರ್ಕ್ಸ್ ಮತ್ತೆ ನ್ಯಾಚುರಲ್ ಕೆಲಾಮಿಟೀಸ್ ಎಲ್ಲದರಲ್ಲೂ ನಾವು ಭಾಗವಹಿಸ್ಕೊಂಡು ಬಂದಿದ್ದೀನಿ ಕಳೆದ ಒಂದು 40 ವರ್ಷದಿಂದ ಏನನ್ನ ಕಂಡಿದ್ದೀನಿ ಅಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಪ್ರಕೃತಿಯನ್ನ ಏಕಪ್ರಕಾರವಾಗಿ ನಾಶ ಮಾಡ್ಕೊಂಡು ಬರ್ತಾ ಇದ್ದೀವಿ ಇದಕ್ಕೆ ಯಾರು ಹೊಣೆ ಅಥವಾ ಏನು ಅಂತ ಹೇಳೋದಕ್ಕೆ ಹೋಗಕ್ಕಿಂತ ಮುಂಚೆ ನಾವ್ ಹೇಗ್ ನೋಡಿದ್ದೀವಿ ನನ್ನ ಗ್ರೌಂಡ್ ರಿಯಾಲಿಟಿ ನಾನು ವಿಶ್ವವಿದ್ಯಾಲಯದಲ್ಲಿ ಕೂತ್ಕೊಂಡು ಅಥವಾ ಬೇರೆ ಬೇರೆ ಪ್ರಯೋಗಶಾಲೆಯಲ್ಲಿ ಕೂತ್ಕೊಂಡು ವ್ಯವಹಾರ ಕೆಲಸಗಳನ್ನ ಮಾಡ್ಲಿಲ್ಲ ದಿನನಿತ್ಯ ಗ್ರೌಂಡ್ ರಿಯಾಲಿಟಿ ಹೇಗಿದೆ ನಮ್ಮ ಸಹಜ ಸ್ಥಿತಿ ಹೇಗಿದೆ ಯಾವ ರೀತಿ ಇತ್ತು ಯಾವ ರೀತಿ ಆಗಿದೆ ಅನ್ನೋದನ್ನ ನಿಮ್ಮ ಮುಂದೆ ಸ್ವಲ್ಪ ವಿವರಿಸೋದಕ್ಕೆ ಪ್ರಯತ್ನ ಪಡ್ತೀನಿ ನಿಜಕ್ಕೂ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಬೇಕು ಮತ್ತು ಹೆಚ್ಚು ಜನಗಳಿಗೆ ಇದು ಸೇರ್ಬೇಕು ಎಂತಹ ಪರಿಸ್ಥಿತಿ ಬಂತು ನಮಗೆ ಈಗಿನ ಲೆಕ್ಕದ ಪ್ರಕಾರ 3.5 ಕೋಟಿ ಜನ ಈ ಒಂದು ಪ್ರಪಂಚದಿಂದ ಅಂದ್ರೆ ಈ ಗ್ಲೋಬ್ ಇಂದ ನಾಶವಾಗ್ಬಿಟ್ಟಿದ್ದಾರೆ ಲೇಟೆಸ್ಟ್ ನ್ಯೂಸ್ ಯಾಕೆ ನಾಶವಾದ್ರು ಅಂದ್ರೆ ಮನುಷ್ಯ ತಾನು ಮಾಡ್ಕೊಂಡಿದ್ದ ತಪ್ಪಿಂದ ತಾನೇ ನಾಶವಾಗ್ಬಿಡ್ತಾ ಇದ್ದಾನೆ ಇವತ್ತು ಮತ್ತೊಂದು ವೈರಸ್ ಬರ್ತಾ ಇದೆ ಅಂತ ಹೇಳ್ತಾರೆ ಮತ್ತೊಂದ್ಸಲಿ ಇನ್ನೊಂದು ಒಂದ್ ವಾರ ಆದ್ಮೇಲೆ ಮತ್ತೊಂದು ವೈರಸ್ ಬರ್ತಾ ಇದೆ ಅಂತ ಏನ್ ಕಾರಣ ಒಂದ್ ಭಾಗ ಆದ್ರೆ ಇನ್ನೊಂದ್ ಭಾಗ ಮನುಷ್ಯನ ಇಮ್ಯುನಿಟಿ ಪವರ್ ಅಂತ ಏನ್ ಹೇಳ್ತಾರೆ ಅದು ಸಂಪೂರ್ಣ ಪಾತಾಳಕ್ಕೆ ಇಳಿದ್ಬಿಟ್ಟಿದೆ ಒಳ್ಳೆ ಹುಡುಗ ವಯಸ್ಸಿಗೆ ಬಂದ ಹುಡುಗ ನಿಂತ್ಕೊಳ್ಳಕ್ ಆಗೋದಿಲ್ಲ ಮಾತಾಡ್ಲಿಕ್ ಆಗೋದಿಲ್ಲ ಆ ಸ್ಟ್ಯಾಮಿನಾನೇ ಇಲ್ಲ ಇದೆಲ್ಲದಕ್ಕೂ ಮೂಲ ಕಾರಣ ಪ್ರಕೃತಿನ ನಾವು ಆರಂಭದಿಂದ ನಾಶ ಮಾಡ್ತಾ ಬಂದಿದ್ದೀವಿ ಒಂದು ವಿಚಾರ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಾನೆ ಒನ್ ಹ್ಯಾಸ್ ಟು ಜಸ್ಟ್ ಥಿಂಕ್ ಆಫ್ ವಾಟ್ ಲೈಫ್ ವಾಸ್ ಲೈಕ್ ಎ 100 years ago ಟು ಅಂಡರ್ಸ್ಟ್ಯಾಂಡ್ ದ ಎಕ್ಸ್ಟೆಂಟ್ ಆಫ್ ಚೇಂಜ್ ಇನ್ ಲೈಫ್ ಸ್ಟೈಲ್ ಅಂಡ್ ದ ಇನ್ಕ್ರೀಸಿಂಗ್ ಯೂಸ್ ಆಫ್ ರಿಸೋರ್ಸಸ್ ಟು ಸಪೋರ್ಟ್ ದ ಇನ್ಕ್ರೀಸಿಂಗ್ ಲೆವೆಲ್ ಆಫ್ ಕನ್ಸ್ಯೂಮ್ಷನ್ ಇನ್ ದ ಅರ್ಲಿ 1900s ದೇರ್ ವಾಸ್ ನೋ ಬ್ರಾಡ್ಕಾಸ್ಟ್ ರೇಡಿಯೋ ಆರ್ ಟೆಲಿವಿಷನ್ No transistor radio, no audio, no video cassettes, no air flights, few cars, very few telephones, no computers, no cell phones, no air conditioning, no refrigerators, no plastics, no antibiotics, no satellites or space exploration, little use of electricity, no hair dryers, no microwave ovens, no sunglasses, no ballpoint pens. The list goes on worldwide. The number of motor vehicles were only about 12.5 million. Out of that, 10 million in US alone. In 1992, which increased to about 800 to 820 million by 2007, the population of the world increased from about 1.6 billion in a year in 1900 to about 6.1 million in the year 2000. Primary energy use, however, increased tenfold. Coal production increased from about 800 million tons in 1900 to 7.7 billion tons in 2011. Oil production increased from less than a billion barrels in the early 1900s to about 26 billion barrels in the year 2011. ಇದನ್ನ ಹೇಳ್ತಾ ಹೋಗ್ತಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಈ ಮನುಷ್ಯ ಪ್ರಕೃತಿನ ಏಕಪ್ರಕಾರವಾಗಿ ನಾಶ ಮಾಡ್ಕೊಂಡು ಬರ್ತಾ ಇದ್ದಾನೆ ಈ ರೀತಿ ನಾವು ಮೊದಲು ಯೋಚನೆ ಮಾಡಬೇಕು ನಮ್ಮ ಸಂಸ್ಕೃತಿಯಲ್ಲಿ ಪ್ರಕೃತಿಯನ್ನ ಬಹಳ ಪೂಜ್ಯ ಭಾವನೆಯಲ್ಲಿ ಕಾಣ್ತಾ ಇದ್ರು ಪ್ರಕೃತಿ ಮಾತೆ ಅಂತ ಕರೆಯೋರು ಪ್ರಕೃತಿ ಮಾತೆಯ ಮಡಿಲು ಅಂತ ಕರೆಯೋರು ಪ್ರಕೃತಿಗೆ ಒಂದು ವಿಶಿಷ್ಟ ಸ್ಥಾನವನ್ನ ಕೊಟ್ಟಿದ್ರು ನೀವು ನೋಡ್ತಿರಬಹುದು ಇದ್ರ ಎಲ್ಲದರ ಒಂದು ಶಕ್ತಿ ಅಥವಾ ಇದ್ರ ಎಲ್ಲದರ ಒಂದು ಒಳಗಿರುವಂತ ಅಂತಃಶಕ್ತಿ ಮನುಷ್ಯನ್ನ ಪಾಸಿಟಿವ್ ಆಗಿ ಜೀವನ ನಡೆಸೋ ತರ ಮಾಡ್ತಾ ಇತ್ತು
ನಾನು ಒಂದು ಉದಾಹರಣೆ ಕೊಡ್ತೀನಿ. ಪಾವಗಡದ ಈ ಭೀಕರ ಬರಗಾಲದ ಸ್ಥಳಕ್ಕೆ ನಾನು 1985-86 ಬಂದಾಗ ಆಗಿನ ಮುಖ್ಯಮಂತ್ರಿಗಳು ಶ್ರೀ ರಾಮಕೃಷ್ಣ ಹೆಗಡೆಯವರು, ಅವರು ನನಗೆ ಹೇಳಿದ್ರು, ಸ್ವಾಮೀಜಿ ನಾನು ಗಾಣಗಾಪುರ ಅಥವಾ ಬಿಜಾಪುರ ಗುಲ್ಬರ್ಗ ಕಡೆ ಹೋಗ್ಬೇಕಂತಿದ್ದೆ. ಇಲ್ಲ ಸ್ವಾಮೀಜಿ, ಅಲ್ಲಿ ಬೇರೆ ಬೇರೆ ಕೆಲಸ ಆಗ್ತದೆ. ಇಲ್ಲಿ ಹತ್ರದಲ್ಲೇ ಬೆಂಗಳೂರಿಂದ 180 ಕಿಲೋಮೀಟರ್ ಹತ್ರದಲ್ಲೇ ಈ ರೀತಿಯ ಒಂದು ಸ್ಥಿತಿ ಇದೆ, ಹೋಗಿ ನೋಡ್ಕೊಂಡ್ ಬನ್ನಿ, ಅಲ್ಲಿ ನೀವು ಕೆಲಸ ಶುರು ಮಾಡಬಹುದು ಅಂದ್ರು. ಆತ್ಮೀಯರೇ, ನಿಮ್ಗೆ ಆಶ್ಚರ್ಯವಾಗಬಹುದು, ನಾನು ಅವಾಗ ಬಂದಾಗ ಈ ರೀತಿಯ ಪಾವಗಡ ಇರಲಿಲ್ಲ, ಬಹಳನೇ ಚೆನ್ನಾಗಿತ್ತು. ಮತ್ತೆ ಗೋ ಸಂರಕ್ಷಣೆ ಅಂದ್ರೆ ಹಸುಗಳು, ಪ್ರತಿಯೊಬ್ಬ ರೈತನಲ್ಲಿ ಆ ಒಂದು ಲೈಫ್ ಸ್ಟಾಕ್ ಅಂತ ಏನ್ ಹೇಳ್ತೀರಾ ಅದು ಅಷ್ಟೊಂದಿತ್ತು. ಊರು ಊರಲ್ಲಿ ಹಸುಗಳಿತ್ತು, ಊರು ಊರಲ್ಲಿ ಆ ಒಂದು ಸಂಪತ್ತಿತ್ತು, ಪ್ರಕೃತಿಯ ಸಂಪತ್ತಿತ್ತು. ಕಾರಣದ ಅನೇಕ ಕಾರಣದ ಮಳೆ ಬರಲಿಲ್ಲ ವಿನಃ, ಬಟ್ ಮನುಷ್ಯನ ಯಾವ ರೀತಿ ಪ್ರಕೃತಿ ದತ್ತವಾಗಿ ಸಿಕ್ಕಿತ್ತೋ ಆ ಒಂದು ಪರಿಸರದಲ್ಲಿ, ಆ ಒಂದು ವಾತಾವರಣದಲ್ಲಿ ಜೀವನ ನಡೆಸಕ್ಕೆ ಅವನು ಪ್ರಯತ್ನ ಪಡ್ತಿದ್ದ. ಆದ್ರೆ ಇವತ್ತು ನಿಮ್ಗೆ ಆಶ್ಚರ್ಯವಾಗ್ತದೆ, ಅದು ಯಾವುದು ನೀವು ಕಾಣಕ್ಕಾಗೋದಿಲ್ಲ. 22,000 ಎಕರೆ ಸೋಲಾರ್ ಪಾರ್ಕ್ ಬಂದಿದೆ. 22,000 ಎಕರೆನಲ್ಲಿ ಒಂದಾನೊಂದು ಕಾಲದಲ್ಲಿ ನಾನೇ ಕಣ್ಣಾರೆ ಕಂಡಿದ್ದೀನಿ. ಮಳೆ ಬಂದಾಗ ಒಂದೊಂದು ವರ್ಷ ಮಳೆ ಬರ್ತಿರ್ಲಿಲ್ಲ, 2-3 ವರ್ಷ ಬರ್ತಿರ್ಲಿಲ್ಲ, ಸ್ವಲ್ಪ ಕಷ್ಟ ಆಗೋದು. ಆದ್ರೆ ಈ ಪ್ರದೇಶ ಕೃಷಿ ಪ್ರದೇಶ. ಇದು ಶ್ರೀಮಾನ್ ಯಲ್ಲಪ್ಪ ರೆಡ್ಡಿ ಅವ್ರಿಗೆ ಚೆನ್ನಾಗಿ ಗೊತ್ತು ಇದ್ರೆ ಈ ವಿಚಾರಗಳೆಲ್ಲ. ಕರ್ನಾಟಕದ ಮೂಲೆ ಮೂಲೆಯ ವಿಚಾರ, ಭಾರತದ ಅದರಲ್ಲೂ ದಕ್ಷಿಣ ಭಾರತದ ಮೂಲೆ ಮೂಲೆ ವಿಚಾರ ಅವ್ರಿಗೆ ಚೆನ್ನಾಗಿ ಗೊತ್ತು. ಅವರು ಹೇಗೆ ಕಾಳಿ ನದಿಯ ಆ ಒಂದು ಪ್ರಾಜೆಕ್ಟ್ಸ್ ನೆಲ್ಲ ಯಾವ ರೀತಿ ಸರ್ಕಾರಕ್ಕೆ ಮನದಟ್ಟು ಮಾಡಿದ್ರು ಅನ್ನೋದನ್ನ ಅವರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತು. ಎಷ್ಟು ಕ್ವಿಂಟಾಲ್ ಕಡಲೆ ಬೀಜ ಇಲ್ಲಿ ಉತ್ಪತ್ತಿ ಆಗ್ತಿತ್ತು. ನನಗೆ ಇಲ್ಲಿ ಹಿರಿಯರ ಹತ್ರ ನಾ ಮಾತಾಡ್ದಾಗ ಹೇಳ್ತಿರು, ಮೋಸಂಬಿ ಪಾವಗಡದಿಂದ ಬೆಂಗಳೂರಿಗೆ ಬರ್ತಿತ್ತು, ದಾಳಿಂಬ್ರೆ ಪಾವಗಡದಿಂದ ಬೆಂಗಳೂರಿಗೆ ಬರ್ತಾ ಇತ್ತು, ತೆಂಗಿನಕಾಯಿ ಪಾವಗಡದಿಂದ ಬೆಂಗಳೂರಿಗೆ ಬರ್ತಾ ಇತ್ತು, ಅನೇಕ ರೀತಿಯ ಹಣ್ಣುಗಳು ಬರ್ತಿತ್ತು, ಸೀಬೆ ಹಣ್ಣು. ಇವತ್ತೇನು ನೋಡಕ್ ಆಗ್ತಿಲ್ಲ, ನಮ್ಮ ಕಣ್ಮುಂದೆನೆ. 40 ವರ್ಷದ ಒಂದು ಪರಿವರ್ತನೆನ ನಾನು ಬೇರೆ ಬೇರೆ ಪುಸ್ತಕದಿಂದ ಹೇಳಬದಲು ನನ್ನ ಅನುಭವದಿಂದ ನಿಮ್ ಮುಂದೆ ಇಡ್ತಾ ಇದ್ದೀನಿ. 22,000 ಎಕರೆನಲ್ಲಿ ಒಂದು ಪಕ್ಷಿ ಇಲ್ಲ, ಒಂದು ಕ್ರಿಮಿಕೀಟಗಳಿಲ್ಲ, ಒಂದು ಹಸುಗಳ ಅಥವಾ ಒಂದು ಗೋ ಒಂದು ಸಮೃದ್ಧಿ ಇಲ್ಲ, ಏನೇನೂ ಇಲ್ಲ. ಆ ರೇಡಿಯೇಷನ್ ಇದೆ, ಒಂದು ಹುಲ್ಲು ಬೆಳೀತಾ ಇಲ್ಲ. ನಮ್ಮ ಕಣ್ಮುಂದನೆ ಇದನ್ನ ನಾವು ನೋಡಿದಾಗ ಎಷ್ಟನ್ನ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಈ ಭೂಮಿಯನ್ನ ಯಾವ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅನ್ನಕ್ಕೆ ಇದೊಂದು ಉದಾಹರಣೆ ಅಂತ, ಜ್ವಲಂತ ಉದಾಹರಣೆ ಅಂತ ಹೇಳ್ತೀನಿ. ನಾ ಅದು ಆರಂಭವಾದಾಗ ಕೂಗು ಹಾಕಿದ್ದು, ನಾವೆಲ್ಲ ಕೂಗು ಹಾಕದು, ನಿಮಗೆ ಮಳೆ ಬರ್ತಿಲ್ಲ ಆದ್ರೆ ಕೃಷಿ ಫಲವತ್ತಾದ ಭೂಮಿ ಇದೆ, ಅದಕ್ಕೆ ನೀರ್ ಬೇಕು. ಹತ್ರದ ತುಂಗಭದ್ರದಿಂದನೋ ಅಥವಾ ಕೃಷ್ಣಾ ನದಿಯಿಂದನೋ ಒಂದು ರೀತಿಯ ನೀರನ್ನ ತರುವಂತಹ ಒಂದು ಕೆಲಸ ಮಾಡಿ ಅಂದ್ರೆ ಅವರು ವಿದ್ಯುಚ್ಛಕ್ತಿಯನ್ನ ಉತ್ಪಾದನೆ ಮಾಡುವಂತ ಕೆಲಸ. ಮುಗ್ಧ ರೈತರಿಗೆ ನನ್ನ ಸನ್ಮಾನ್ಯ ಎಲ್ಲ ಹಿರಿಯರಲ್ಲಿ ಕೂತ್ಕೊಂಡಿದ್ದೀರಾ, ಮುಗ್ಧ ರೈತರಿಗೆ ಮೋಸ ಮಾಡಿ ಹಣದ ಆಸೆ ತೋರಿಸಿ 22,000 ಎಕರೆ ಈಗ ಮತ್ತೆ ಇನ್ಕ್ರೀಸ್ ಆಗ್ತಿದೆ, ಬಹುಶಃ 1,00,000 ಎಕರೆವರೆಗೂ ಹೋಗುತ್ತೆ ಇದೇ ರೀತಿಯ ಸ್ಥಿತಿ ಇದ್ರೆ. ಅಕ್ರಾಸ್ ದ ವರ್ಲ್ಡ್ ಮಿನಿಸ್ಟ್ರೀಸ್ ಆಫ್ ಎನ್ವಿರಾನ್ಮೆಂಟ್ ಅಂಡ್ ನ್ಯಾಚುರಲ್ ರಿಸೋರ್ಸಸ್ ಆರ್ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಏಜೆನ್ಸೀಸ್ ಹ್ಯಾವ್ ಡಿಫರೆಂಟ್ ಮ್ಯಾಂಡೇಟ್ಸ್ ಅಂಡ್ ಮಿಷನ್ಸ್, ಬಟ್ ಮೆನಿ ಆಫ್ ದೆಮ್ ಫೋಕಸ್ ಆನ್ ಪ್ರೊಟೆಕ್ಷನ್ ಆಫ್ ದ ಎನ್ವಿರಾನ್ಮೆಂಟ್ ವಿತ್ ದ ಗೋಲ್ ಆಫ್ ಪ್ರೊಟೆಕ್ಟಿಂಗ್ ದಿ ಪಬ್ಲಿಕ್ ಹೆಲ್ತ್. ಈ ಮಾತಿಗೆ ಬರ್ತಿದ್ದೀನಿ ಇಲ್ಲಿ, ಇದು ಬರೀ ಪರಿಸರ ಕಾಪಾಡೋದಲ್ಲ, ಪಬ್ಲಿಕ್ ಹೆಲ್ತ್. ನಾನು 40 ವರ್ಷ ನಮ್ಮ ಪರಮೇಶ್ವರ ನಾಯಕರು, ಡಾಕ್ಟರ್ ಪರಮೇಶ್ವರ ನಾಯಕರು ಹೇಳಿದಂಗೆ 40 ವರ್ಷ ಈ ಪ್ರದೇಶದಲ್ಲಿ ಆರೋಗ್ಯದ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನ ಕೈಗೆತ್ತಿಕೊಂಡು ಅನೇಕ ರಿಸರ್ಚ್ ವರ್ಕು ಮಾಡಿದ್ದೀವಿ, ನಾವು R&D ಮಾಡಿದ್ದೀವಿ, ಅದರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದಕ್ಕೆ. ಇಲ್ಲಿ ಪಬ್ಲಿಕ್ ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದೀನಿ. ಎನ್ವಿರಾನ್ಮೆಂಟಲ್ ಹೆಲ್ತ್ ಪ್ರಾಕ್ಟಿಷನರ್ಸ್ ಮಾನಿಟರ್ ಫುಡ್ ಸೇಫ್ಟಿ ಫ್ರಮ್ ಫಾರ್ಮ್ ಟು ಟೇಬಲ್ ಆರ್ ರೆಸ್ಪಾನ್ಸಿಬಲ್ ಫಾರ್ ವೆಕ್ಟರ್ ಅಂಡ್ ವೆರ್ನಿಮ್ ಮಾನಿಟರಿಂಗ್ ಅಂಡ್ ಕಂಟ್ರೋಲ್ ಅಂಡ್ ಮಾನಿಟರ್ ಮೈಕ್ರೋಬಯಲ್ ಅಂಡ್ ಕೆಮಿಕಲ್ ಪೊಲ್ಯೂಷನ್ ಆಫ್ ದ ಲ್ಯಾಂಡ್ ವಾಟರ್ ಅಂಡ್ ಏರ್.
natural resources manager monitor ecosystems and landscapes and the creatures that occupy them. They often see trends in the natural world before they are seen in the urban world. For example, unusual wildlife morbidity and mortality can indicate presence of pathogenic and toxic agents that could potentially be detrimental to human health. ಒಂದಾನೊಂದು ಕಾಲದಲ್ಲಿ ಆ ಗೋ ಸಂರಕ್ಷಣೆ ಇತ್ತು. ಆ ಒಂದು ವೃತ್ತ ಸರ್ಕಲ್ ಇತ್ತು, ಮನುಷ್ಯ ಪ್ರಾಣಿಗಳು ಪ್ರಕೃತಿ ಈ ಒಂದು ವೃತ್ತದಲ್ಲಿ ಮನುಷ್ಯ ಬದುಕ್ತಾ ಇದ್ದ. ನೀವು ಯಾರು ಯಾವ ರೀತಿಯ ಕಾಯಿಲೆಗಳು ಅವಾಗ ನೋಡ್ತಿರ್ಲಿಲ್ಲ. ನಾನೇ ಆರಂಭದಲ್ಲಿ ನೋಡಿದ್ದೆ, ನಾವು ಕೆಲಸ ಮಾಡ್ತಿದ್ದಾಗ ಲೆಪ್ರಸಿ ಇದು ಎಂಡೆಮಿಕ್ ಏರಿಯಾ ಆಗಿತ್ತು, ಲೆಪ್ರಸಿ ಕೆಲಸ ಮಾಡ್ತಾ ಇದ್ದು, ಟ್ಯೂಬರ್ಕ್ಯುಲೋಸಿಸ್ ಕೆಲಸ ಮಾಡ್ತಿದ್ದು. ಈಗ ಅದಿಲ್ಲ, ಈಗ ಅವೆರಡೂ ಎಲ್ಲೋ ಹೋಗ್ಬಿಟ್ಟು ಹೊಸ ಕಾಯಿಲೆಗಳು. ಯಾವ ರೀತಿ ಅಂದ್ರೆ ಅಲರ್ಜಿ, ಯಾವ ಹುಡುಗರನ್ನ ನೋಡಿ ಅಥವಾ ಯಾರಾದ್ರೂ ಒಬ್ಬ ರೈತನ ನೋಡಿ ಕೈ ಮೈ ಎಲ್ಲ ನೆವೆ ಆಗ್ತಿದೆ ಅಂತ ಬರ್ತಾನೆ. ಮತ್ತೆ ಹೊಟ್ಟೆಯಲ್ಲಿ ಅನೇಕ ಸ್ಟಮಕ್ ಏಲ್ಮೆಂಟ್ಸ್, ಮತ್ತೆ ಬೇರೆ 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 ರೀತಿಯ ಕಾಯಿಲೆಗಳು ಬರ್ತಿದೆ. ಯಾಕೆ ಅಂದ್ರೆ ಪ್ರಕೃತಿಯನ್ನ ಸಂಪೂರ್ಣವಾಗಿ ನಾಶ ಮಾಡ್ತಾ ಬರ್ತಿದ್ದಾನೆ. ಪ್ರಕೃತಿ ಏನ್ ಮಾಡುತ್ತೆ ಮನುಷ್ಯನಿಗೆ ಅಂದ್ರೆ ತನ್ನ ಜೀವನವನ್ನ, ಅದರಲ್ಲಿ ಮೂರು, ಫಿಸಿಕಲ್ ಹೆಲ್ತ್, ಮೆಂಟಲ್ ಹೆಲ್ತ್, ಸೋಷಿಯಲ್ ಹೆಲ್ತ್, ಈ ಮೂರು ಬಹಳ ಮುಖ್ಯ ಜೀವನದಲ್ಲಿ. ಈ ಮೂರನ್ನು ಕಾಪಾಡಿದೆ ಪ್ರಕೃತಿ. ಇದನ್ನ ಹೇಳೋರು ಯಾರು, ಇದನ್ನ ಜನಗಳಿಗೆ ಮುಟ್ಸೋರು ಯಾರು? ಯಾವ ರೈತರು ಇವತ್ತು ಆ ಎಂತದ್ದು ಸೋಲಾರ್ ಗೆ ಭೂಮಿಗಳು ಕೊಟ್ಟರೋ ಅವರ ಜೀವನ ಸ್ಥಿತಿ ಏನಾಗಿದೆ, ಅವರ ಜೀವನ ಚಕ್ರ ಏನಾಗಿದೆ, ಅವರ ಹೆಲ್ತ್, ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್, ಅದೆಲ್ಲದಕ್ಕಿಂತ ಸೋಷಿಯಲ್ ಹೆಲ್ತ್ ಎಲ್ಲ ಚೂರು ಚೂರಾಗ್ಬಿಟ್ಟಿದೆ. ಇದಕ್ಕೆ ಮೂಲ ಕಾರಣ ನಮ್ಮನ್ನ ಮ್ಯಾನೇಜ್ ಮಾಡ್ತಿರುವ, ನಮ್ಮನ್ನ ಆಳುವ ಸರ್ಕಾರಗಳು ಅಂತ ಧೈರ್ಯವಾಗಿ ಹೇಳಬಲ್ಲೆ. ಪ್ರತಿ ಜೂನ್ 14 ಅಥವಾ ಜೂನ್ ತಿಂಗಳು ಬಂತು ಅಂದ್ರೆ ಎಲ್ಲರೂ ಇದ್ದಕ್ಕಿದ್ದಾಗನೆ ಅಲರ್ಟ್ ಆಗ್ಬಿಡ್ತಾರೆ. ಎಲ್ಲಾ ರೀತಿಯ ಸಸಿ ನೆಡೋದು, ಫೋಟೋ ಕೊಡೋದು, ನಾನು ಹೇಳ್ತೀನಿ, ಅವರು 40 ವರ್ಷದಿಂದ ಸಸಿ ನೆಡ್ಕೊಂಡ್ ಬಂದಿದಾರಲ್ಲ, ಇಲ್ಲಿವರೆಗೆ ಅದೇ ಆ ಸಸಿಗಳೆಲ್ಲ ಬದುಕಿದ್ರೆ ನಾವು ಈ ರೀತಿಯ ಪ್ರೋಗ್ರಾಮ್ಗಳೇ ಮಾಡ್ಬೇಕಾಗಿರ್ಲಿಲ್ಲ. ಎಲ್ಲ ಬರೀ ಶೋಯಿ ಫಸ್ಸಿ, ಎಲ್ಲರ ರಿಪೋರ್ಟ್, 1 ಲಕ್ಷ ಸಸಿ ನೆಟ್ಟದು, 10 ಲಕ್ಷ ಸಸಿ ನೆಟ್ಟದು, ಎಲ್ಲಿ ನೆಟ್ಟದ್ರಿ, ಎಲ್ಲಿದೆ, ಅದಕ್ಕೆ ನೀರ್ ಯಾರು ಹಾಕ್ತಿದ್ದಾರೆ, ಫೋಟೋ ದಿವಸ ಮಾತ್ರ ಸಸಿಗಳಾಗ್ತದೆ. ಈ ರೀತಿಯ ಪ್ರಕೃತಿಯ ನಾಶವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಫಿಸಿಕಲ್, ಸೋಷಿಯಲ್ ಅಂಡ್ ಮೆಂಟಲ್ ವೆಲ್ ಬೀಯಿಂಗ್ ಆಫ್ ಹ್ಯೂಮ್ಯಾನಿಟಿ ಇನ್ ವಿಚ್ ಹೆಲ್ತ್ ವಾಸ್ ವೆರಿ ಇಂಪಾರ್ಟೆಂಟ್. ಹೆಲ್ತ್ ವಾಸ್ ಗಿವನ್ ಎ ವೆರಿ ಇಂಪಾರ್ಟೆಂಟ್. ಹೆಲ್ತ್ ಅಂತ ಬಂದಿದ್ದೆ ಈ ಮೂರು ವಿಚಾರದಿಂದ, ಆದ್ರೆ ಅದನ್ನ ನಾವು ಬಿಟ್ಬಿಟ್ಟಿದ್ದೀವಿ. ಇಲ್ಲೊಂದು ಮಾತು ಹೇಳಲಿಕ್ಕೆ ಮಾಡ್ತೀನಿ, ದೇರ್ ಇಸ್ ಎ ಎಕಾಲಜಿಕಲ್ ಕೊಲ್ಯಾಪ್ಸ್, ಎಕಾಲಜಿಕಲ್ ಕೊಲ್ಯಾಪ್ಸ್ ಆಗ್ತಾ ಇದೆ. ಆಗ ಮಳೆ ಯಾವಾಗ ಬರ್ಬೇಕು ಆಗ ಬರ್ತಿಲ್ಲ, ಯಾವಾಗ ಮಳೆ ಬರಬಾರ್ದು ಆಗ ಬರುತ್ತೆ. ರೈತ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾನೆ. ನೀವು ಎಷ್ಟು ಕಾರ್ಖಾನೆ ಮಾಡಿದ್ದೀರಾ ಈ ಪ್ಯಾಂಡಮಿಕ್ ಅಲ್ಲಿ? ನಾ ಹಳ್ಳಿ ಹಳ್ಳಿಗೆ ಹೋಗಿ ಜನಗಳಿಗೆ ಊಟದ ಕಿಟ್ ಅಂದ್ರೆ ಗ್ರೋಸರಿ ಕಿಟ್ಸ್ ಎಲ್ಲ ಕೊಡ್ತಿರುವಾಗ ನಾ ನೋಡ್ತಾ ಇದ್ನಲ್ಲ ಅವ್ರನ್ನ, 100 ಎಕರೆ 50 ಎಕರೆ ಕರೆಂಟ್ ಕೊಟ್ಟಿದ್ದಾನೆ, ಆದ್ರೆ ಈಗ ಬೇಕಾಗಿದ್ದವನು ಊಟ. ನಾನು ಹೇಳಿದೆ ಒಂದು 50 ವೋಲ್ಟ್ ತಗೋ ಕರೆಂಟ್ ನ ಊಟ ಮಾಡು ಅಂತ. ನಾವು ಬೇಸಿಕ್ ನೀಡ್ಸ್ ಬಿಟ್ಬಿಟ್ಟಿದ್ದೀವಿ. ಮತ್ತೆ ನೀವು ವಿಚಾರ ಮಾಡಿ, ವಿಶ್ವದಲ್ಲಿ ವಿಚಾರ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಸೋಲಾರ್ ಪಾರ್ಕ್ಸ್ ಎಲ್ಲೆಲ್ಲಿ ಹಾಕ್ತಾ ಇದ್ದಾರೆ. ಅಮೆರಿಕದಲ್ಲಿ ಕೊಲರಾಡೋ ಮರುಭೂಮಿಯಲ್ಲಿ ಹಾಕಿದ್ದಾರೆ. ಮರುಭೂಮಿ, ಮೊದಲೇ ಬಿಸಿಲು, ಮರುಭೂಮಿ, ಅಲ್ಲೇನು ಬೇಕಾಗಿ ಹ್ಯಾಬಿಟೇಟ್ಸ್ ಯಾರು ಇರ್ಬೇಕಾಗಿಲ್ಲ, ಅಲ್ಲಿ ಹಾಕೊಂಡು ಹೋಗಿದ್ದಾರೆ ಪ್ಯಾನೆಲ್ಸ್. ಇಲ್ಲಿ ಒಳ್ಳೆ ಕೃಷಿ ಭೂಮಿಯನ್ನ ನೀವು ಈ ವಿದ್ಯುಚ್ಛಕ್ತಿ ಬೇಕು ಅಂತ ನೀವು ತಗೊಂಡಿದ್ದೀರಲ್ಲ, ಅಲ್ಲೂ ಒಂದು ಸೀಕ್ರೆಟ್ ಹೇಳ್ತೀನಿ ಕೇಳಿ. ಆ ವಿದ್ಯುಚ್ಛಕ್ತಿ ಕರ್ನಾಟಕಕ್ಕೆ ಏನ್ ಬರ್ತಿಲ್ಲ, ಅದು UPಗೆ ಹೋಗ್ತಾ ಇದೆ, MPಗೆ ಹೋಗ್ತಾ ಇದೆ, ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಿದೆ. ಇಲ್ಲೆಲ್ಲ ಬರೀ ಲೂಟಿಕೋರರೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ನೋವೆಲ್ ಹೇಳ್ತಾ ಇದ್ದೀನಿ ನಾನು ಈ ಭೂಮಿಯಿಂದ, ಈ ಭೂಮಿನಲ್ಲಿ ನಾನೇ ನೋಡಿದ್ದೀನಿ. ಹೋಗುವಾಗ ಸ್ವಾಮಿ ರಾಜಸ್ವಾಮಿ ತಿಸ್ಕೋ ಸ್ವಾಮಿ ಅಂತ ಮೊರ ಮೊರದಲ್ಲಿ ಕಡಲೆಕಾಯಿ ಕೊಡ್ತಾ ಇದ್ರು ನನಗೆ. ಹಳ್ಳಿ ಹಳ್ಳಿನಲ್ಲಿ ಹಸುಗಳು, ಹಾಲು, ಹಳ್ಳಿ ಹಳ್ಳಿನಲ್ಲಿ ಆ ಕುರಿಗಳು, ಮೇಕೆಗಳು, ಹಸಿರು ಸಸ್ಯ ಶ್ಯಾಮಲೆ ಇರ್ತಿತ್ತು. ಎಲ್ಲಿ ಹೋಯ್ತು ಅವೆಲ್ಲ? ಈಗ ಮನುಷ್ಯನ ಆ ಒಂದು
ದುರಾಸೆಯಿಂದ ಮತ್ತೆ ಅದಕ್ಕೆ ಸಪೋರ್ಟ್ ಅದಕ್ಕೆ ಪೂರಕವಾಗಿ ಸರ್ಕಾರಗಳು ನಾನು ಇನ್ ಯಾರನ್ನೂ ಬಯ್ಯೋದಿಲ್ಲ ಸರ್ಕಾರಗಳು ಈ ಪರಿಸರದ ವಿಚಾರದಲ್ಲಿ ಸರ್ಕಾರ ತೋರ್ತಿರುವಂತಹ ಒಂದು ಒಂದು ರೀತಿಯ ತಾತ್ಸಾರ ನಮಗೆ ಈ ಮಟ್ಟಿಗೆ ತಂದಿದೆ ಇಲ್ಲಿವರೆಗೆ ತಂದಿದೆ ಯಾವ ರೀತಿ ಆಗಿದೆ ನೋಡಿ ಉತ್ತರ ಕನ್ನಡದ ಪ್ರದೇಶದಲ್ಲಿರುವಂತಹ ಕಾಡುಗಳು ಎಷ್ಟು ಮಟ್ಟಿಗೆ ಇತ್ತು ಅಂದ್ರೆ 1973 74.19% ಎರಡ್ ಸಾವಿರದ 48.4% ಬಂದಿದೆ ಕಾಡುಗಳು ಕಾಳಿ ನದಿ ಅಣೆಕಟ್ಟು ಇವೆಲ್ಲ ಮಾಡಿಕೊಂಡು ಅಲ್ಲಿ ನಮ್ ಜೊತೆ ಕೂತ್ಕೊಂಡಿದ್ದಾರೆ ಶ್ರೀ ಯಲ್ಲಪ್ಪ ರೆಡ್ಡಿ ಅವರು ಚೆನ್ನಾಗಿ ಗೊತ್ತಾದ್ರು ವಿಚಾರ ಎವರ್ಗ್ರೀನ್ ಫಾರೆಸ್ಟ್ ಆರ್ ಡ್ರಾಪಿಂಗ್ ಫ್ರಮ್ 56.7 ಟು 24.85 ಅವೈಜ್ಞಾನಿಕ ರೀತಿಯ ಕಟ್ಟಡಗಳು ಇದಕ್ಕೊಂದು ಮೂಲ ಕಾರಣ ಮತ್ತೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ 1068 ವಿವಿಧ ಜಾತಿಯ ಪಶು ಪಕ್ಷಿಗಳನ್ನ ಗುರುತು ಮಾಡಿದೆ ಆದ್ರೆ ಇವತ್ತು ಆ ಪಕ್ಷಿಗಳ ಸಂಕುಲನೆ ನಾಶವಾಗ್ಬಿಡ್ತಾ ಇದೆ ಅಘನಾಶಿನಿ ನದಿಯ ಸುತ್ತಮುತ್ತ ಇದ್ದಂತಹ ಕಾಡುಗಳು 86.8 ಇದ್ದಿದ್ದು 2018 50.65 ಬಂದಿದೆ ಒಂದು ಸ್ಟಡಿ ಹೇಳುತ್ತೆ 40 ವರ್ಷದಲ್ಲಿ 64,355 ಹೆಕ್ಟರ್ ಕಾಡು ನಾಶವಾಗಿದೆ ಇದು ಗೊತ್ತಾ ನಮ್ಮ ಜನಕ್ಕೆ ಇದು ಗೊತ್ತಾ ನಮ್ಮ ನಾಗರಿಕರಿಗೆ ಇದು ಗೊತ್ತಾ ನಮ್ಮ ನಾಳುವ ಸರ್ಕಾರಗಳಿಗೆ ಕಣ್ಣು ಮುಚ್ಚಿಕೊಂಡಿರ್ತಾರೆ ನಾವು ಸಂತೋಷ್ ಹೆಗಡೆ ಅವ್ರ ಹತ್ರ ಮಾತಾಡ್ತಿರುವಾಗ ಒಂದ್ಸರಿ ಅವ್ರ ಹೇಳಿದ್ರು ಸ್ವಾಮೀಜಿ ನಿಮ್ಗೊಂದು ಕತೆ ಹೇಳ್ತೀನಿ ನೋಡಿ ಯಾವ ತರ ಹೇಗಿದೆ ನಮ್ಮ ಆಳುವಂತ ವಿಚಾರಗಳು ಅಂತ ಬೇಲಿ ಕೆರೆಯಲ್ಲಿ ಎಷ್ಟು 500,000 ಟನ್ ಕಬ್ಬಿಣದ ಅದುರು 500,000 ಟನ್ ಕಬ್ಬಿಣದ ಅದುರು ಅದನ್ನ ಶೇಖರಿಸಿದ್ರು ಎಲ್ಲ ಎತ್ಕೊಂಡು ಹೋಗ್ತಾ ಇದ್ರು ಎಲ್ಲ ಲಾರಿಗಳಲ್ಲಿ ಬೇರೆ ದೇಶಕ್ಕೆ ಕಳಿಸೋದಕ್ಕೆ ಅದನ್ನ ಹಿಡಿದ್ರು ಹಿಡಿದ್ಬಿಟ್ಟು ಅದನ್ನ ಆ ಬೇಲಿ ಕೆರೆಯಲ್ಲಿ ಅದನ್ನ ಸ್ಟಾಕ್ ಮಾಡಿದ್ರು ಸ್ವಲ್ಪ ದಿವಸ ಆದ್ಮೇಲೆ ಬಂದು ನೋಡಿದ್ರೆ ಇಲ್ವೇ ಇಲ್ಲ ಅದು ಯಾಕೆಂದ್ರೆ ಸಮುದ್ರದ ನೀರ್ ಬಂದು ಅಲೆ ಬಂದು ಎತ್ಕೊಂಡ್ರಟ್ಟೋಯ್ತು ಅಂತ ಹೇಳಿದ್ರು ಇವತ್ತಿನವ್ರಿಗೆ ಯಾರು ಮಾತಾಡೋರಿಲ್ಲ ಇದು ನಮ್ಮ ಸ್ಥಿತಿಯ ಒಂದು ಕೈಗನ್ನಡಿ ಇದು ಈಗ ಹೋದ ವಾರ ಬಳ್ಳಾರಿಯಲ್ಲಿ ಲೈನ್ ಗಟ್ಟಲೆ ನಿಂತಿವೆ ಲಾರಿಗಳು ಯಾವುದೇ ರೀತಿಯ ಅದಕ್ಕೆ ಪರವಾನಿಗೆ ಇಲ್ಲ ಅಲ್ಲಿ ಕಬ್ಬಿಣದಾದ್ರು ನಿರಂತರವಾಗಿ ತೆಗೆದುಕೊಂಡು ಹೋಗ್ತಿದ್ದಾರೆ ಯಾರು ಕೇಳೋರಿಲ್ಲ ಹಿಡಿದ್ರು ಅಂತ ಫೋಟೋ ಹೊಡಿತಾರೆ ಮಾಧ್ಯಮದವ್ರು ಹಿಡ್ದಿದ್ದಾರೆ ಅಂತ ಫೋಟೋ ಕೊಡ್ತಾರೆ ಆಮೇಲೆ ಏನಾಯ್ತು ಅಂದ್ರೆ ಯಾರು ಹೇಳೋ ಶಕ್ತಿ ಕಳ್ಕೊಂಡ್ಬಿಡ್ತಾರೆ ಇಲ್ಲಿ ನಾನು ಬಹಳ ಗಟ್ಟಿಗೆ ಹೇಳ್ತಾ ಇದ್ದೀನಿ ಯಾವ ತಪ್ಪನ್ನ ನಾವು ಕಂಡು ಹಿಡಿತೀವೋ ಆ ತಪ್ಪನ್ನ ಸರಿ ಮಾಡೋವರೆಗೆ ನಾವು ಅದ್ರ ಹಿಂದೆ ಬಿದ್ದಿರ್ಬೇಕು ಆಗ್ಲೇ ನಮ್ಮ ಈ ಭೂಮಿಯನ್ನ ನಾವು ಕಾಪಾಡ್ದಂಗ ಆಗತ್ತೆ ಅಂತ ಹೇಳಿ ನಮ್ಮ ಸಂಸ್ಕೃತಿಯಲ್ಲಿ ಭೂಸೂಕ್ತ ಅಂತ ಇದೆ ಈ ಭೂಮಿಯನ್ನ ತಾಯಿಯಾಗಿ ಕಾಣ್ತಾರೆ ಭೂಸೂಕ್ತದಲ್ಲಿ ಅನೇಕ ಮಂತ್ರಗಳಿದೆ ಇದನ್ನ ನಾವ್ ಹೆಂಗ್ ಕಾಪಾಡ್ಬೇಕು ಈ ಪ್ರಕೃತಿ ಮಾತೆ ಅಂತ ಇದನ್ನೆಲ್ಲ ಬಿಟ್ಟು ನಾವು ಕೇವಲ ಅಭಿವೃದ್ಧಿಯ ಹೆಸರಿನಲ್ಲಿ ಯಾವ ರೀತಿ ಭೂಮಿ ತಾಯಿಯ ಆ ಒಂದು ಹೊಟ್ಟೆಯನ್ನ ಬಗೆದು ಜೀವನ ನಡೆಸ್ತಾ ಇದ್ದೀವಲ್ಲ ಇದು ನಮ್ಮ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಈ ವೇದಿಕೆ ಮೂಲಕ ಹೇಳ್ತಾ ಇದ್ದೀನಿ ಡಾಕ್ಟರ್ ಪರಮೇಶ್ವರ್ ನಾಯಕ್ ಕೇಳಿಸ್ಕೊತಿದ್ದೀರಾ ಅನೇಕ ದಿಗ್ಗಜರು ಕೇಳಿಸ್ಕೊತಾ ಇದ್ದೀರಾ ನನ್ನ ಒಂದು ಪ್ರಾರ್ಥನೆ ಏನಂದ್ರೆ ಈ ಪರಿಸರ ಅನ್ನೋ ಒಂದು ಸಬ್ಜೆಕ್ಟ್ ಇಟ್ ಶುಡ್ ಬಿ ಇನ್ಕ್ಲೂಡೆಡ್ ಇನ್ ರೆಗ್ಯುಲರ್ ಕೋರ್ಸ್ ನಮ್ಮ ಶಾಲೆಯ ಪಠ್ಯಪುಸ್ತಕದಲ್ಲಿ ಪರಿಸರದ ಬಗ್ಗೆ ಪರಿಸರ ಮಾಲಿನ್ಯದ ಬಗ್ಗೆ ಪರಿಸರವನ್ನ ಕಾಪಾಡುವ ಬಗ್ಗೆ ನಮ್ಮ ಮಕ್ಕಳಿಗೆ ಬೋಧಿಸ್ಬೇಕು ಇದನ್ನ ನಾವು ಸರ್ಕಾರದಿಂದ ಎಚ್ಚೆತ್ಕೊಳ್ಳೋ ರೀತಿ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು ಮಕ್ಕಳಿಗೆ ಗೊತ್ತಾಗ್ಬೇಕು ಮುಂದಿನ ಪ್ರಜೆಗಳಿಗೆ ಗೊತ್ತಾಗ್ಬೇಕು ಎಷ್ಟು ಅಮೂಲ್ಯವಾದದ್ದು ಗಿಡಗಳು ಎಷ್ಟು ಅಮೂಲ್ಯವಾಗಿದ್ದು ಪ್ರಕೃತಿ ಅಂತ ಮೊದಲು ಬರ್ತಿದ್ದ ನಮ್ಮ ಆಸ್ಪತ್ರೆಗೆ ಸ್ವಾಮೀಜಿ ಲೆಪ್ರಸಿ ಆಗಿದೆ ಸ್ವಾಮೀಜಿ ಟ್ಯೂಬರ್ಕ್ಯುಲಸ್ ಅಂತ ಬರ್ತಿದ್ರು ಈಗ ಯಾವ ಎಲ್ಲ ರೀತಿಯ ಕಾಯಿಲೆಗಳು ಬರ್ತಾ ಇವೆ ಯಾಕೆಂದ್ರೆ ಸ್ಟ್ಯಾಮಿನಾನೇ ಇಲ್ಲ ದೇ ಹ್ಯಾವ್ ಲಾಸ್ಟ್ ದ ಇಮ್ಯುನಿಟಿ ದೇ ಹ್ಯಾವ್ ಲಾಸ್ಟ್ ಕೆಪಾಸಿಟಿ ಟು ಫೇಸ್ ದಿ ಪ್ರಾಬ್ಲಮ್ಸ್ ಇವಾಗ ಎಲ್ಲಿಗೆ ಬಂದಿದ್ದೀವಿ ವೈರಸ್ ಪ್ಯಾಂಡಮಿಕ್ ಬಂದಿದ್ದೀವಿ ಎಷ್ಟು ರೀತಿ ಬಂದಿದ್ದೀವಿ ಯಾವ ರೀತಿ ಅನುಭವಿಸ್ತಾ ಇದ್ದೀವಿ ಯಾವ ರೀತಿ ಅನುಭವ ಆಗ್ತಿದೆ ನಮಗೆ ನೀವೇ ನೋಡಿ ನಮ್ಮ ಸರ್ಕಾರಗಳನ್ನು ನೋಡಿ ನ್ಯೂಜಿಲೆಂಡ್ ಅನ್ನು ನೋಡಿ ಯಾವ ರೀತಿ ಅವರು ಮೈಂಟೈನ್ ಮಾಡಿದ್ದಾರೆ ಆ ಪ್ರಕೃತಿ ಅನ್ನೋದು
ಅಲ್ಲಿಯ ವಿಚಾರಗಳನ್ನ ಕೇಳಿ, ಅಥವಾ ಬೇರೆ ಯುಕೆಗೆ ಹೋಗಿ ನೋಡಿ, ಯುಎಸ್ಗೆ ಹೋಗಿ ನೋಡಿ. ಒಂದು ಮರ ಮುಟ್ಟಬೇಕಾದ್ರೆ, ಅಥವಾ ಒಂದು ಕೆಲಸ ಮಾಡಬೇಕಾದ್ರೆ, ಅಥವಾ ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ರೀತಿಯ ಅವರು ಆ ನಿಬಂಧನೆಗಳು ನೀತಿಗಳನ್ನು ಅವರು ಪರಿಪಾಲಿಸ್ತಾರೆ ನೋಡಿ. ನಮ್ದು ರೂಲ್ಸ್ ಆರ್ ದೇ ಟು ಬ್ರೇಕ್, ನಾಟ್ ಟು ಫಾಲೋ. ಯಾರನ್ನ ಬೇಕಾದ್ರೂ ಕೇಳಿ. ಇದೇ ಬೆಂಗಳೂರು ಟಿ ಪಿ ಇಸ್ಸಾರ್ ಒಂದು ಪುಸ್ತಕ ಬರೆದಿದ್ದು, 1000 ಎಂತದು ಸರೋವರಗಳು, 1000 ಸರೋವರಗಳು, 1000 ಲೇಕ್ಸ್ ಸಿಟಿ ಬ್ಯಾಂಗ್ಳೂರ್ ಆಗಿತ್ತು. ಎಲ್ಲಿದೆ ಇದು? ಯಾರು ಯಾರು ನಮ್ಮನ್ನ ನೋಡ್ಕೊಳ್ತಿರೋರೆ, ನಮ್ಮನ್ನ ಕಾಪಾಡ್ಬೇಕು ಕಾಪಾಡ್ತೀವಿ ಅಂತ ಹೇಳಿರೋರೆನ್ನೆ ಒಂದೊಂದು ಕೆರೆಗಳನ್ನ ನುಂಗುತ್ತಾ ಬಂದ್ರು. ಎಲ್ಲಿದೆ ಈಗ ಕೆರೆ? 1000 1000 ಲೇಕ್ಸ್ ಸಿಟಿ ಬ್ಯಾಂಗ್ಳೂರ್ ಆಗಿತ್ತು. ಈಗ ಏನಾಗಿದೆ ಬ್ಯಾಂಗ್ಳೂರ್? ಇದರಿಂದ ನಾವು ದೂಷಣೆ ಮಾಡ್ಬೇಕಾದ್ದು ಯಾರನ್ನ ಅಂದ್ರೆ ನಮ್ಮನ್ನೇ ನಾವು ದೂಷಿಸ್ಕೋಬೇಕು. ನಮ್ಮ ಪಠ್ಯ ಪುಸ್ತಕದಲ್ಲಿ ಪರಿಸರದ ಸಬ್ಜೆಕ್ಟ್, ಎನ್ವಿರಾನ್ಮೆಂಟ್ ಸಬ್ಜೆಕ್ಟ್ ನ ಇಂಟ್ರೊಡ್ಯೂಸ್ ಮಾಡ್ಬೇಕು. ಯು ಶುಡ್ ಎನ್ಕರೇಜ್ ಪೀಪಲ್ ಟು ಸ್ಟಡಿ ಎನ್ವಿರಾನ್ಮೆಂಟ್. ಯು ಶುಡ್ ಎನ್ಕರೇಜ್ ಪೀಪಲ್ ಟು ನೋ ದ ವ್ಯಾಲ್ಯೂ ಆಫ್ ಎನ್ವಿರಾನ್ಮೆಂಟ್ ನೇಚರ್. ಆಗ್ಲೇ ನಮ್ಗೆ ಅದ್ರ ಬೆಲೆ ಗೊತ್ತಾಗುತ್ತೆ. ಇಲ್ಲದ್ರೆ ಈ ರೀತಿನೇ ಮುಂದುವರಿತಾ ಇದ್ರೆ ನಾವ್ ಎಲ್ಲಿಗೆ ಹೋಗ್ತೀವಿ ಅಂತ ನಿಮ್ಗೆ ಅರ್ಥ ಆಗೋದಿಲ್ಲ. ಇಲ್ಲೊಂದು ಮೆಸೇಜ್ ಇದೆ ಯಾವ ರೀತಿ ಅಂತ. 50 ಲಕ್ಷ ಟನ್ ಬೆಳಿಕೆರೆ ಕಬ್ಬಿಣದ ಅದ್ರು ಅನಧಿಕೃತವಾಗಿ ಹೋಗ್ತಾ ಇದ್ದದ್ದು. 50 ಲಕ್ಷ ಟನ್ ಏನೋ ಪಿಕ್ ಪಾಕೆಟ್ ಮಾಡ್ಕೊಂಡು ಪಾಕೆಟ್ ನ ಜೋಬಲ್ಲಿ ಇಟ್ಕೊಂಡು ಹೋಗಿದ್ರೆ ಹಿಡ್ಕೋಬೋದಾಯ್ತು. ಇದಕ್ಕೆ ಯಾರು ಹೊಣೆ? ನಮ್ಮ ನಾಳದ ಸರ್ಕಾರಗಳು ಹೊಣೆ. ಸುಮ್ಮನೆ ಮಾತಲಾಡ್ತಿರ್ತಾರೆ, ಆದ್ರೆ ಎಷ್ಟು ರೋಡ್ ವೈಡ್ನಿಂಗ್ ಅಂತ ಹೆಸರಲ್ಲಿ ಎಷ್ಟು ಮರಗಳನ್ನ ನಾಶ ಮಾಡ್ತಿದ್ದಾರೆ ಪ್ರತಿ ದಿವಸ ನೋಡಿ. ಇವತ್ತು ನೀವು ಮಾಡಿದ ಕೆಲಸಕ್ಕೆ ಒಂದು ವೈರಸ್ ನ ಫೇಸ್ ಮಾಡಕ್ ಆಗ್ತಿಲ್ಲ ನಮ್ಮ ಜನಗಳಿಗೆ. ನಮ್ಮ ಜನಗಳಿಗೆ ಆ ಇಮ್ಯುನಿಟಿ ಪವರ್ ಹೊರಟೋಗಿದೆ, ಆ ಶಕ್ತಿ ಹೊರಟೋಗಿದೆ. ಯಾಕೆ? ದೇ ಈಟ್ ಓನ್ಲಿ ಸ್ಟಾರ್ಚ್, ದೇ ಡೋಂಟ್ ಈಟ್ ವಿಟಮಿನ್ಸ್, ದೇ ಡೋಂಟ್ ಇಂಟೇಕ್ ಇದೆಯಲ್ಲ ವಿಟಮಿನ್ಸ್ ಇಲ್ಲ ಅಲ್ಲಿ, ಅಲ್ಲಿ ಸತ್ವಾಂಶದ ಊಟಗಳಿಲ್ಲ, ಬರೀ ಎಂತದ್ದು ಹೇಳ್ತಾರೆ ಸ್ಟಾರ್ಚ್ ಇದೆ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡಿ, ಇದು ಬಹಳ ಚೆನ್ನಾಗಿದೆ. PPEDS ಅಂತ ವಿ ಸ್ಟಾರ್ಟೆಡ್ ಎ ಪ್ರಾಜೆಕ್ಟ್ ಟು ಸ್ಟಡಿ ವೈ ದ ಸ್ಮಾಲ್ ಕಿಡ್ಸ್ ಆರ್ ಗೆಟಿಂಗ್ ದ ಡೆವಲಪ್ಮೆಂಟಲ್ ಕ್ಯಾಟ್ರಾಕ್ಟ್ ಇನ್ ಇಸ್ ಅರ್ಲಿ ಏಜ್. ಎ ಸ್ಮಾಲ್ ಕಿಡ್ಸ್ 6 months ಬೇಬಿ ಇಸ್ ಡೆವಲಪ್ಮೆಂಟಲ್ ಕ್ಯಾಟ್ರಾಕ್ಟ್ ಇದೆ ಆ ಮಗುಗೆ. ಯಾಕೆ ಈ ಬೆಲ್ಟ್ ಅಲ್ಲಿ ಈ ಬಿಸಿ ಅಂದ್ರೆ ಈ ಒಂದು ಆಂಧ್ರ ಕರ್ನಾಟಕ ಈ ಬೆಲ್ಟ್ ಅಲ್ಲಿ ಯಾಕೆ ಇದೆಲ್ಲ ಜಾಸ್ತಿ ಇದೆ ಅಂತ ನಾವೊಂದು ಸ್ಟಡಿ ಮಾಡೋಣ ಅಂತ ಮಾಡುದು. ವಿ ಟುಕ್ 6 years ಟು ಸ್ಟಡಿ ದಿಸ್ ಅಂಡ್ ಮೆನಿ ಎಕ್ಸ್ಪರ್ಟ್ಸ್, 25 ಡಾಕ್ಟರ್ಸ್ ಎಕ್ಸ್ಪರ್ಟ್ಸ್, ಮೆಟಬಾಲಿಕ್ ಜೆನೆಟಿಕ್ ಎಕ್ಸ್ಪರ್ಟ್ಸ್ ಸೇರ್ಕೊಂಡ್ರು, ಇನ್ಕ್ಲೂಡಿಂಗ್ ದೇವಿ ಶೆಟ್ಟಿ ಅಂಡ್ ಭುಜಂಗ ಶೆಟ್ಟಿ, ಡಾಕ್ಟರ್ ದೇವಿ ಶೆಟ್ಟಿ ಅಂಡ್ ಭುಜಂಗ ಶೆಟ್ಟಿ. 6 ವರ್ಷ 30,000 ಚಿಲ್ಡ್ರನ್ ವರ್ ಸ್ಕ್ರೀನ್ಡ್ ಫಾರ್ ದೇರ್ ಐ ಪ್ರಾಬ್ಲಮ್ಸ್. ದೆನ್ ದೇರ್ ವಾಸ್ ಸಮ್ ಮೆಸೇಜ್ ಅಂಡ್ ಅನ್ಫಾರ್ಚುನೇಟ್ಲಿ ದಟ್ ಪೇಪರ್ ಹ್ಯಾಸ್ ಬಿನ್ ಪಬ್ಲಿಷ್ಡ್ ಇನ್ ಇಂಟರ್ನ್ಯಾಷನಲ್ ಆಪ್ಥಾಲ್ಮಿಕ್ ಮ್ಯಾಗಝೀನ್, ಬಟ್ ಇನ್ ಇಂಡಿಯಾ ಇಟ್ ವಾಸ್ ನಾಟ್ ಪಬ್ಲಿಷ್ಡ್ ಡ್ಯೂ ಟು ಮೆನಿ ರೀಸನ್ಸ್. ಯಾಕೆ ಯಾಕಿದು? ಬಿಕಾಸ್ ದೇ ಡೋಂಟ್ ವಾಂಟ್ ಟು ನೋ ದ ಟ್ರೂತ್. ಸಿ, ದ ಮೇಜರ್ ಪ್ರಾಬ್ಲಮ್ ವಾಸ್ ದಿಸ್ ಕಿಡ್ಸ್ ವರ್ ಟೇಕಿಂಗ್ ದಿ ವಾಟರ್ ವಿಚ್ ಹ್ಯಾಸ್ ಮೋರ್ ಫ್ಲೋರೈಡ್. ಫ್ಲೋರೈಡ್ ಇರೋ ಅಂಶದ ನೀರನ್ನ ತುಂಬಾ ಉಪಯೋಗಿಸ್ತಾ ಇದ್ರು ಅಲ್ಲ ತಂದೆ ತಾಯಿಗಳಂದ್ರೆ ಇಲ್ಲಿಯ ಜನಗಳು. ಅದು ಒಂದು. ಎರಡನೇದು ಬಹಳ ಆಶ್ಚರ್ಯವಾಗುತ್ತೆ. ವಿ ಟುಕ್ ದ ಹೆಲ್ಪ್ ಆಫ್ ಅವರ್ ಎಂತದ್ದು ಇಂಡಿಯನ್ ಸ್ಟಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ ಐಸಾಕ್ ಅವ್ರದ್ದು ಸಹಾಯ ತಗೊಂಡು ಟು ಸೆಲೆಕ್ಟ್ ದಿ ವಿಲೇಜಸ್. 30,000 ಚಿಲ್ಡ್ರನ್ ನಾವು ಅವ್ರಿಗೆ ಕೊಟ್ಟಿದ್ದು ಒಂದು ಒಂದು ನೋಟ್ ಕೊಟ್ಟು ಇದನ್ನ ಫಿಲ್ಅಪ್ ಮಾಡ್ಬೇಕು. ನಮ್ಮ ವಾಲಂಟಿಯರ್ಸ್ ಹೋಗಿ ಪ್ರತಿಯೊಂದು ಮನೆಯಲ್ಲಿ ಯಾರಿಗೆ ಕಣ್ಣಿಗೆ ತೊಂದರೆ ಇದೆಯೋ ಅವ್ರಿಗೆ, ಅವ್ರ ತಂದೆ ತಾಯಿಗೆ, ಅವರ ವಂಶಸ್ಥರಿಗೆ ಅಷ್ಟು ಫಾಲೋ ಮಾಡ್ಕೊಂಡ್ ಬರಕ್ಬೋದು. ನಿಮ್ಗೆ ಆಶ್ಚರ್ಯವಾಗ್ತದೆ, ಬೇಳೆನ ಹೆಚ್ಚು ಉಪಯೋಗಿಸ್ತಿಲ್ಲ ಯಾರು, ಅಥವಾ ಹಾಲನ್ನು ಉಪಯೋಗಿಸ್ತಾ ಇಲ್ಲ ಯಾರು, ಸೊಪ್ಪನ್ನು ಉಪಯೋಗಿಸ್ತಾ ಇಲ್ಲ, ಹಣ್ಣುಗಳನ್ನು ಉಪಯೋಗಿಸ್ತಾ ಇಲ್ಲ. ಕೇಳಿದ್ರೆ ಯಾವ್ದಾರ ಹಬ್ಬ ಬಂದ್ರೆ ಉಪಯೋಗಿಸ್ತೀವಿ, ಇಲ್ಲದ್ರೆ ಏನ್ ಆ ವಿಟಮಿನ್ಸ್ ತಗೊಳ್ಳುವಂತಹ ಶಕ್ತಿನೇ ಕಳ್ಕೊಂಡ್ಬಿಟ್ಟಿದೆ. ಅಂದ್ರೆ ದೇರ್ ಫುಡ್ ಸಿಸ್ಟಮ್ ಇಸ್ ಟೋಟಲಿ ಚೇಂಜ್ಡ್. ಸೊ ದಿಸ್ ಆಲ್ ದಿಸ್ ಥಿಂಗ್ಸ್ ಆರ್ ಕ್ರಿಯೇಟಿಂಗ್ ಎ ಸಾರ್ಟ್ ಆಫ್ ಪ್ರಾಬ್ಲಮ್ಸ್. ಅದರಲ್ಲೂ ಹೆಲ್ತ್ ಮೇಲೆ ಅಂದ್ರೆ ಆರೋಗ್ಯದ ಮೇಲೆ ಬಹಳ ರೀತಿಯ ಪರಿಣಾಮ ಆಗ್ತಾ ಇದೆ. ನನಗೆ ಈ ಸಬ್ಜೆಕ್ಟ್ ಕೊಟ್ಟಿದ್ದೀರಾ, ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಬಹಳ ಚಿಕ್ಕ ಹುಡುಗರು ನಾವು ನೋಡ್ತೀವಲ್ಲ ಟ್ಯೂಬರ್ಕ್ಯುಲಸ್, ಬಹಳ ಚಿಕ್ಕ ಹುಡುಗರು ವಿತ್ ಐ ಡಿಸೀಸಸ್, ಯಾಕೆ ಇಷ್ಟು ಯಂಗ್ ಏಜ್ ಅಲ್ಲಿ ಈ ಪ್ರಾಬ್ಲಮ್ ಬರ್ತಾ ಇದೆ ಅಂದ್ರೆ ಲಿವಿಂಗ್ ಸ್ಟೈಲ್,
environment, destruction of environment, and above all, ಹಸುಗಳು ಇಲ್ಲ, ಹಾಲು ಇಲ್ಲ, ಆ ಹಾಲನ್ನ ಕುಡ್ದಿರುವಂತ ಮಕ್ಕಳೇ ಇಲ್ಲ. ಎಲ್ಲರೂ ಹಾಲು ಇರೋ ಹಾಲನ್ನ ತೆಗೆದುಕೊಂಡೋಗಿ ಸೊಸೈಟಿಗೆ ಹಾಕ್ತಾರೆ, ಇರೋ ಒಂದಷ್ಟು ಹಾಲನ್ನ, ಒಂದಷ್ಟು ದುಡ್ಡು ಬರುತ್ತೆ ಅಂತ. ಮಕ್ಕಳಿಗೆ ಹಾಲೇ ಕೊಟ್ಟಿಲ್ಲ. ಎಷ್ಟೋ ಕಡೆ ನಾನು ನೋಡ್ತೀನಲ್ಲ, ಅಯ್ಯೋ ಹಾಲು ಮೊಸರು ಹಬ್ಬದಲ್ಲಿ ತಗೋತೀವಿ ಸ್ವಾಮೀಜಿ ಇವಾಗ ಅಲ್ಲಿ ಅಂತ ಕೇಳ್ತಾರೆ. ಇದು ನಮ್ಮ ಅಭಿವೃದ್ಧಿ ಹೊಂದಿರುವ ದೇಶದ ನಿಜ ಚಿತ್ರ. ನಾವು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್, ಡೆಲ್ಲಿ ಸ್ಟಾಕ್ ಎಕ್ಸ್ಚೇಂಜು, ಮಡ್ರಾಸ್ ಸ್ಟಾಕ್ ಎಕ್ಸ್ಚೇಂಜು, ಬೆಂಗಳೂರು ಸ್ಟಾಕ್ ಎಕ್ಸ್ಚೇಂಜ್ ಅಂತ ಇರ್ತೀವಿ. ಈ ಸ್ಟಾಕ್ ಎಕ್ಸ್ಚೇಂಜ್ ಇದನ್ನ ಯಾರು ಕಂಡು ಹಿಡಿತಾ ಇದ್ದಾರೆ, ಇದನ್ನ ಯಾರು ಹೇಳ್ತಿದ್ದಾರೆ? ಶ್ರೀ ಯಲ್ಲಪ್ಪ ರೆಡ್ಡಿ ಅವರು ಅಥವಾ ಅನೇಕ ಹಿರಿಯರು ಎಷ್ಟು ಕಷ್ಟಪಟ್ಟರು ಈ ಒಂದು ಪರಿಸರನ ಉಳಿಸೋದಕ್ಕೆ, ಕಾಳಿ ನದಿಯ ಆ ಒಂದು ಪ್ರಾಜೆಕ್ಟ್ಸ್ಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಸರ್ಕಾರಕ್ಕೆ ಮನಗಾಣಿಸೋದಕ್ಕೆ. ಸರ್ಕಾರ ಇದನ್ನ ಯಾವ್ದನ್ನು ಕೇಳಲಿಲ್ಲ. ಅವ್ರಿಗೆ ಬರೀ ಕರೆಂಟ್ ಬೇಕಾಗಿತ್ತಷ್ಟೇ. ಜನಗಳು ಪರಿಸರ ಎಲ್ಲ ಹಾಳಾದ್ರೂ ಚಿಂತೆ ಇಲ್ಲ, ನನಗೆ ಕರೆಂಟ್ ಬೇಕು, ನನಗೆ ಎ ಸಿ ಬೇಕು, ನನಗೆ ಫ್ಯಾನ್ ಬೇಕು, ನನಗೆ ಗೀಸರ್ ಬೇಕು ಅನ್ನೋ ಜನನೇ ಉಳ್ಕೊಂಡ್ಬಿಟ್ರಲ್ಲ. ಅದಕ್ಕೆ ಅನುಭವಿಸ್ತಾ ಇದ್ದೀವಿ, ಈಗ ಅನುಭವಿಸ್ತಾ ಇದ್ದೀವಿ ಯಾವ ರೀತಿ ಪ್ಯಾಂಡಮಿಕ್ ನಮಗೆ ಎಂತಹ ಒಂದು ಸ್ಥಿತಿಗೆ ತೆಗೆದುಕೊಂಡ್ಬಂದಿದೆ ಅನ್ನೋದು ಇದೊಂದು ಜ್ವಲಂತ ಉದಾಹರಣೆ. ಹೇಳಿದ್ನಲ್ಲ, 3.5 ಕೋಟಿ ಜನ ತಮ್ಮ ಜೀವನವನ್ನ ತೆತ್ತಿದ್ದಾರೆ ಇಡೀ ಈ ಪ್ರಪಂಚದಲ್ಲಿ. ಇದಕ್ಕೆ ಕಾರಣ ಏನು? ನಾವು ಮಾಡಿದ ತಪ್ಪೆ. ನಮಗೆ ಆ ಪೊಟೆನ್ಶಿಯಾಲಿಟಿ ಅಥವಾ ಇಮ್ಯುನಿಟಿ ಅದನ್ನ ನಾವೇ ಕಳ್ಕೊಳ್ತಾ ಇದ್ದೀವಿ. ನಮಗೆ ಬಾಟಲ್ ನೀರು ಬಂತು, ಪ್ಯಾಕೆಟ್ ನೀರು ಬಂತು, ನಾವ್ ಯಾರನ್ನು ಹಾಲು ಈಗ ಒರಿಜಿನಲ್ ಹಾಲು ತಗೊಂಡ್ರೆ ನಮ್ಗೆ ಸೇರೋದೇ ಇಲ್ಲ ಅನ್ಸುತ್ತೆ. ನೀರು ಒಳ್ಳೆ ನೀರು ನಮ್ಗೆ ಸೇರೋ, ಒಂದಾನೊಂದು ಕಾಲದಲ್ಲಿ ಬಾವಿ ನೀರು ಸೇದಿ ಕುಡಿತಾ ಇದ್ರು ಹಿರಿಯರು, ಎಂತಹ ಜೀವನ ನಡೆಸ್ತಾ ಇದ್ರು. ತಣ್ಣಗಿರೋದು ಬಾವಿ ನೀರು, ಎಷ್ಟು ಶುದ್ಧವಾಗಿರೋದು. ನಮಗೀಗ ಬಾಟ್ಲ್ ಅದು ಎಷ್ಟು ತಿಂಗಳಾಗಿತ್ತು ಸ್ಟಾಕ್ ಮಾಡ್ಕೊಂಡು, ಅದೇನಿದೆಯೋ ಫಂಗಸ್ ಇದೆಯೋ ಇದೇನಿಲ್ಲ, ದುಡ್ಡು ಕೊಟ್ಟ ನೀರು ಕುಡ್ದ ಈ ಜೀವನಕ್ಕೆ ಬಂದ್ಬಿಟ್ಟಿದ್ದೀವಿ. ನಾವು ವಿ ಆರ್ ಅಕಸ್ಟಮ್ ಟು ದಿಸ್ ಟೈಪ್ ಆಫ್ ಅನ್ಯಾಚುರಲ್ ಲೈಫ್. ಸೊ ಇಲ್ಲಿ ಹೆಲ್ತ್ ಅನ್ನೋದು ಎಲ್ಲಿ ಪ್ರಶ್ನೆ ಬರುತ್ತೆ ನಿಮಗೆ? ಯಾವ ರೀತಿ ಪ್ರಶ್ನೆ ಬರುತ್ತೆ? ವಿಚಿತ್ರವಾದ ಕಾಯಿಲೆಗಳು ಯಾವ ರೀತಿ ಬರುತ್ತೆ? ಆಮೇಲೆ ಈಗ ಫಂಗಸ್, ಮಲ್ಟಿ ಕಲರ್ ಫಂಗಸ್ ಶುರು ಆಗ್ಬಿಟ್ಟಿದೆ. ಒಂದ್ ದಿವಸ ಯೆಲ್ಲೋ ಅಂತಾರೆ, ಒಂದ್ ದಿವಸ ಬ್ಲ್ಯಾಕ್ ಅಂತಾರೆ, ಒಂದ್ ದಿವಸ ಬ್ಲ್ಯಾಕಿಶ್ ಅಂತಾರೆ, ಒಂದ್ ದಿವಸ ರೆಡ್ಡಿಶ್ ಅಂತಾರೆ. ವೇರ್ ವಿ ಆರ್ ಹೆಡ್ಡಿಂಗ್, ಎಲ್ಲಿಗೆ ಹೋಗ್ತಿದ್ದೀವಿ ನಾವು? ಈಗಲಾದ್ರೂ ಎಚ್ಚೆತ್ಕೊಂಡು ಶ್ರೀ ಪರಮೇಶ್ವರ್ ಅವರು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರ ಗ್ರೂಪ್ ಜೊತೆ ಸೇರ್ಕೊಂಡು ನನ್ಗೇನ್ ಆಸೆ ಇದೆ ಅಂದ್ರೆ, ಈ ರೀತಿಯ ವಿಚಾರಧಾರೆಗಳು ಪ್ರತಿಯೊಂದು ಶಾಲೆಗಳಲ್ಲಿ, ಪ್ರತಿಯೊಂದು ಸ್ಕೂಲ್ಗಳಲ್ಲಿ, ಪ್ರತಿಯೊಂದು ಕಾಲೇಜ್ಗಳಲ್ಲಿ, ಪ್ರತಿಯೊಂದು ವಿಶ್ವವಿದ್ಯಾಲಯಗಳಲ್ಲಿ ಇದಕ್ಕೆ ಒಂದು ಚೇರ್ ಅಂತ ಮಾಡಿ, ಇದಕ್ಕೆ ಒಂದು ಫೋಕಸ್ ಮಾಡಿ, ಮುಂದೆ ಬರುವ ಪ್ರಜೆಗಳಿಗೆ ಪ್ರಕೃತಿಯ ವಿಚಾರ ಮತ್ತು ಆರೋಗ್ಯದ ವಿಚಾರದ ಬಗ್ಗೆ ಗಮನ ಕೊಡದೇ ಇದ್ರೆ ಬಹುಶಃ ಲಾಕ್ಡೌನ್ ಅಲ್ಲೇ ಜೀವನ ನಡೆಸಬೇಕಾಗಿ ಬರುತ್ತೆ ಅನ್ಸುತ್ತೆ ನಮಗೆ. ನನಗೆ ಆಶ್ಚರ್ಯ ಆಗ್ತದೆ. ಇಲ್ಲಿ ಒಂದ್ ಕಡೆ ಮತ್ತೊಂದು ಒಂದು ಬಹಳ ವಿಶೇಷವಾಗಿ ಒಬ್ರು ತಿಳಿಸ್ಕೊಡ್ತಾರೆ, ಲಾಂಗ್ ದ ಬೆನಿಫಿಟ್ಸ್ ಟು ಪಬ್ಲಿಕ್ ಹೆಲ್ತ್. ದೋಸ್ ಹೂ ಮೇಕ್ ವೀಕ್ಲಿ ನೇಚರ್ ವಿಸಿಟ್ಸ್ ಆರ್ ಫೀಲ್ ಕನೆಕ್ಟೆಡ್ ಟು ನೇಚರ್ ಆರ್ ಆಲ್ಸೋ ಮೋರ್ ಲೈಕ್ಲಿ ಟು ಬಿಹೇವ್ ಇನ್ ಎ ವೇಸ್ ವಿಚ್ ಪ್ರಮೋಟ್ ಎನ್ವಿರೋನ್ಮೆಂಟಲ್ ಹೆಲ್ತ್ ಸಚ್ ಆಸ್ ರೀಸೈಕ್ಲಿಂಗ್ ಅಂಡ್ ಕನ್ಸರ್ವೇಶನ್ ಆಕ್ಟಿವಿಟೀಸ್. ದ ಫೈಂಡಿಂಗ್ಸ್ ಆಫ್ ದ ಸ್ಟಡಿ ಪಬ್ಲಿಷ್ಡ್ ಇನ್ ದ ಜರ್ನಲ್ ಇಂಡಿಕೇಟ್ ದಟ್ ರೀಕನೆಕ್ಟಿಂಗ್ ವಿತ್ ನೇಚರ್ ಕುಡ್ ಬಿ ಕೀ ಟು ಅಚೀವಿಂಗ್ ಇಂಪ್ರೂವ್ಮೆಂಟ್ಸ್ ಟು ಹ್ಯೂಮನ್ ಅಂಡ್ ಪ್ಲಾನೆಟರಿ ಹೆಲ್ತ್. ದ ಸ್ಟಡಿ ವಾಸ್ ಕಂಡಕ್ಟೆಡ್ ಬೈ ರಿಸರ್ಚರ್ಸ್ ಅಟ್ ದ ಯೂನಿವರ್ಸಿಟಿ ಆಫ್ ಪ್ಲೈಮೌತ್ ನ್ಯಾಚುರಲ್ ಇಂಗ್ಲೆಂಡ್. ದ ಯೂನಿವರ್ಸಿಟಿ ಆಫ್ ಡರ್ಬಿ ಇಸ್ ದ ಫಸ್ಟ್ ಟು ಇನ್ವೆಸ್ಟಿಗೇಟ್ ವಿತಿನ್ ಎ ಸಿಂಗಲ್ ಸ್ಟಡಿ ದ ಕಾಂಟ್ರಿಬ್ಯೂಷನ್ ಆಫ್ ಬೋತ್ ನೇಚರ್ ಕಾಂಟ್ಯಾಕ್ಟ್ ಅಂಡ್ ಕನೆಕ್ಷನ್ ಟು ದ ಹ್ಯೂಮನ್ ಹೆಲ್ತ್. ಇದನ್ನ ಬಹಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಲ್ಲಿ ವಿಚಾರದಲ್ಲಿ. ಹಿಂದೆ ಹೊಲಗಳು, ದೊಡ್ಡ ದೊಡ್ಡ ಕೃಷಿ ಭೂಮಿಗಳು, ಎಂತಹ ಕೃಷಿಯ ಪ್ರಕೃತಿಯ ಮಾತೆ ಮಡಿಲಲ್ಲಿ ಜನ ಜೀವನ ನಡೆಸ್ತಾ ಇದ್ರು, ಎಷ್ಟು ಆರೋಗ್ಯವಾಗಿದ್ರು. ಈಗ ಆರೋಗ್ಯದ ಸ್ಥಿತಿ ಏನಾಗಿದೆ? ಎಷ್ಟು ಹಾಸ್ಪಿಟಲ್ ಬೇಕು? ಎಷ್ಟು ಹಾಸ್ಪಿಟಲ್ ಬೇಕು? ಎಷ್ಟು ಹಾಸ್ಪಿಟಲ್ ಬಂದ್ರು ಸಾಲದು? ಪಾವಗಡದಂತಹ ಒಂದು ತಾಲೂಕಿನಲ್ಲಿ ಈಗ ಪ್ಯಾಂಡಮಿಕ್ 3ನೇ ವೇವ್ ಬರ್ತಿದ್ದಾರೆ. ವೆನ್ ಐ ಆಸ್ಕ್ಡ್ ದಿ ಡಾಕ್ಟರ್ಸ್ ಓವರ್ ದೇರ್ ಡೂ ಯು ಹ್ಯಾವ್ pediatricians to handle the problems? They said, we have only one pediatrician for 2.5 lakhs.
Please hear this. For 2.5 lakhs population, we have one pediatrician and another pediatrician is from private. So two pediatricians for 2.5 lakhs. This is the real truth of development. ಆಗಿರುವಂತ ದೇಶದ ನಿಜ ಅಭಿವೃದ್ಧಿ ಹೊಂದಿರುವ ದೇಶದ ಒಂದು ಚಿತ್ರ ನಿಮಗೆ. ಈಗ ಮೂರನೇ ಅಲೆ ಬರುತ್ತೆ, ಮೂರನೇ ಅಲೆ ಬರುತ್ತೆ ಅಂತಿದ್ರೆ ಎಲ್ಲಿದ್ದೀರಾ? ಏನಿದೆ ಪ್ರಿಪರೇಷನ್ ನಿಮಗೆ? ಕಟಾವ್ ಮಾಡ್ತಿದ್ದಾರೆ, ಕತ್ತರಿಸ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಇನ್ನೊಂದು ಹೇಳ್ತೀನಿ, ಬಹಳ ಆಶ್ಚರ್ಯ ಆಗುತ್ತೆ ನಿಮಗೆ. ನಮ್ಮ ಶ್ರೀ ಯಲ್ಲಪ್ಪ ರೆಡ್ಡಿಯವರು ಬಹಳಷ್ಟು 60 ವರ್ಷ ತಮ್ಮ ಸೇವೆಯನ್ನ ಪ್ರಕೃತಿ ಮಾತೆಗೆ ಮುಡಿಪಾಗಿಟ್ಟು ಈಗ ಎಲ್ಲರಿಗೂ ದಾರಿ ತೋರಿಸ್ತಿದ್ದಾರೆ, ತಮ್ಮ ಅನುಭವವನ್ನ ಎಲ್ರಿಗೂ ತಿಳಿಸ್ತಿದ್ದಾರೆ. ಆದ್ರೆ ಆ ಇಲಾಖೆ ಹೇಗಿದೆ ಈಗ, ಹೇಗಿದೆ ಆ ಇಲಾಖೆ? ಇಲಾಖೆಯವರೇ, ನಾನು ನೋಡಿದ್ದೀನಿ ಪಾವಗಡದಲ್ಲಿ ರಾತ್ರಿ ಹೊತ್ತು ಎಷ್ಟು ಟ್ರಕ್ಗಳು ಹೋಗುತ್ತವೋ, ಎಷ್ಟು ಲಾರಿಗಳು ಹೋಗುತ್ತೋ, ಉಳಿದತ್ ಬಂದ ಯಾವ್ದದು ಬೀಟೆ ಮರ ಅಲ್ಲ ಅಥವಾ ಗಂಧದ ಮರ ಅಲ್ಲ, ಉಳಿದ ಜಾಲಿ ಮರಗಳನ್ನ ಕತ್ತರಿಸ್ಕೊಂಡು ಹೊರಟೋಗ್ತಾ ಇದ್ದಾರೆ. ಅಂದ್ರೆ ಪೂರ್ಣವಾಗಿ ಭೂಮಿನ ನಾಶ ಮಾಡ್ತಿದ್ದಾರೆ. ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಫೋನ್ ಮಾಡು, ಇವ್ರಿಗೆ ಹೇಳಿದ್ರೆ ಅವ್ರಿಗೆ ಫೋನ್ ನೋಡು, ಅವರ ನಮಗೆ ಬಂದಿಲ್ಲ, ಇದು ಪೊಲೀಸ್ದು ನಮಗ್ ಸೇರಿಲ್ಲ. ಇದು ಒಬ್ರಿಗೊಬ್ರು ಹೇಳ್ಕೊಂಡು ಈ ದೇಶವನ್ನ ಈ ಪ್ರಕೃತಿನ ಲೂಟಿ ಮಾಡ್ತಿದ್ದಾರೆ. ಅದಕ್ಕೆ ಪರಮೇಶ್ವರ ನಾಯಕ್ ಮತ್ತು ಎಲ್ಲಾ ಇಲ್ಲಿ ಸೇರಿರುವ ಮೇಧಾವಿಗಳೇ, ನಾನು ಈ ಒಂದು ವೇದಿಕೆಯಿಂದ ನಿಮ್ಮ ಹತ್ರ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ನಾವು ತತ್ಕ್ಷಣ, ನಾನು ಬೇಕಾದ್ರೆ ವಿದ್ಯಾ ಇಲಾಖೆಯ ಮಂತ್ರಿಗಳು ಶ್ರೀ ಸುರೇಶ್ ಕುಮಾರ್ ಅವರ ಹತ್ರನು ನಾವೆಲ್ಲ ಪ್ರಾರ್ಥಿಸ್ಕೊಳ್ಳೋಣ, ನಮ್ಮ ಪಠ್ಯ ಪುಸ್ತಕದಲ್ಲಿ ಪ್ರಕೃತಿ, ಪ್ರಕೃತಿಯ ರಕ್ಷಣೆ, ಭೂಮಿಯ ರಕ್ಷಣೆ, ಇದರಿಂದ ಜೀವಗಳ ರಕ್ಷಣೆ ಆಗುತ್ತೆ ಅನ್ನೋ ಈ ಒಂದು ಸೀರಿಯಸ್ನೆಸ್ ಆ ಮಕ್ಕಳಲ್ಲಿ ಅದು ಆರಂಭವಾಗ್ಬೇಕು. ಯಾರೋ ಎಲ್ಲೋ ಓದಿರ್ತಾನೆ, ಹೇಗೋ ಆಗ್ತಾನೆ, ಹೇಗೋ ಒಂದು ಆಫೀಸರ್ ಆಗ್ತಾನೆ, ಅವನಿಗೆ ಆ ಮರದ ಅಥವಾ ಆ ಅರಣ್ಯದ ಆ ಒಂದು ಸಸ್ಯ ಶ್ಯಾಮಲೆ ವಿಚಾರವೇ ಗೊತ್ತಿಲ್ಲ, ಅವನು ಆಫೀಸರ್ ಆಗಿರ್ತಾನೆ. ಅವನಿಗೆ ಏನ್ ಹೇಳ್ತೀರಾ, ಸರ್ ಎರಡು ಲೌಡ್ ಮರ ಹೋಯ್ತು ಅಂದ್ರೆ ಹುಷಾರಾಗಿರ್ರಿ, ನಾಳೆ ಕತ್ತರಿಸದ ಇದ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಬಲ್ಲ ಅಷ್ಟೇ ಅವನು. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಇಂತಹ ಭಯ ಬಹಳ ಅತ್ಯಮೂಲ್ಯವಾದ ವಿಚಾರವನ್ನ ನೀವು ತೆಗೆದುಕೊಂಡ್ಬಂದಿದ್ದೀರಾ, ಇದು ಬಹಳ ಮುಖ್ಯ. ನನಗೇನ್ ಅನ್ಸುತ್ತೆ ಅಂದ್ರೆ WHO ಅಥವಾ ಮತ್ತೆ ಬೇರೆ ಬೇರೆ ಏಜೆನ್ಸಿಗಳು ಕಾಲಕಾಲಕ್ಕೆ ತಮ್ಮದೇ ಆದ ವಿಚಾರಧಾರೆಯನ್ನ ಪಬ್ಲಿಷ್ ಮಾಡೋದು ಮುಖ್ಯ ಅಲ್ಲ, ಅನುಷ್ಠಾನ ಮಾಡೋದು ಮುಖ್ಯ. ಎಷ್ಟು ಬೇಕಾದ್ರೂ ನಾವು ಪಬ್ಲಿಷ್ ಮಾಡ್ಬೋದು, ಮತ್ತು ಪ್ರಾಕ್ಟಿಕಾಲಿಟಿ ಅಲ್ಲಿ ನಾವು ನೋಡಿದಾಗ ಜೀರೋ, ನಮ್ಗೆ ನಂಬರ್ ಬರೋದು ಜೀರೋನೇ. ಕುದುರೆ ಮುಖ ಉದಾಹರಣೆ ಕೊಡಬಹುದು, ಮೊದಲು ಹೇಗೆ ಕಾಣ್ತಿತ್ತು ದೂರಕ್ಕೆ, ಮತ್ತೆ ಪಶ್ಚಿಮ ಘಟ್ಟ ಮೊದಲು ಹೇಗೆ ಕಾಣ್ತಿತ್ತು, ಧರ್ಮಸ್ಥಳಕ್ಕೆ ಹೋಗ್ತಿರೋ ರಸ್ತೆಯಲ್ಲಿ ಹೇಗೆ ಕಾಣ್ತಿತ್ತು, ಹೇಗಿತ್ತು ಆ ಗೊಂಬೆ. ಇನ್ನು ಸ್ವಲ್ಪ ದಿವಸಕ್ಕೆ ಎಲ್ಲ ನಿರ್ಣಾಮ ಆಗ್ಬಿಡುತ್ತೆ. ಯಾಕೆ? ಪ್ರಕೃತಿನ ನಾವು ಪೂರ್ಣವಾಗಿ ನಾಶ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಮಕ್ಕಳಿಂದ ಆ ಪ್ರಕೃತಿಯ ಮಾತೆ. ಅದಕ್ಕೆ ಮೊದಲು ಮಕ್ಕಳಿಗೆ ನಾವು ನಮ್ಮ ಸಂಸ್ಕೃತಿ, ಸ್ವಾಮಿ ವಿವೇಕಾನಂದ್ರು ಹೇಳ್ತಾರೆ, ಇಫ್ ಯು ವಾಂಟ್ ಟು ಹ್ಯಾವ್ ಎ ಬ್ರೈಟ್ ಫ್ಯೂಚರ್ ಗೋ ಬ್ಯಾಕ್ ಟು ಹಿಸ್ಟ್ರಿ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಏನ್ ಮಾಡ್ತಾ ಇದ್ರು, ಅದಕ್ಕೆ ಪೂಜೆ ಮಾಡ್ತಾ ಇದ್ರು. ಮೂಲತೋ ಬ್ರಹ್ಮ ರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತ ಶಿವರೂಪಾಯ, ವೃಕ್ಷರಾಜಾಯತೆ ಎನ್ನುವ ಅಂತ ನಮಸ್ಕಾರ ಮಾಡ್ತಾ ಇದ್ರು, ವೃಕ್ಷಕ್ಕೆ ನಮಸ್ಕಾರ ಮಾಡ್ತಾ ಇದ್ರು. ಆಮೇಲೆ ಹಳ್ಳಿ ಹಳ್ಳಿನಲ್ಲಿ ಆ ವೃಕ್ಷಗಳನ್ನ ನೆಡೋರು, ಅಶ್ವಥ ವೃಕ್ಷವನ್ನ ನೆಡೋರು. ಇವತ್ತೇನಾದ್ರೂ ನೆಟ್ರೆ ಅವನ ಪಕ್ಕದಲ್ಲಿ ಆ ಬಿಲ್ಡಿಂಗ್ ಕಟ್ಟೋನು ಅಥವಾ ಅಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟೋನು ಪೊಲೀಸ್ಗೆ ಹೇಳ್ಬಿಟ್ಟು ಮರು ದಿವಸ ಅದನ್ನ ನಿರ್ಣಾಮ ಮಾಡ್ಬಿಡ್ತಾನೆ. ಅವನಿಗೆ ಬಿಲ್ಡಿಂಗ್ ಮುಖ್ಯ, ಅವನಿಗೆ ಜೀವ ಮುಖ್ಯ ಅಲ್ಲ, ಅವನಿಗೆ ಪ್ರಾಣ ಅಲ್ಲ ಮುಖ್ಯ, ಅವನಿಗೆ ಸಿಮೆಂಟಿನ ಬಿಲ್ಡಿಂಗ್ ಮುಖ್ಯ. ಅದ್ ಬಂದ್ಬಿಟ್ಟಿದೆ ಹೃದಯದಲ್ಲಿ, ಆ ಒಂದು ಶುಷ್ಕತೆ ಡ್ರೈನೆಸ್ ಬಂದ್ಬಿಟ್ಟಿದೆ. ಹಾಗಾಗಿ ಮನುಷ್ಯ ಯಾವ ಮಟ್ಟದಲ್ಲಿ ಬಂದಿದ್ದಾನೆ ಅಂತ ನಿಮ್ಗೆ ಗೊತ್ತಿರಬಹುದು. ದಯಮಾಡಿ ಈ ಕಾರ್ಯಕ್ರಮದಲ್ಲಿ ನಾನು ಪದೇ ಪದೇ ಅನೇಕ ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ, ಆದ್ರೆ ಸಮಯದ ಅಭಾವ ಇದೆ. ಆದ್ರೆ ದಿ ಎನ್ವಿರಾನ್ಮೆಂಟ್ ಸೆಕ್ಟರ್ ಪ್ಲೇಸ್ ಅನ್ ಎಸೆನ್ಷಿಯಲ್ ರೋಲ್ ಇನ್ ಪಬ್ಲಿಕ್ ಹೆಲ್ತ್. ಯಟ್ ಟು ಡೇಟ್ ಇಟ್ ಹ್ಯಾಸ್ ಬೀನ್ ಅಂಡರ್ ಯುಟಿಲೈಸ್ಡ್ ಪಾರ್ಟ್ನರ್ ಫಾರ್ ಹೆಲ್ತ್ ಸೆಕ್ಯೂರಿಟಿ ಇನ್ ಮೋಸ್ಟ್ ಕಂಟ್ರೀಸ್. ವೈಲ್ ಅಥಾರಿಟೀಸ್ ಫ್ರಮ್ ಹ್ಯೂಮನ್ ಹೆಲ್ತ್, ಅನಿಮಲ್ ಹೆಲ್ತ್ ಅಂಡ್ ಎನ್ವಿರಾನ್ಮೆಂಟ್ ಸೆಕ್ಟರ್ಸ್ ಮೇ ನಾಟ್ ಬಿ ಅವೇರ್ ಆಫ್ ದ ಬೆನಿಫಿಟ್ಸ್ ಆಫ್ ಕೊಲಾಬರೇಷನ್ ವಿತ್ ಒನ್ ಅನದರ್
The one health concept recognizes the connection between human, animal, and ecosystem health. ಬಹಳ ಚೆನ್ನಾಗಿದೆ ಇದು. ಹ್ಯೂಮನ್, ಎನಿಮಲ್, ಇಕೋಸಿಸ್ಟಮ್ ಹೆಲ್ತ್. ಬನ್ನಿ ಪಾವಗಡಕ್ಕೆ, ಎಲ್ಲರೂ ಕರ್ಕೊಂಡ್ಬರ್ತಾರೆ. ಸ್ವಾಮೀಜಿಯವರು ಫಾರಿನ್ ಇಂದ ಬಂದಿದ್ದಾರೆ, ಸ್ವಾಮೀಜಿಯವರು ಏನು ಡೆಲ್ಲಿಯಿಂದ ಬಂದಿದ್ದಾರೆ. ಯಾತಕ್ಕೆ? ಸೋಲಾರ್ ಪಾರ್ಕ್ ನೋಡಕ್ಕೆ. ಒಂದು ಗುಬ್ಬಚ್ಚಿ ಇಲ್ಲ ಅಲ್ಲಿ, ಒಂದು ಗುಬ್ಬಚ್ಚಿ ಇಲ್ಲ, ಒಂದು ಪಕ್ಷಿ ಸಂತತಿಗಳಿಲ್ಲ. ಇಕೋಲಜಿ ಆ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗ್ಬಿಟ್ಟಿದೆ. ಅದು ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತು, ಯಾವ ರೀತಿ ಪಶು ಪಕ್ಷಿಗಳು ಯಾವ ರೀತಿ ಈ ಒಂದು ಸರ್ಕಲ್ನ ಅಂದ್ರೆ ಈ ಒಂದು ವೃತ್ತವನ್ನ ಸಂರಕ್ಷಿಸ್ತಿತ್ತು. ಯು ಡೋಂಟ್ ಸಿ ಒಂದು ಸ್ಮಾಲ್ ಪ್ಯಾರೆಟ್ ಇದೆ, ಯು ಡೋಂಟ್ ಸಿ ಎನಿ ಎಕ್ರೋ ಇಲ್ಲ, ಒಂದು ಕಾಗೆ ಇಲ್ಲ ಅಲ್ಲಿ. ಎಲ್ಲ ಸರ್ವನಾಶವಾಗ್ಬಿಟ್ಟಿದೆ. 22,000 ಈಗ 25,000 ಇದನ್ನ ನಾವು ಈ ಪ್ರಕೃತಿಗೆ ಕೊಡ್ತಾ ಇರೋದು. ಇಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಹ್ಯೂಮನ್, ಎನಿಮಲ್ ಅಂಡ್ ಇಕೋಸಿಸ್ಟಮ್ ಹೆಲ್ತ್ which will hopefully allow the concept to reach its full potential practice at local, national and global levels. ಎಂಥ ಮಾತಾಡಿದಾರೆ ನೋಡಿ, ಲೋಕಲ್, ನ್ಯಾಷನಲ್ ಅಂಡ್ ಗ್ಲೋಬಲ್ ಲೆವೆಲ್ಸ್. ಈಗ ನಾವು ಅನುಭವಿಸ್ತಿರೋದು ಲೋಕಲ್, ನ್ಯಾಷನಲ್, ಗ್ಲೋಬಲ್ ಪ್ಯಾಂಡಮಿಕ್. ಯಾರನ್ನು ಕೇಳಿ, ಪ್ಯಾಂಡಮಿಕ್ ಎಂಥ ಜೀವನ ನೋಡಿ. ಓಟು ಆಕ್ಸಿಜನ್, ರಾತ್ರಿ ಫೋನ್ ಮಾಡ್ತಾರೆ ಹಾಸ್ಪಿಟಲ್ ಇಂದ ನನಗೆ, ಸ್ವಾಮೀಜಿ ಈಗೊಂದು ಈಗ ಒಂದು 2 ತಿಂಗಳ ಕೆಳಗಡೆ ಏನಾಯ್ತು ಸ್ವಾಮೀಜಿ, ದಯವಿಟ್ಟು ಈ ತಹಸೀಲ್ದಾರ್ ಫೋನ್ ಮಾಡ್ತಿದ್ದಾರೆ, ಏನು ನಮ್ಗೆ ಆಕ್ಸಿಜನ್ ಸಿಕ್ತಿಲ್ಲ ಸ್ವಾಮೀಜಿ, 40 ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಆಕ್ಸಿಜನ್ ಇಲ್ಲ, ಅವ್ರ ಪ್ರಾಣಕ್ಕೆ ಇದಾಗಿದೆ ಸ್ವಾಮೀಜಿ, ಕೆಲವೇ ಗಂಟೆಗಳು ನಮ್ಗೆ ಸಹಾಯ ಮಾಡಿ, ಎಲ್ಲಿಂದಾರು ತರಿಸ್ಕೊಡಿ ನೋಡಿ. ಅಲ್ಲಿದೆ ನಾವು ಅದನ್ನ ಹೇಳಿದ್ರು, ಲೋಕಲ್, ನ್ಯಾಷನಲ್, ಗ್ಲೋಬಲ್. ನಾನು ಆಮೇಲೆ ಲೋಕಲ್ ಪಾವಗಡ, ಪಾವಗಡದಿಂದ I contacted people in global, in America. I said, this is what has happened. You have a company in Bangalore. Can you get us immediately jumbo cylinders? Immediately. I want 10 cylinders. Within few hours, nanage beku andaga. Local, national, global. Allinda allige message baddu, illige tangkottu. Idu yarappa madiddu? Amlajanakavanna namakottu. Ingala dioxide na tagolluvanta maragalanna ನಿರ್ಣಾಮ ಮಾಡ್ತಾ ಇದ್ದೀವಿ. ಪ್ರಾಣಿಗಳು ಹಸುಗಳನ್ನ ನಿರ್ಣಾಮ, ಎಲ್ಲಿ ಸಾಕೋರೇ ಇಲ್ಲ. ಎಲ್ ಸ್ವಾಮಿ ಗೆಡ್ಲೆ ಅದು ದಾನ್ಕೆ ಏಮ್ ಸ್ವಾಮಿ ಪಶು ಅಂತ ಲೇದಿ ಕಡ ಅಂತ ಹೇಳೋ ಜನ ಆಗ್ಬಿಟ್ಟಿದ್ದಾರೆ. ಯಾವ ಸ್ಟೇಜ್ ಬಂದ್ಬಿಟ್ಟಿದ್ದು ಇದು? ನನ್ನ ಭಾರತ ಭೂಮಿನ ಅನ್ಸುತ್ತೆ. ಪರಮೇಶ್ವರ ನಾಯಕ್ ಮತ್ತು ಅವ್ರ ಸ್ನೇಹಿತರು ಈಗ ಎನ್ವಿರಾನ್ಮೆಂಟ್ ಅಂಡ್ ಹೆಲ್ತ್ ಅಂತ ಈ ಸಬ್ಜೆಕ್ಟ್ ಮಾತಾಡು ಅಂತ ಹೇಳ್ತಾರೆ. ಹೊಟ್ಟೆ ಹುರಿತಾ ಇದೆ ಮಾತಾಡ್ಲಿಕ್ಕೆ. ಎಂಥ ಭೂಮಿ ಇದು? ಪರಮೇಶ್ವರ ನಾಯಕಿಗೆ ಗೊತ್ತು ಎಂಥ ಭೂಮಿ ಇದು ಅಂತ. ಎಲ್ಲಾದ್ರೂ ನೋಡಿದಿರಾ ಫಲವತ್ತಾದ ಭೂಮಿನ ಮರಳುಗಾಡ ಮಾಡೋದು ಎಲ್ಲರೂ ನೋಡಿದ್ದೀನಿ ಅಂದ್ರೆ ಅದು ಭಾರತ. ಇಸ್ರೇಲ್ ಅಲ್ಲಿ ಬೇರೆ ಬೇರೆ ದೇಶದಲ್ಲಿ ಮರುಭೂಮಿನ ಫಲವತ್ತಾಗಿ ಮಾಡ್ಸಕ್ ಪ್ರಯತ್ನ ಪಡ್ತಿದ್ದಾರೆ ಅವರು. ಆದ್ರೆ ನಮ್ಮ ದೇಶದಲ್ಲಿ ಫಲವತ್ತಾದ ಭೂಮಿನ ಮರಳುಗಾಡ್ ಮಾಡೋದಕ್ಕೆ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ. ಇದು ದುಃಖಕರವಾದ ಸಂಗತಿ. ನಾನು ಹೇಳ್ದಂಗೆನೆ ಹ್ಯೂಮನ್, ಎನಿಮಲ್, ಇಕೋಸಿಸ್ಟಮ್ ಹೆಲ್ತ್ which will hopefully allow the concept to reach its full potential in practice at local, national and global levels by utilizing data, expertise and management approaches in the environment and natural resources sector. We can enhance our understanding of the root causes of the disease, better account for complexity of environmental factors and ultimately encourage protection of natural resources to benefit health. ಇದನ್ನ ನಿಮ್ಮ ಮುಂದೆ ನಾನು ಪ್ರಸ್ತುತ ಪಡಿಸಿದ್ದೀನಿ. ನನ್ನ ಮನಸ್ಸಿನಲ್ಲಿ ಮೊದಲನೇ ಒಂದು ವಿಚಾರ ಎಲ್ಲಿದೆ ಅಂದ್ರೆ ಈ ಒಂದು ಎನ್ವಿರಾನ್ಮೆಂಟ್ ವಿಚಾರ ಇದು ಬರೀ ರಿಸರ್ಚರ್ಸ್ಗೆ ಮತ್ತು ಹೈಫೈ ಅವ್ರಿಗೆ ಸೇರ್ಕೊಂಡ್ಬಿಟ್ಟಿದೆ. ಸಾಮಾನ್ಯ ಮನುಷ್ಯನಿಗೆ ಸೇರಿಲ್ಲ ಇದು. ಹಸುವಿನ ಗೊಬ್ಬರ, ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ಹಸುವಿನ ಗೊಬ್ಬರನ ನಾನು ಪಾವಗಡದಲ್ಲಿ ಕಳೆದ 2 ತಿಂಗಳಿಂದ ಹುಡುಕ್ತಾ ಇದ್ದೀನಿ. ಲೇ ಸ್ವಾಮಿ ಇಲ್ಲ ಇಲ್ವೇ ಇಲ್ಲ ಅಲ್ಲಪ್ಪ. ಟ್ರ್ಯಾಕ್ಟರ್ ಗಟ್ಟಲೆ, ಗಾಡಿ ಗಟ್ಟಲೆ ಗೊಬ್ಬರಗಳು ಸಿಕ್ತಿತ್ತು ರೊಪ್ಪಗಳಲ್ಲಿ. ಗೊಬ್ಬರಗಳೇ ಇಲ್ಲ. ಕೆಮಿಕಲ್ ಮನುಷ್ಯ ಎಲ್ಲಿಗೆ ಬಂದ್ಬಿಟ್ಟ ನೋಡಿ. ಈ ರೀತಿಯ ಇಕೋಲಜಿ ಇಂಬ್ಯಾಲೆನ್ಸ್ ಆಗ್ತಾ ಬರುವಾಗ ನಿಮ್ಗೆ ಹೇಗ್ ಸಿಗುತ್ತೆ? ನಾನೊಂದು ಉದಾಹರಣೆ ಅಷ್ಟೇ ಕೊಟ್ಟಿದ್ದು ನಿಮಗೆ. ನಾನೊಂದು ಉದಾಹರಣೆ, ಈಗ
ನಾವ್ ಇಂಟ್ರೊಡಕ್ಷನ್ ಹೇಳಿದ್ರು ನಮ್ಮ ಆಶ್ರಮ ಶ್ರೀಮತಿ ಸುಧಾಮೂರ್ತಿ ರವರ ಸಹಕಾರದಿಂದ ಅಲ್ಲಿ ಒಂದು 700 ಎಕರೆ ಇರುವಂತಹ ಒಂದು ಅರಣ್ಯ ಪ್ರದೇಶ ಇದನ್ನ ನಾನು ನಿಮಗೆ ಹೇಳಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಬಹಳ ಮುಖ್ಯ ಇದು ಇದು ಹೊರಗಡೆ ಬಂದಿಲ್ಲ ಬರದು ಬೇಡ ಯಾಕೆಂದ್ರೆ ಹೊರಗಡೆ ಬಂದ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಲ್ಲಿ ಬಟ್ ನಿಮಗೆ ಹೇಳ್ತಾ ಇದ್ದೀನಿ ಈ ವೇದಿಕೆ ಮೂಲಕ ಹೇಳ್ತಾ ಇದ್ದೀನಿ ಕೆ ರಾಮಪುರ ಅಂತ ಆ ಹಳ್ಳಿನಲ್ಲಿ ಸುಮಾರು ಪೂರ್ವಿಕರಿಂದ ಆ ಹಳ್ಳಿಯ ಕಾಡನ್ನ ಹಳ್ಳಿ ಜನರೇ ರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಫಾರೆಸ್ಟರ್ಸ್ ಯಾರು ಹೋಗೋದಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೋಗೋದಿಲ್ಲ ನಮ್ಮಂತ ಎನ್ಜಿಒ ನಾನು ನಮ್ಮ ಆಶ್ರಮದವರು ಕಳೆದ ಕೆಲವು ವರ್ಷದಿಂದ ಅಲ್ಲಿ ಇನ್ವಾಲ್ವ್ ಆಗಿದ್ದೀವಿ ಟು ಪ್ರೊಟೆಕ್ಟ್ ದಿ ಪಿಕಾಕ್ಸ್ ನವಿಲು ಧಾಮವನ್ನ ನಾವು ದತ್ತು ತೆಗೆದುಕೊಂಡಿದ್ದೀವಿ ವಾರಕ್ಕೆ 2 ಸರಿ 3 ಸರಿ ನಮ್ಮ ವಾಟರ್ ಟ್ಯಾಂಕರ್ ಇಂದ ಅಲ್ಲಿ ತೆಗೆದುಕೊಂಡೋಗಿ ಅಲ್ಲಿಂದ ಮೇಲ್ಗಡೆ ಇರುವ ದೊಣೆಗಳಿಗೆ ನೀರು ತುಂಬಿಸ್ತೀವಿ ಮಂಗಗಳು ಜಿಂಕೆಗಳು ಕಾಡು ಹಂದಿಗಳು ಕರಡಿಗಳು ಕಿರುಬಗಳು ಅನೇಕ ರೀತಿಯ ಪಶು ಪಕ್ಷಿಗಳು ಜೊತೆಯಲ್ಲಿ 1000ಕ್ಕೂ ಹೆಚ್ಚಾಗಿರುವ ನವಿಲುಗಳಿವೆ ಅಲ್ಲಿ ಅದನ್ನ ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ ಇಲ್ಲಿ ಯಾವ ಸರ್ಕಾರಿ ಆಗ್ಲಿ ಅಥವಾ ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಾಗಿ ಇಂಟರ್ಫೆರೆನ್ಸ್ ಇಲ್ಲ ಅಲ್ಲಿಯ ರೈತರು ನಾನು ಅದನ್ನೇ ಆರಂಭದಿಂದ ನಿಮ್ಗೆ ಹೇಳಿದ್ದು ಅಲ್ಲಿಯ ರೈತರಿಗೆ ಆರಂಭದಿಂದಲೇ ಅವರ ಪೂರ್ವಿಕರಿಂದ ಬಂದಿರುವಂತಹ ಟ್ರೆಡಿಷನ್ ಅಂತ ಏನ್ ಹೇಳ್ತೀವಿ ಪಾರಂಪರಿಕ ಅಂತ ಏನ್ ಹೇಳ್ತೀವಿ ಆ ಪಾರಂಪರಿಕವಾಗಿ ಆ ಕಾಡನ್ನ ಅವ್ರು ಕಾಪಾಡ್ಕೊಂಡು ಬಂದಿದ್ದಾರೆ ಇವತ್ತು ನೀವು ಬಂದು ನೋಡಬಹುದು ಸುತ್ತ ಒಂದ್ ರೌಂಡ್ ನೋಡ್ಬಹುದು ಬೇರೆ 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 ಬೆಟ್ಟಗಳು ಕಾಣುತ್ತೆ ಬೋಳ್ ಬೋಳ್ ಬೆಟ್ಟ ಅವೆಲ್ಲ ಆದ್ರೆ ಈ ಬೆಟ್ಟ ಮಾತ್ರ ಹನುಮನ ಬೆಟ್ಟ ಮಾತ್ರ ಸಸ್ಯ ಶ್ಯಾಮಲೆಯಿಂದ ತುಂಬಿದೆ ಯಾಕೆಂದ್ರೆ ಅಲ್ಲಿಯ ಪ್ರತಿಯೊಬ್ಬ ರೈತ ಪ್ರತಿಯೊಬ್ಬ ಹುಡುಗ ಅಲ್ಲಿ ಬೇಟೆ ಆಡೋದಕ್ ಬಿಡೋದಿಲ್ಲ ಮರ ಕಡಿಯೋದಕ್ ಬಿಡೋದಿಲ್ಲ ಏನ್ ಮಾಡ್ಲಿಕ್ಕೂ ಬಿಡ ಕೆಲವು ಸಲ ಜಿಂಕೆನ ಬೇಟೆ ಆಡಕ್ಕೆ ಪಕ್ಕದ ರಾಜ್ಯದಿಂದ ಬರ್ತಾರೆ ಅವ್ರು ಸಿಕ್ಕಾಕೊಂಡ್ರೆ ಅವ್ರನ್ನ ಅಲ್ಲೇನೆ ಅವ್ರಿಗೆ ಶಿಕ್ಷೆ ಕೊಟ್ಟು ಮತ್ತೆ ಅವರ ಜನ್ಮದಲ್ಲಿ ಜೀವನದಲ್ಲಿ ಈ ರೀತಿ ಬೇಟೆ ಆಡದಿದ್ದಂಗೆ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಇದೊಂದು ಉದಾಹರಣೆ ನಿಮಗೆ ಕೊಡ್ಬೇಕು ಅಂತ ಇದ್ದೇ ಕೊಡ್ತಾ ಇದ್ದೀನಿ ಯಾತಕ್ಕೆ ಇದನ್ ಕೊಟ್ಟೆ ಅಂದ್ರೆ ಸಂಘಟನೆಯಿಂದ ಪ್ರತಿಯೊಂದು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಇದೆ ಆಫೀಸರ್ಸ್ ಇದ್ದಾರೆ PDOಗಳಿದ್ದಾರೆ ಯಾರು ಇಕಾಲಜಿ ಬಗ್ಗೆ ಎನ್ವಿರಾನ್ಮೆಂಟ್ ಬಗ್ಗೆ ಯಾರು ಮಾತಾಡೋದಿಲ್ಲ ಯಾರಿಗೂ ಅದ್ರ ಬಗ್ಗೆ ಬೇಕಾಗೂ ಇಲ್ಲ ಆದ್ರೆ ಈ ಹಳ್ಳಿನಲ್ಲಿ ನಾನ್ ನೋಡಿದ್ದನ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಇವತ್ತಿಗೂ ಯಾರು ಹೋಗಿ ಮರನ ಕಡಿಯಲ್ಲ ಆ ಹಳ್ಳಿನಲ್ಲಿ ಇವತ್ತಿಗೂ ಅಲ್ಲಿ ಯಾರು ಪ್ರಾಣಿಗಳಿಗೆ ಏನು ತೊಂದರೆ ಕೊಡೋದಿಲ್ಲ ನಾ ಹೋಗಿ ಜೋಳಗಳು ಹಾಕ್ತೀವಿ ಮೆಕ್ಕೆಜೋಳ ಹಾಕ್ತೀವಿ ಆಮೇಲೆ ಆ ನವಿಲುಗಳು ಬರುವಂತ ಸ್ಥಳಗಳನ್ನ ಹಳ್ಳಿಯ ಹುಡುಗರೆಲ್ಲ ತೋರಿಸ್ತಾರೆ ಹಳ್ಳಿ ಜನ ತೋರಿಸ್ತಾರೆ ಅಲ್ಲಿ ಹೋಗಿ ಜೋಳ ಹಾಕ್ಬಿಟ್ಟು ಬರ್ತೀವಿ ಅವ್ರು ಹೇಳ್ತಾರೆ ಸ್ವಾಮೀಜಿ ನೀವು ಜೋಳ ಹಾಕ್ತಿರೋದ್ರಿಂದ ನಮ್ಮ ಹೊಲಕ್ಕೆ ನವಿಲುಗಳು ದಾಳಿ ಮಾಡ್ತಾ ಇಲ್ಲ ಸಿ ಇಲ್ಲೇ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ಇದೇ ನಾನೇನು ಮ್ಯಾಜಿಕ್ ಮಾಡಿಲ್ಲ ಪ್ರಾಕ್ಟಿಕಾಲಿಟಿ ಇಲ್ಲೇ ಆ ಜೋಳ ಹಾಕೋದ್ರಿಂದ ಅವು ಬೇರೆ ಹೊಲಗಳಿಗೆ ಹೋಗಿ ತೊಂದರೆ ಕೊಡ್ತಿಲ್ಲ ಅವು ಇಕಾಲಜಿ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ ಅವರು ಒಬ್ರಿಗೊಬ್ರು ಸ್ನೇಹಿತರಾಗ್ಬಿಟ್ಟಿದ್ದಾರೆ ಅವ್ರ ಪಾಡವ್ರು ನಾನು ಮೊನ್ನೆ ಹೋಗಿದ್ದಾಗ ನೋಡಿದೆ ಅಷ್ಟು ನವಿಲುಗಳ ಉಪ್ಪಾಡೋ ಹೋಗ್ತೇವೆ ರೈತ ತನ್ ಪಾಡ ತಾನು ಮಳೆ ಬಂದಿದೆಯಲ್ಲ ಅವನು ದುಡಿಮೆ ಮಾಡ್ತಾ ಇದ್ದಾನೆ ಇದನ್ನ ನಾನು ನೋಡ್ಬೇಕು ಇಡೀ ದೇಶದಲ್ಲಿ ನೋಡ್ಬೇಕು ಅಂತ ಇದ್ದೀನಿ ನಾನು ಈ ಸ್ಥಿತಿನ ಮೊನ್ನೆ ಯಾರೋ ಬಂದು ಹೇಳಿದ್ರಂತೆ ಇಂಥದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ನಮ್ಮ ಹತ್ರ 10 ಲಕ್ಷ ಇದೆ ಇದು ಹಣ ಯಾವ್ದೋ ಒಂದು ಪ್ರಾಜೆಕ್ಟ್ ಉಪಯೋಗಿಸ್ಕೊಳಿದ್ರೆ ಹಳ್ಳಿಯವರು ಜ್ಞಾಪಕ ಇಟ್ಕೊಳ್ಳಿ ಹಳ್ಳಿಯವರು ವಾಪಸ್ ಕಳ್ಸ್ಬಿಟ್ಟಿದ್ರು ಬೇಡ ನಿಮ್ ದುಡ್ಡು ನೀವು ದುಡ್ಡು ಕೊಟ್ಟರೆ ತಾನೆ ಒಳಗ್ ಬರೋದು ಒಳಗ್ ಬಂದ್ಮೇಲೆ ನಿಮ್ದು ಮಾಮೂಲಿ ಶುರು ಮಾಡ್ತೀರ ಬೇರೆ ಬೆಟ್ಟಗಳ ತರ ಬೋಲ್ಡ್ ಮಾಡ್ತೀರ ಬರ್ಲೇಬೇಡಿ ಅಂತಂತೆ ಇದೊಂದು ಉದಾಹರಣೆ ಆಗಿ ತಗೊಳ್ಳಿ ಖಂಡಿತವಾಗತ್ತೆ ಹೆಲ್ದಿ ಆಗತ್ತೆ ಅಲ್ಲಿ ಎಕನಾಮಿ ಇಂಪ್ರೂವ್ ಆಗುತ್ತೆ ಹೆಲ್ತ್ ಇಂಪ್ರೂವ್ ಆಗುತ್ತೆ ಮೆಂಟಲ್ ಹೆಲ್ತ್ ಫಿಸಿಕಲ್ ಹೆಲ್ತ್ ಸೋಷಿಯಲ್ ಹೆಲ್ತ್ ಮೂರು ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಈ ಉದಾಹರಣೆ ಮೂಲಕ ನನ್ನ ಮಾತಿಗೆ ವಿಶ್ರಾಂತಿ ಕೊಡ್ತೀನಿ ನಮಸ್ಕಾರ ನಾನು ಇದ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮ ಈ ಒಂದು ಸಂಘಟನೆಯಲ್ಲಿ ನಿಮ್ಮ ಈ ಒಂದು ಫೋರಂ ಅಲ್ಲಿ ನಾನು ಜಾಯಿನ್ ಆಗ್ತೀನಿ ನನಗೂ ಬಹಳ ಕಲಿಯೋದಿದೆ ಯಾಕೆಂದ್ರೆ ದಿನನಿತ್ಯ ನೋಡ್ತಾ ಇದ್ದೀನಿ ಮಾರಣ ಮರಗಳ ಮಾರಣ ಹೋಮಗಳನ್ನ ನೋಡ್ತಾ ಇದ್ದೀನಿ ಆ ಮೇಕೆಗಳು ಆ ಪಶು ಪ್ರಾಣಿಗಳು ಅವಕ್ಕೆ ಎಲ್ಲೂ ಏನೂ ಸಿಗ್ತಾ ಇಲ್ಲ ಮನುಷ್ಯ ಒಂದೇ ಸಮಯ ಕತ್ತರಿಸ್ತಾ ಇದ್ದಾನೆ ಯಾತಕ್ಕೆ ಬೇಕು ಈ ಪ್ರಪಂಚ ಅಂತ ಅನ್ಸ್ಬಿಟ್ಟಿದೆ ಆದ್ರಿಂದ ಈ ವೇದಿಕೆ ಮೂಲಕ ನಾನು ಕೇಳ್ಕೊಳ್ಳೋದೇನಂದ್ರೆ ಪಠ್ಯ ಪುಸ್ತಕದಲ್ಲಿ
ಪ್ರಕೃತಿಯ ಅಥವಾ ಎನ್ವಿರಾನ್ಮೆಂಟ್ ಆ ವಿಚಾರವನ್ನ ಮೊದಲು ಇಂಟ್ರೊಡ್ಯೂಸ್ ಮಾಡಿ. ಪ್ರತಿಯೊಬ್ಬ ಹುಡುಗನಿಗೆ ಗೊತ್ತಾಗ್ಬೇಕು. ಸುಮ್ಮನೆ ಜೂನ್ ತಿಂಗಳಲ್ಲಿ 14-15 ತಾರೀಕು ತಗೊಂಡೋಗ್ಬಿಟ್ಟು ಅಲ್ಲೆಲ್ಲೋ ಸಸಿ ಹಾಕದಲ್ಲ, ಪೂರ್ಣ ಜೀವನ ಪೂರ್ತಿ ಅವನು ಆ ಸಸಿಗಳನ್ನ ಹಾಕುವಂತ ಮನೋಭಾವನೆ ಇಟ್ಕೋಬೇಕು. ಎರಡನೇದು, ಎಲ್ಲೇ ಬಿಲ್ಡಿಂಗ್ ಕಟ್ಲಿ, ಎಲ್ಲೇ ರಸ್ತೆ ಮಾಡ್ಲಿ, ಎಲ್ಲೇ ಅಭಿವೃದ್ಧಿ ಕೆಲಸ ಮಾಡ್ಲಿ, ಅದಕ್ಕೆ ಪೂರಕವಾಗಿ ಗಿಡಗಳನ್ನ ಬೆಳೆಸಿ ಅವನ್ ತೋರಿಸಿ ಅವನ ರಸೀಟ್ ತೋರಿಸ್ಬೇಕು, ಅವನ ಅದರ ಸರ್ಟಿಫಿಕೇಟ್ ತೋರಿಸ್ಬೇಕು. ಈಗ ಹೇಗೆ ಆಧಾರ್ ಕಾರ್ಡ್ ಅಂತಿದೆಯೋ ಹಾಗೆ ಅವನ ಮನೆಯಲ್ಲಿ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಮಾಡಿದಾನ ಅವನು, ಅವನು ಇಷ್ಟು ಮರ ಕಡ್ದಿದ್ರು ಇಷ್ಟು ಮರ ಹಾಕಿದಾನೆ ಅನ್ನೋ ಗುರುತಿರೋ ತರ ಅದೊಂದು ಕಂಪಲ್ಸರಿ ಮಾಡ್ಬೇಕು. ಮತ್ತೆ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು, ನೀವು ಮಾಡಿ ಏನ್ ಬೇಕೋ ಅಭಿವೃದ್ಧಿ ಮಾಡ್ಕೊಳ್ಳಿ, ಆದ್ರೆ ಪ್ರಕೃತಿಯನ್ನ ನಾಶ ಮಾಡಬೇಡಿ. ಬೇರೆ ದೇಶಗಳು ತೋರಿಸ್ಕೊಟ್ಟಿದೆ ನಮಗೆ, ನ್ಯೂಜಿಲೆಂಡ್ ಒಂದು ಎಕ್ಸಾಂಪಲ್ ಕೊಡ್ಬಹುದು. ನಾವು ನಮ್ಮ ಇಂಡಿಯನ್ ಕ್ರಿಕೆಟರ್ಸ್ ಅಲ್ಲಿ ಹೋಗಿ ಇಳಿದಾಗ ಅವ್ರು ಶೂನ ಚೇಂಜ್ ಮಾಡ್ಬಿಟ್ರು, ತಗೊಂಬರ್ಬೇಡಿ ಆ ಶೂ, ಆ ಶೂ ಕೆಳಗಡೆ ಎಲ್ಲ ಇರು, ಇದನ್ನೆಲ್ಲ ತರಬೇಡಿ, ನೀವು ಶೂ ಚೇಂಜ್ ಮಾಡಿ ಅಂತ ಅಷ್ಟು ಸ್ಟ್ರಿಕ್ಟ್ ಅಲ್ಲಿ. ಎಂತ ಅದು ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು. ಯು ಕೆ ನಲ್ಲಿ ಹೋಗಿ ನೋಡಿ ಎಷ್ಟು ಹಸಿರುಗಳಿದೆ. ದೇ ಫಾಲೋ ದೇ ಫಾಲೋ. ನಮ್ಮಲ್ಲಿ ಬರೀ ಜನ ಇದ್ದಾರೆ, ನಾಗರಿಕರು ಇಲ್ಲ. ವಿ ಹ್ಯಾವ್ ಓನ್ಲಿ ಪೀಪಲ್, ವಿ ಡೋಂಟ್ ಹ್ಯಾವ್ ಸಿಟಿಸನ್ಸ್. ಇದು ನನ್ನ ಮಾತು. ನಮಸ್ಕಾರ. ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಸರ್, ಮನಮುಟ್ಟುವ ಹಾಗೆ. ನಿಮ್ಮ ವಾಯ್ಸ್ ಅಲ್ಲೇ ನೋಡ್ಬೋದು ಎಷ್ಟು ಕನ್ಸರ್ನ್ ಇದೆ ಪ್ರಕೃತಿ ಸಲುವಾಗಿ. ಆಮೇಲೆ ಆ ನೋವು ಈ ಮೂಲಕ ಎಲ್ಲರಿಗೂ ಒಂದು ಅವೇರ್ನೆಸ್ ಸ್ಪ್ರೆಡ್ ಆಗ್ಲಿ ಅಂತ ಹೇಳಿ ನಮ್ಮ ಬಯಕೆ. ಯಾರಿಗಾದ್ರೂ ಪ್ರಶ್ನೆಗಳಿದ್ರೆ ಕೈ ಎತ್ತುವ ಮೂಲಕ, ಬೈ ರೇಸಿಂಗ್ ಯುವರ್ ಹ್ಯಾಂಡ್ ಯು ಕ್ಯಾನ್ ಆಸ್ಕ್ ದ ಕ್ವೆಶನ್ಸ್. ಸರ್, ನನಗೊಂದು ಪ್ರಶ್ನೆ ಇದೆ ಇಲ್ಲಿ. ಸರ್ಕಾರ ಹೌದು, ಅದು ತನ್ನ ಕೆಲಸ ಮಾಡಬೇಕು, ಅದಕ್ಕೆ ಅದಕ್ಕೆ ಪವರ್ ಇದೆ. ಆದ್ರೆ ನಮ್ ವಾಟ್ ವಿ ಕ್ಯಾನ್ ಡೂ ಅಟ್ ಅವರ್ ಸೈಡ್ ಟು ಪ್ರೊಟೆಕ್ಟ್ ಎನ್ವಿರಾನ್ಮೆಂಟ್. ನೀವು ಒಳ್ಳೆ ಉದಾಹರಣೆ ಇದೆ, ಅಪ್ಪಿಕೋ ಆ ಒಂದು ಯೋಜನೆ ಇತ್ತು. ಆ ಅದರ ಒಂದು ಕೆಲಸಗಳು ಇಡೀ ದೇಶದಲ್ಲಿ ವ್ಯಾಪ್ತ ಆಗ್ತು. ಬಹುಗುಣ ಅವ್ರು ಇಲ್ಲ, ಈಗ ತಾನೇ ಅವರು ತೀರ್ಕೊಂಡ್ರು. ನಮ್ಮಲ್ಲಿ ಜನಶಕ್ತಿ, ಜನರಲ್ಲಿ ವಿ ಶುಡ್ ಕ್ರಿಯೇಟ್, ವಿ ಶುಡ್ ಮೋಟಿವೇಟ್ ಮೈಂಡ್ ಸೆಟ್. ವಿ ಶುಡ್ ಚೇಂಜ್ ದ ಮೈಂಡ್ ಸೆಟ್ ಆಫ್ ದ ಪಬ್ಲಿಕ್ ಪೀಪಲ್. ದೇ ಶುಡ್ ಅಂಡರ್ಸ್ಟ್ಯಾಂಡ್ ದಿ ವ್ಯಾಲ್ಯೂ ಆಫ್ ಎನ್ವಿರಾನ್ಮೆಂಟ್, ದೇ ಶುಡ್ ಅಂಡರ್ಸ್ಟ್ಯಾಂಡ್ ದಿ ವ್ಯಾಲ್ಯೂ ಆಫ್ ಟ್ರೀಸ್, ದೇ ಶುಡ್ ಅಂಡರ್ಸ್ಟ್ಯಾಂಡ್ ದಿ ವ್ಯಾಲ್ಯೂ ಆಫ್ ನೇಚರ್, ಪ್ರೊಟೆಕ್ಟಿಂಗ್ ದಿ ನೇಚರ್. ಬಿಕಾಸ್ 4-5 ಜನ, ಒಂದು 10 ಜನ ಕೂಕೊಂಡ್ರೆ ಸರ್ಕಾರ ಆಗ್ಲಿ ಅಥವಾ ಬೇರೆಯವ್ರು ಯಾರಲ್ಲ, ಇದು ಜನಾಂದೋಲನ ಆಗ್ಬೇಕು, ಜನಾಂದೋಲನ ಆಗ್ಬೇಕು. ಇಟ್ ಶುಡ್ ಬಿಕಮ್ ಎ ಪಬ್ಲಿಕ್, ಇಟ್ ಶುಡ್ ಬಿಕಮ್ ಎ ಪೀಪಲ್ಸ್ ಫೈಟ್ ಎಗೇನೆಸ್ಟ್ ದಿ ಪ್ರೊಟೆಕ್ಟಿಂಗ್ ದಿ ಎಂತದ್ದು ಅಫಾರೆಸ್ಟೇಷನ್ ಮಾಡೋದು. ವಿ ಶುಡ್ ಸ್ಟಾಪ್ ಇಟ್. ನಮ್ಗೆ ಎಲ್ಲ ರೀತಿನೂ ನಾವು ಯೋಚನೆ ಮಾಡ್ಬೇಕು. ಪ್ರಕೃತಿನ ಉಳಿಸ್ಬೇಕಂದ್ರೆ ಇದು ಜನಾಂದೋಲನ ಆಗ್ಬೇಕು. ನಮ್ಮ ಶ್ರೀ ಯಲ್ಲಪ್ಪ ರೆಡ್ಡಿ ಅವ್ರಿಗೆ ನಾನು ಎಷ್ಟು ಸರಿ ಜ್ಞಾಪಿಸ್ಕೊಂಡ್ರು ಸಾಲದು, ಅಂತ ಮಹಾಮಹಿಮರು ಬೇರೆ ಬೇರೆಯವರೆಲ್ಲ ಕೂತಿದ್ದಾರೆ. ಅವರೆಲ್ಲರೂ ಈಗ ಎಚ್ಚರ ತಗೊಂಡು ಈ ಒಂದು ಪ್ಯಾಂಡಮಿಕ್ ಹಿನ್ನೆಲೆಯಲ್ಲಿ ಈಗ್ಲಾದ್ರೂ ಬುದ್ಧಿ ಬಂದಿದೆ, ಬನ್ನಿ ಅಂತ ಹೇಳ್ಬೇಕು. ಆಮೇಲೆ ವೇಸ್ಟ್ ಮ್ಯಾನೇಜ್ಮೆಂಟ್ ನೋಡಿ, ನಮ್ಮ ವೇಸ್ಟ್ ಮ್ಯಾನೇಜ್ಮೆಂಟ್ ಹೇಗಿದೆ. ನಾವು ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನಮ್ಮ ಸಂಸ್ಥೆಯಿಂದ 1 ಲಕ್ಷಕ್ಕೂ ಹೆಚ್ಚು ಮಾಸ್ಕ್ ಕೊಟ್ಟಿದ್ದೀವಿ. ಆ ಮಾಸ್ಕ್ ಏನು ಪರ್ಮನೆಂಟ್ ಅಲ್ಲ, ಅದು ಬಿಸಾಕದೆ, ಯೂಸ್ ಅಂಡ್ ಥ್ರೋ. ಎಷ್ಟು ದಿವಸ ಬೇಕೋ ಮಾಡಿ ವಾಶ್ ಮಾಡಿದ್ದಾರೆ, ಕೆಲವು ಕಿತ್ತೋಗುತ್ತೆ. ಅಲ್ಲ, ಎಲ್ಲಿ ಬಿಸಾಕಿದ್ದಾರೆ, ಭೂಮಿ ಮೇಲೆ ಬಿಸಾಕಿದ್ದಾರೆ. ಪ್ಲಾಸ್ಟಿಕ್ ಸ್ಯಾಚೆಟ್ಸ್ ಪ್ಯಾಕೆಟ್ಸ್ ಎಲ್ಲಿ ಬಿಸಾಕಿದ್ದಾರೆ, ಅಲ್ಲೇ ಬಿಸಾಕಿದ್ದಾರೆ. ಸೊ ವಿ ಡೋಂಟ್ ನೋ ಹೌ ಟು ಮ್ಯಾನೇಜ್ ವೇಸ್ಟ್. ಸೊ ವೇಸ್ಟ್ ಮ್ಯಾನೇಜ್ಮೆಂಟ್ ಈಸ್ ಒನ್ ಮೋರ್ ಇಂಪಾರ್ಟೆಂಟ್ ಥಿಂಗ್ ಟು ಪ್ರೊಟೆಕ್ಟ್ ದಿ ಎನ್ವಿರಾನ್ಮೆಂಟ್. ವಿ ಡೋಂಟ್ ನೋ ಹೌ ಟು ಮ್ಯಾನೇಜ್ ದಿ ವೇಸ್ಟ್. ಮೊದಲು ತಿಪ್ಪೆ ಅಂತಿತ್ತು, ತಿಪ್ಪೆಗೆ ಹೋಗಿ ಅಲ್ಲಿ ಹಾಕೋರು, ಒಂದ್ ಸ್ಥಳ ಅಂತಿತ್ತು. ಈಗ ಓದಿರೋನು BMW ದಲ್ಲಿ ಹೋಗ್ತಿರ್ತಾನೆ, ಐಸ್ ಕ್ರೀಮ್ ತಿನ್ಬಿಟ್ಟು ಆ ಕೋನ್ನ ಹೊರಗಡೆ ಬಿಸಾಕ್ತಾನೆ, ಆಮೇಲೆ ಸ್ಯಾಚೆಟ್ಸ್ ಬಿಸಾಕ್ತಾನೆ, ಮತ್ತೆ ಏನಂದ್ರೆ ಅದನ್ನ ತೆಗೆದು ಸಿಗರೇಟ್ ಇದ್ದು ಅದನ್ನ ಬಿಸಾಕ್ತಾನೆ. ಬುದ್ಧಿವಂತರಾದವ್ರು ಹೀಗ್ ಮಾಡಿದಾಗ ಬೇರೆಯವ್ರಿಗೆ ಮಾಡ್ತಿರ್ತಾರ. ಸೊ ಅವೇರ್ನೆಸ್ ಒಂದ್ ನನ್ನ ಔಷಧಿ ಏನು ಅಂದ, ಜನಾಂದೋಲನ ಆಗ್ಬೇಕು. ಇಟ್ ಶುಡ್ ಬಿಕಮ್ ಪೀಪಲ್ಸ್ ಫೈಟ್ ಎಗೇನೆಸ್ಟ್ ದಿಸ್ ಟೈಪ್ ಆಫ್ ರಿಮೂವಿಂಗ್ ದಿ ಫಾರೆಸ್ಟ್ ಎಕ್ಸೆಟ್ರಾ, ಪ್ರೊಟೆಕ್ಟಿಂಗ್ ದಿ ನೇಚರ್ ಅಂತ ಹೇಳ್ಬೋದು. ಹೇಳಿ ತಾಯಿ ಬಸವರಾಜ್ ಅವ್ರ ಕ್ವಶನ್ ಕೇಳ್ಬೋದು. ಯು ಹ್ಯಾವ್ ರೇಸ್ ದ ಹ್ಯಾಂಡ್ ಬಸವರಾಜ್ ಜರ ಕುಂತಿ. ಅನುಷ್ ಅವ್ರೆ. ಹಾ ಸರ್.
ಸ್ವಾಮೀಜಿಯವರ ಪರ್ಮಿಷನ್ ತಗೊಂಡು ಅದೊಂದು ಪ್ಲೇ ಮಾಡಿದ್ರೆ ಕ್ಯಾಂಪಸ್ ವಿಷಯ ಗೊತ್ತಾಗ್ಲಿ. ಹಾ ಸರ್, ಸರ್ ಅದು ಒಂದು ವಾಟ್ಸ್ಆಪ್ ಅಲ್ಲಿ ಕಳಿಸ್ತೀರಾ ಸರ್? ಅದು ಸಿಗ್ತಾ ಇಲ್ಲ ನಂಗೆ, ನಾನು ಮೆಸೇಜ್ ಮಾಡಿದ್ದೆ ನಿಮ್ಗೆ. ಹೌದಾ, ಆಯ್ತು. ಮತ್ತೆ ಯಾರಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಬಸವರಾಜ್ ಸ್ವಾಮೀಜಿಯವರಿಗೆ ಮತ್ತೊಂದು ಪ್ರಶ್ನೆ. ದೇವಸ್ಥಾನಗಳು ಅಥವಾ ಹಿಂಗ ಮಠಗಳು ಅವ್ರೇನಾದ್ರೂ ಕಾಂಟ್ರಿಬ್ಯೂಟ್ ಮಾಡ್ಬೋದಾ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಬಗ್ಗೆ ಅಂತ? ಖಂಡಿತ ಮಾಡಬಹುದು. ಅವ್ರೀಗ ನಮ್ಮ ಸಂಸ್ಕೃತಿಯ ಹಿನ್ನೆಲೆ ಹಿಂದಕ್ಕೆ ಹೋಗಿ ನೋಡಿ, ನಾವು ಪೂಜೆ ಮಾಡ್ತಿದ್ದು ಬೇವಿನ ಮರ, ಅರಳಿ ಮರ, ಆಲದ ಮರ, ಪಂಚವಟಿ ಅಂತ ಶ್ರೀರಾಮಕೃಷ್ಣ ಪರಮಹಂಸರ ಸಾಧನಾ ಕ್ಷೇತ್ರವೇ ಮರಗಳ ಆ ಒಂದು ದಿವ್ಯ ಧಾಮ, ತಪೋಭೂಮಿ. ಅವರುಗಳು ಬಹುಶಃ ಮನಸ್ಸು ಮಾಡಿದ್ರೆ ಮಾಡಬಹುದು. ಕೆಲವ್ರು ಮಾತ್ರ ಅದ್ರ ಆ ದಿಕ್ಕಿನಲ್ಲಿ, ನೀವು ತುಂಬಾ ಬಹಳ ಮುಖ್ಯವಾದ ಪ್ರಶ್ನೆ ಹಾಕಿದ್ದೀರಾ, ಕೆಲವ್ರು ಮಾತ್ರ ಆ ದಿಕ್ಕಿನಲ್ಲಿ ಮುಂದುವರಿತಾರೆ. ಯಾಕಂದ್ರೆ ಸ್ವಾಮಿಗಳು ಒಬ್ಬ ಸನ್ಯಾಸಿ ಅಥವಾ ಒಂದು ಮಠದ ಪರಂಪರೆ ಇವರು ಶುರು ಮಾಡಿದ್ರೆ ಜನ ಅವ್ರನ್ನ ಫಾಲೋ ಮಾಡ್ತಾರೆ. ಆದ್ರಿಂದ ನನಗ ಅನ್ಸುತ್ತೆ ಮಠಮಾನ್ಯಗಳು ತಮ್ಮ ಒಂದು ಪರಿಧಿಯಲ್ಲಿ ಅಥವಾ ತಮ್ಮ ಆ ಜುರಿಡಿಕ್ಷನ್ ಏನಿದೆ ಆ ಒಂದು ಪರಿಧಿಯಲ್ಲಿ ಕೆಲಸ ಮಾಡಬಹುದು. ಮುಖ್ಯವಾಗಿ ಕೆಲವು ಸನ್ಯಾಸಿ ಕಪೋತ ಗುಡ್ಡವನ್ನ ಕಾಪಾಡದಂತಹ ಅಥವಾ ಅದನ್ನ ಸಂರಕ್ಷಣೆ ಮಾಡ್ತಿರುವಂತಹ ಗುರುಗಳು ಸ್ವಾಮಿಗಳನ್ನ ನಾನು ಮಾತನಾಡಿಸಿದ್ದೀನಿ. ಕೆಲವು ಸ್ವಾಮಿಗಳು ಆ ರೀತಿ ಮಾಡ್ತಿದ್ದಾರೆ, ಆದ್ರೆ ಸಾಲದು, ಏನೇನೂ ಸಾಲದು. ಅದರಿಂದ ನೀವು ಹೇಳಿದ ರೀತಿ ಮಠಮಾನ್ಯಗಳು ಈಗ ತಮ್ಮ ಒಂದು ಇನ್ಫ್ಲೂಯೆನ್ಸ್ ಅಲ್ಲಿ ಜನಗಳಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿದ್ರೆ ಖಂಡಿತವಾಗಿ ಅದರ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ. ಸರ್, ಮತ್ತೆ ಒಂದು ಮನೋಭಾವ, ಎಲ್ಲರೂ ಕಸ ಹಾಕ್ತಾ ಇದ್ದಾರೆ, ಎಲ್ಲರೂ ಈ ತರ ಮಾಡ್ತಾ ಇದ್ದಾರೆ, ನಾವೊಬ್ನೇ ಮಾಡಿದ್ರೆ ಏನಾಗುತ್ತೆ ಅಂತ ಅನ್ನೋ ಮನೋಭಾವ ಇದ್ದವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ? ಮೊದಲು ಮಾನವನಾಗು, ನೀನ್ ಹೇಗ್ ಮಾಡ್ತಿ, ಅವ್ರೇನಾದ್ರೂ ಮಾಡ್ಕೊಳ್ಳಿ, ಸ್ವಲ್ಪ ದಿವಸ ಮಾಡಿ ನೀನ್ ತೋರ್ಸ್ಕೊಡು ಹೇಗ್ ನೀನ್ ಇದನ್ ಮಾಡಿದ್ಯ ನೋಡಿ. ಒಂದಾನೊಂದ್ ಕಾಲದಲ್ಲಿ ಕಸಾನ ಎಲ್ಲಾಂದ್ರೂ ಬಿಸಾಕ್ತಿದ್ರು, ಈಗ ನಿಧಾನ ಬದಲಾವಣೆ ಆಗ್ತಾ ಇದೆ. ನಾನ್ ಹಾಗಂತ ಎವ್ರಿಥಿಂಗ್ ಇಸ್ ಬ್ಯಾಡ್ ಅಂತ ಏನು ಹೇಳ್ತಿಲ್ಲ. ದೇರ್ ಇಸ್ ಎ ಲಾಟ್ ಆಫ್ ಚೇಂಜ್ ಹ್ಯಾಸ್ ಕಮ್ ಇನ್ ದ ಮೈಂಡ್ ಸೆಟ್ ಆಫ್ ಪೀಪಲ್, ಇನ್ ದ ಮೈಂಡ್ ಸೆಟ್ ಆಫ್ ಪಬ್ಲಿಕ್. ಬಟ್ ಇಟ್ ಶುಡ್ ಬಿ ಮೋರ್ ಇಂಟೆನ್ಸ್ ಆಗ್ಬೇಕು, ಅದು ಇನ್ನೂ ಪವರ್ಫುಲ್ ಆಗ್ಬೇಕು. ನೋಡಿ, ಉದಾಹರಣೆ ಕೊಡ್ತೀನಿ. ನಮಗೆ ಗೊತ್ತಿಲ್ಲ ಪ್ಲಾಸ್ಟಿಕ್ ನ ಯಾವ ರೀತಿ ನಾವು ಬಿಸಾಕ್ಬೇಕು ಅಂತ ಗೊತ್ತಿಲ್ಲ. ನಾವು ಕಸ ಅಂತ ಬಿಸಾಕ್ತೀವಿ, ಅದು ಕಸ ಅಲ್ಲ, ಅದೊಂದು ವಿಷ. ಅದನ್ನ ಒಂದ್ ಕಡೆ ನಾವು ಬೇರೆ ಬಾಕ್ಸ್ಗಳು ಮಾಡಿ ಬೇರೆ ಕಡೆ ಹಾಕ್ಬೇಕು ಅಂತ ತಿಳಿಸ್ಕೊಡ್ಬೇಕು, ಸಾಮಾನ್ಯ ಮನುಷ್ಯನಿಗೆ ತಿಳಿಸಿ ಕೊಡ್ಬೇಕು. ನಾವು ಹಾಗೆ ಮಾಡ್ಕೊಂಡಿದ್ರೆ ಅವನ್ ಯಾಕೆ ಹೀಗ್ ಮಾಡ್ತಾನೆ, ಇವನ್ ಯಾಕೆ ಹೀಗ್ ಮಾಡ್ತಾನೆ ಅಂತ ನೋಡಿದ್ರೆ ನಾವು ಉದ್ಧಾರ ಆಗೋ ಕಾಲ. ನಿನ್ನ ಕಾಂಟ್ರಿಬ್ಯೂಷನ್ ಏನು ನಿನ್ ದೇಶಕ್ಕೆ, ನಿನ್ನ ಕಾಂಟ್ರಿಬ್ಯೂಷನ್ ಏನು ಈ ಸಮಾಜಕ್ಕೆ? ನೀನೇ ಹೋಗಿ ಆ ಕಸ ಎತ್ತಿದ್ರೆ ನೀನ್ ನಿಜವಾಗ್ಲೂ ದೇಶಭಕ್ತನಾಗ್ತೀಯ. ನಾನು ಎಷ್ಟೋ ಸರಿ ಆಗ ಮಾಡ್ತೀನಿ. ನಮ್ಮ ಹಾಸ್ಪಿಟಲ್ ಅಲ್ಲಿ ನಾವು ಮಧ್ಯ ಮಧ್ಯೆ ಕ್ಲೀನಿಂಗ್ ಇಟ್ಕೋತೀವಿ. ನಮ್ಮ ಹಾಸ್ಪಿಟಲ್ ಕ್ಲೀನಿಂಗ್ ವಿ ಹಾವ್ ಗಾಟ್ 50-bed ಹಾಸ್ಪಿಟಲ್ ಸಪೋರ್ಟೆಡ್ ಬೈ ಇನ್ಫೋಸಿಸ್ ಫೌಂಡೇಶನ್. ನಾನು ಫಸ್ಟ್ ಬರೀತೀನಿ ಪಬ್ಲಿಕ್ ಟಾಯ್ಲೆಟ್ ಕ್ಲೀನ್ಡ್ ಬೈ ಸ್ವಾಮೀಜಿ. ನನಗ್ ಬಿಟ್ಬಿಡೋದು ಅಂತ ಹೇಳ್ತೀನಿ. ಮತ್ತೊಬ್ರು ಬೇರೆ ಬೇರೆ, ಹೀಗೆ ನಮ್ಮನ್ನ ನಾವು ನೋಡ್ಕೋಬೇಕು. ಅದು ಅವ್ರು ಮಾಡಲ್ಲ ಇವ್ರು ಮಾಡಲ್ಲ ಅಂತಾರೆ. ಈಗ ನೋಡಿ, ಈಗ ಈ ಜನಗಳೇ ತಾನೇ ಸರ್ಕಾರಿ ಆಸ್ಪತ್ರೆಗೆ ಹೋಗೋದು, ಈ ಜನಗಳೇ ತಾನೇ ರೈಲ್ವೆ ಸ್ಟೇಷನ್ಗೆ ಹೋಗೋದು, ಈ ಜನಗಳೇ ತಾನೇ ಬಸ್ ಸ್ಟ್ಯಾಂಡ್ಗೆ ಹೋಗೋದು. ಅಲ್ಲಿ ಬಿಸಾಕ್ತಾರೆ, ಅಲ್ಲಿ ಹೆಂಗಂದ್ರೆ ಹಂಗೆ ಬಿಸಾಕ್ತಾರೆ, ಅಲ್ಲಿ ಐಸ್ ಕ್ರೀಮ್ ತಿಂದ್ರೆ ಅದನ್ನ ಬಿಸಾಕ, ಮನೇಲಿ ಬಿಸಾಕಲ್ಲ. ಅವರು ಓನರ್ಶಿಪ್ ಇಲ್ಲ, ದೇಸೆ ಇಟ್ ಬಿಲಾಂಗ್ಸ್ ಟು ಗೌರ್ಮೆಂಟ್. ಈಗ ನೋಡಿ, ಎಳ್ನೀರು ಕುಡಿಯೋರು ಯಾರು, ಇವನೇ. ಆ ಎಳ್ನೀರ್ ಒಳಗಿರುವಂತ ತಿರುಳು ತಿನ್ನೋನ್ ಯಾರು, ಇವನೇ. ಬಿಸಾಕವನ್ ಯಾರು, ಇವನೇ. ಕ್ಲೀನ್ ಮಾಡ್ಲಿಲ್ಲ ಅಂತ ಫೋನ್ ಮಾಡೋನು ಇವನೇ, ಎಲ್ಲಿಗೆ, ಮುನ್ಸಿಪಾಲ್ಟಿಗೆ. ಆ ಬಿಸಾಕುವಾಗ ನಾಗರಿಕ ಪ್ರಜ್ಞೆ ಇದ್ರೆ, ಅದನ್ನ ಎಲ್ಲಿ ಬಿಸಾಕ್ಬೇಕು ಅಂತ ಯೋಚನೆ ಇದ್ರೆ ಅವನು ಹಾಗಾಗ್ತಿರ್ಲ. ಈ ದೇಶ ನಮ್ಮಲ್ಲಿ ತುಂಬಾ ಸ್ವಾರ್ಥಿಗಳ ದೇಶವಾಗ್ಬಿಟ್ಟಿದೆ. ಈ ದೇಶ ನಿಸ್ವಾರ್ಥತೆಯಿಂದ ಕೂಡಿದಂತ ದೇಶವಾಗಿತ್ತು. ಬುದ್ಧ, ಮಹಾವೀರ ಇಂತಹ ಮಹಾನ್
ನಾಯಕರು ನಮ್ಮ ದೇಶದಲ್ಲಿ ತೋರಿಸ್ಕೊಟ್ಟಿದ್ರು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ ಎರಡು ಕಣ್ಣು ತ್ಯಾಗ ಮತ್ತು ಸೇವೆ ಅಂತೆಲ್ಲ ಹೇಳಿದ್ರು. ಅದೆಲ್ಲ ಹೊರಟೋಗ್ಬಿಟ್ಟಿದೆ ತಾಯಿ. ಈಗ ಏನಂದ್ರೆ ನೀವ್ ಹೇಳ್ದಂಗೆನೆ ನಾನ್ ಬದುಕ್ಬೇಕು ಅಂತ. ಸುಬ್ಬಮ್ಮನವ್ರ ಮನೆ ಕಸವನ್ನ ಅಂಬುಜಮ್ಮನವ್ರ ಮನೆಯಲ್ಲಿ ಹಾಕ್ತಾರೆ, ಅಂಬುಜವ್ರ ಮನೆ ಕಸವನ್ನ ಸರಸ್ವತಮ್ಮನ ಮನೆಯಲ್ಲಿ ಹಾಕ್ತಾರೆ, ಹೀಗೆ ಅವ್ರವ್ರ ಮನೆ ಕಸನ್ ಪಕ್ಕ ಪಕ್ಕಕ್ಕೆ ಹಾಕೊಂಡು ಹೋಗ್ತಾರೆ. ವಿನಃ ಯಾರು ಇದು ನನ್ನ ಏರಿಯಾ, ಇದು ನಾನು ಶುಚಿಯಾಗಿಡ್ಬೇಕು, ನನ್ನ ಮಕ್ಕಳ ಆರೋಗ್ಯ, ನನ್ನ ಮೊಮ್ಮಕ್ಕಳ ಆರೋಗ್ಯದ ಸ್ಥಳ ಅಂತ ಅದು ಓನರ್ಶಿಪ್ ಬರ್ದೇ ಇದ್ರೆ ವೆರಿ ಡಿಫಿಕಲ್ಟ್ ಟು ಚೇಂಜ್ ದಿ ಮೈಂಡ್ ಸೆಟ್ ಆಫ್ ದಿಸ್ ಪ್ರೆಸೆಂಟ್ ಪೀಪಲ್. ಎಸ್ ಸರ್. ಮತ್ತೆ ಚೇತನ್ ಅನ್ನೋರ್ ಪ್ರಶ್ನೆ ಕೇಳ್ತಾರೆ, ಇವನ್ ಆಫ್ಟರ್ ಕ್ರಿಯೇಟಿಂಗ್ ಅವೇರ್ನೆಸ್ ಸ್ಟಿಲ್ ದೇರ್ ಇಸ್ ಕಂಟಿನ್ಯೂಷನ್ ಆಫ್ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್. What should be done in this regard? It should be continued. You can't change whole in a day. Rome was built not in a day. You should continue. Perseverance irbeku. Swami Vivekananda on kada helta, take up one idea, think on that idea, dream on that idea, work on that idea alone. This is the way to success anta. We should start working. Adhenagutte nidhanagi ee kelasagalu shashvatavagi ulkolutve. ನಮ್ಗೆ ಅನ್ಸುತ್ತೆ ಇದು ಬಿಗಿನಿಂಗ್, ಯಾಕಂದ್ರೆ ಇದು ಫಾಸ್ಟ್ ಫಾಸ್ಟ್ ಲೈಫ್, ಫಾಸ್ಟ್ ಫುಡ್ ತರ. ಈಗೆಲ್ಲ ನಮಗೆ ಎಲ್ಲ ಫಾಸ್ಟ್ ಆಗ್ಬಿಡ್ಬೇಕು ಅಂತ ಆಗೋದಿಲ್ಲ. ಅದು ಇದೆಲ್ಲ ನಿಧಾನಾಗಿ ಮಂದಗತಿಯಿಂದ ಆರಂಭವಾಗಿ ಶಾಶ್ವತವಾಗಿ ಉಳಿಯುವಂತ ಕೆಲಸಗಳಿದು ನನ್ನ ಅನಿಸಿಕೆ. ಇವತ್ತು ನಾವು ಇದೇ ಕೇರಾಂಪುರದ ಹಳ್ಳಿಗಳಲ್ಲಿ ಹೋಗಿ ಸಸಿಗಳನ್ನ ನೆಟ್ಟು ಬಂದು ಮತ್ತೆ ಮತ್ತೆ ಹೋಗಿ ನೋಡ್ಕೊಂಡ್ಬಂದು ಇಷ್ಟೆತ್ತರ ಆಗ್ತಿದೆ ಇಷ್ಟೆತ್ತರ ಆಗ್ತಿದೆ ಅದು ಬೆಳೆಯಷ್ಟು ನಮ್ಗೆ ಸಂತೋಷವಾಗತ್ತೆ. ಇದ್ರಲ್ಲಿ ಅರ್ಥ ಏನಂದ್ರೆ ನಿನ್ನ ಕೆಲಸಕ್ಕೆ ನೀನು ಪೂರ್ಣವಾಗಿ ಮನಸ್ಸಿಟ್ಟು ಆ ಕೆಲಸವನ್ನ ಪ್ರೀತಿಸ್ಬೇಕು ನೀನು. ಆಗ ಕೆಲಸದಿಂದ ಪ್ರತಿಫಲ ಸಿಗುತ್ತೆ ನಿಂಗೆ. ಬೇಕಾಬಿಟ್ಟಿಯಾಗಿ ಕೆಲಸ ಮಾಡಿದ್ರೆ ಯಾರೋ ಡಿಪಾರ್ಟ್ಮೆಂಟ್ನವ್ರು ಹಾಕ್ತಾರೆ ನೋಡಿ, ರಸ್ತೆನಲ್ಲಿ ಗಿಡಗಳು ಹಾಕ್ಬಿಟ್ಟು ಹೊರಟೋಗ್ತಾರೆ, ಅದ್ ಏನಾಯ್ತು ಅಂತ ಕೇಳೋರಿಲ್ಲ. ಆ ರೀತಿ ಕೆಲಸ ಮಾಡು. ಯು ಶುಡ್ ಲವ್ ಯುವರ್ ಡ್ಯೂಟಿ, ಯು ಶುಡ್ ಡೂ ಯುವರ್ ಡ್ಯೂಟಿ ಆಸ್ ಎ ಮಾಸ್ಟರ್, ನಾಟ್ ಆಸ್ ದಿ ಸರ್ವೆಂಟ್. ಧನ್ಯವಾದಗಳು ಸರ್. ಮತ್ತೆ ಇನ್ನೊಂದು ಪ್ರಶ್ನೆ ಇದೆ ಅಶ್ವಿನಿ ಅವರಿಂದ. ಸರ್ಕಾರ ರಸ್ತೆ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಭೂ ಕಬಳಿಕೆಯನ್ನು ಮಾಡುತ್ತಿರುವುದು ಎಷ್ಟು ಸರಿ? ಮತ್ತೆ ಅವ್ರು ಹೇಳ್ತಾರೆ ಕೃಷಿ ಭೂಮಿಯನ್ನು ಹಾಗೆ ಉಳಿಸಿಕೊಂಡು ಅಭಿವೃದ್ಧಿ ಮಾಡಲು ಸಾಧ್ಯವಾಗುವುದಿಲ್ಲವೇ? ಮನಸ್ಸು ಮಾಡ್ಬೇಕಲ್ಲ. ಈಗ ಯಾರು ಬೆಕ್ಕಿಗೆ ಗಂಟೆ ಕಟ್ಟೋರು ಅಂತ ಕನ್ನಡದಲ್ಲಿ ಹೇಳ್ತೀವಿ ನಾವು, ಯಾರು ಹೇಳ್ತಾರ ಅವ್ರಿಗೆ? ಈಗ ಅನೇಕ ನಿದರ್ಶನಗಳು ನಾನು ಕೊಡಬಲ್ಲೆ. ರಸ್ತೆನಲ್ಲಿ ವೆಹಿಕಲ್ಸ್ ಬರ್ತಾ ಇದೆ, ವೆಹಿಕಲ್ಸ್ ಹೋಗ್ತಾ ಇದೆ, ಬಟ್ ಅದನ್ನ ಕಂಟ್ರೋಲ್ ಮಾಡಿ, ಅದನ್ನ ನಿಯಮಗಳನ್ನ ಮಾಡಿ, ಅದನ್ನ ನಿಯಮಗಳನ್ನ ಪರಿಪಾಲಿಸಿದ್ರೆ ಖಂಡಿತವಾಗಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಯು ಕೆ ನಲ್ಲಿ We have seen how the ashtud car galide, ashtud vehicles ide, they have a discipline. Alli discipline is a way of life, illi discipline is a way of life. Ashte vyathasa yen illa nammalli nodi. Aa kabalista idaralla bhoomina, adana helo shakti naavu kalkonbittidivi. Yaake alli kalkonbittidivi andre, again I am telling you, you don't love your country. You don't love your people. You should start loving your people. You should start loving your country. Then you should sit there. Alilva alli Medha Patkar antavaru, alilva Sunita antavaru, ella ondu allilli idare. But navellaru Medha Patkar galagbeku, navella Sunita galagbeku, navella Sri Yellappa Reddy galanta agbeku. Aaga namage shakti varutte. Ello alli illi obbru ibbru agodilla. ಅವ್ರಿಗೆ ಮತ್ತೊಮ್ಮೆ ಸರಿ ಹೇಳ್ತಾ ಇದ್ದೀನಿ, ನಿಮ್ಮ ಭಾವನೆ ನಿಮ್ಮ ಚಿಂತನೆ ಬಹಳ ಚೆನ್ನಾಗಿದೆ, ಆದ್ರೆ ಅದ್ ಎಲ್ಲಿವರೆಗಿರುತ್ತೆ? ನಾ ಸರ್ಕಾರ ಹತ್ರ ಹೋಗೋರ್ಗೆ ಒಳಗೆ ಹೋದಾಗ ಎಲ್ಲ ಮರ್ತ ಹೋಗ್ಬಿಡುತ್ತೆ. ವಿ ವಿಲ್ ಆಲ್ಸೋ ಬಿಕಮ್ ಒನ್ ಆಫ್ ದ ಲೂಟರ್ಸ್. ಅದು ಆಗ್ಬಾರ್ದು ಸರ್. ಮತ್ತೆ ಲಾಸ್ಟ್ಗೆ ನೀವು ಒಂದು ಏನು ಸಂದೇಶ ಅಥವಾ ಒಂದು ಪಾಸಿಟಿವ್ ನೋಟ್ ಹೇಳ್ತೀರಾ ಅಂತ? ಈ ಪ್ಯಾಂಡಮಿಕ್ ಇಂದ ನಾವೆಲ್ಲ ಒಂದು ಪಾಠ ಕಲ್ತಿದ್ದೀವಿ. ಬಹಳ ಒಂದು ಪಾಸಿಟಿವ್ನೆಸ್ ಇದೆ ಈ ನೆಗೆಟಿವ್ನೆಸ್ ನಲ್ಲಿ. ಏನಂದ್ರೆ ಇಡೀ ದೇಶ ಒಂದಾಯ್ತು ಈ ಪ್ಯಾಂಡಮಿಕ್ ಅಂತ. ಎಲ್ರೂ ಜಾಗೃತರಾದ್ರು, ಎಲ್ಲರೂ ಎಲ್ಲರಿಗೆ ಸಹಕಾರ ಮಾಡ್ಲಿಕ್ಕೆ ಮುಂದೆ ಬಂದ್ರು. ಜಾತಿ ಮತ ಭೇದ ಭಾವ ಇಲ್ಲದೆ ಎಲ್ರು ಹೆಗಲಿಗೆ ಹೆಗಲಿಗೆ ಕೊಟ್ಟು ಕೆಲಸ ಮಾಡಿದ್ರು. ಇವತ್ತಿಗೂ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ,
Do you want this pandemic to continue? First question. Second question. Do you want the people has to suffer like this in future also? Third question. Do you want the lockdown in future also? ಈ ಮೂರಕ್ಕೆ ನೋ ಅಂದ್ರೆ ದೆನ್ ಸ್ಟಾರ್ಟ್ ವರ್ಕಿಂಗ್ ಫ್ರಮ್ ನೌ ಆನ್ವರ್ಡ್ಸ್ ಕ್ರಿಯೇಟ್ ಎನ್ ಅವೇರ್ನೆಸ್ ಅಮಾಂಗ್ಸ್ ದ ಪಬ್ಲಿಕ್ ಕ್ರಿಯೇಟ್ ದ ಅವೇರ್ನೆಸ್ ಅಮಾಂಗ್ಸ್ ದ ಪೀಪಲ್ ಹತ್ತು ಸರಿ ಹೇಳ್ತಾ ಬನ್ನಿ ಅವ್ರು ಒಪ್ಪಲ್ಲ ಒಂದಾನೊಂದು ಸಮಯಕ್ಕಾದ್ರೂ ನಿಜ ಅಲ್ವಾ ಅದು ನಾವಿಲ್ಲಿ ಏನ್ ಸುಳ್ಳು ಹೇಳ್ತಿಲ್ವಲ್ಲ ಸತ್ಯತೆ ಇದೆ ಇಲ್ಲಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷ ರಾಜಾಯತೇನ ವೃಕ್ಷನನ್ನ ಪೂಜೆ ಮಾಡ್ತೀವಿ ನಾವು ಪ್ರಕೃತಿಯನ್ನ ಪೂಜೆ ಮಾಡ್ತೀವಿ ಇನ್ ಯಾವ ದೇಶದಲ್ಲೂ ನಾವು ಪೂಜೆ ಮಾಡದಷ್ಟು ಯಾರು ಮಾಡಲ್ಲ ಹರಪ್ಪ ಮಹಂಜೋದಾರೋ ಇಂದ ಆ ಸಹಸ್ರ ಸಹಸ್ರ ವರ್ಷಗಳಿಂದ ವೇದ ಕಾಲಗಳಿಂದಲೂ ನಾವು ಪ್ರಕೃತಿಯನ್ನ ಪೂಜೆ ಮಾಡ್ತಾ ಬರ್ತಿದ್ದೀವಿ ಗೋ ಬ್ಯಾಕ್ ಟು ಹಿಸ್ಟ್ರಿ ಯು ವಿಲ್ ಹ್ಯಾವ್ ಎ ಬ್ರೈಟ್ ಫ್ಯೂಚರ್ ಇದು ನನ್ನ ಮಾತು ಲೆಟ್ ಆಲ್ ದ ಯಂಗ್ಸ್ಟರ್ಸ್ ಲೆಟ್ ದ ಫ್ಯೂಚರ್ ಜನರೇಷನ್ ಅಂಡರ್ಸ್ಟ್ಯಾಂಡ್ ದ ಇಂಪಾರ್ಟೆನ್ಸ್ ಆಫ್ ದಿ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ದೆನ್ ಓನ್ಲಿ ನಾವು ದೇಶವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಎಲ್ಲಿವರೆಗೆ ದೇಶದಲ್ಲಿ ಪ್ರಕೃತಿ ಸಮೃದ್ಧಿಯಾಗಿರ್ತಾಳೋ ಮತ್ತೆ ಈ ಒಂದು ಜೀವನ ಚಕ್ರ ಸಮೃದ್ಧಿಯಾಗಿರುತ್ತೋ ಪಶುಗಳು ಪ್ರಾಣಿಗಳು ಮನುಷ್ಯರು ಈ ಎಲ್ಲ ಈ ಮೂರು ಚೆನ್ನಾಗಿರುತ್ತೋ ಮೊದಲು ಹೇಳ್ದಂಗೆನೆ ಲೋಕಲ್ ನ್ಯಾಷನಲ್ ಯೂನಿವರ್ಸಲ್ ನಾವು ಸುಖವಾಗಿರ್ತೀವಿ ಎಕನಾಮಿಕಲಿ ವಿಲ್ ಬಿ ಭಾರಿ ಚೆನ್ನಾಗಿರ್ತೀವಿ ಬನ್ನಿ ಹಳ್ಳಿ ಹಳ್ಳಿಗೆ ಬನ್ನಿ ಎಷ್ಟು ಕಷ್ಟ ಇದೆ ನೋಡಿ ಎಂಥ ಕಷ್ಟ ಇದೆ ಒಂದೊಂದು ಊಟ ಇಲ್ಲ ಯಾರಲ್ಲೂ ಕೆಲಸ ಇಲ್ಲ ಯಾರಿಗೂ ಏನೂ ಕೆಲಸ ಇಲ್ಲ ನಾವು ಪ್ರತಿ ದಿವಸ ಆಶ್ರಮದಲ್ಲಿ 300-350 ಜನಕ್ಕೆ ನಾವು ಸಹಾಯ ಮಾಡ್ತಿದ್ದಾಗ ಸುಧಾಮೂರ್ತಿಯವರೇ ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ರು ಕಡಲ್ ನೀರು ಬರುತ್ತೆ ಏನ್ ಮಾಡ್ತೀರ ಮನೆ ಕೆಲಸದವಳು ನಾಳೆಯಿಂದ ನೀ ಕೆಲ್ಸಕ್ಕೆ ಬರಬೇಡಮ್ಮ ಅಂತ ಹೇಳ್ಬಿಟ್ಟಿದ್ದಾರೆ ವಾಟ್ ನೆಕ್ಸ್ಟ್ ಫಾರ್ ಹರ್ ಏನಿಲ್ಲ ಶಾಪ್ಸ್ ಕ್ಲೋಸ್ ಎಲ್ಲ ಕ್ಲೋಸ್ ಹೇಗ್ ಜೀವನ ಖಾಸಗಿ ಬಸ್ನವ್ರು ಇಲ್ಲ ಏಜೆಂಟ್ಸ್ ಇಲ್ಲ ಡ್ರೈವರ್ಸ್ ಇಲ್ಲ ಕೂಲಿಯವರಿಲ್ಲ ಎಷ್ಟು ನಾವು ಎಲ್ಲ ಲಿಸ್ಟ್ ಕೊಡ್ತೀವಿ ಪೂಜಾರಿಗಳು ವಿ ಹ್ಯಾವ್ ಇವನ್ ಪ್ರೊವೈಡೆಡ್ ಆಲ್ ದ ಸಪೋರ್ಟ್ ಟು ಪೂಜಾರಿ ಬಿಕಾಸ್ ನೋಬಡಿ ಇಸ್ ಗೋಯಿಂಗ್ ಟು ದ ಟೆಂಪಲ್ ಇಂತಹ ಒಂದು ಪ್ರಸಿದ್ಧ ವಾತಾವರಣ ಬೇಕಾ ನಿಮಗೆ ಬೇಡ ಸ್ವಾಮೀಜಿ ಅಂದ್ರೆ ಕಮಾನ್ ಲೆಟಸ್ ಬಿಲ್ಡ್ ದಿಸ್ ಇಂಡಿಯಾ ಲೆಟಸ್ ಬಿಲ್ಡ್ ದಿಸ್ ಅರ್ತ್ ಲೆಟಸ್ ಮೇಕ್ ದಿಸ್ ಅರ್ತ್ ಆಸ್ ಅನ್ ಅಬೋಡ್ ಆಫ್ ಗಾಡ್ ಅಂಡ್ ಗಾಡೆಸ್ ಆ ಸಸ್ಯ ಶ್ಯಾಮಲೆಯನ್ನ ತರೋಣ ಬರೀ ಒಂದೇ ಮಾತ್ರಮಲ್ಲಿ ಸಸ್ಯ ಶ್ಯಾಮಲ ಹಾಡೋದಲ್ಲ ಮುಖ್ಯ ಅದನ್ನ ಅನುಷ್ಠಾನ ರೂಪಕ್ಕೆ ತಂದ್ರೆ ನಿನಗೆ ಅಧಿಕಾರ ಇದೆ ಸಸ್ಯ ಶ್ಯಾಮಲ ಅಂತ ಹೇಳಕ್ಕೆ ಅಂತ ನನ್ನ ಮಾತು ಧನ್ಯವಾದಗಳು ಗುರುಜಿ ನಿಮ್ ಬಂದು ನಿಮ್ಮ ಆಶೀರ್ವಾದ ತಗೋಣಕ್ ನಮ್ಗೆ ಎಲ್ಲರಿಗೂ ಸಾಧ್ಯ ಇಲ್ಲ ಆದ್ರೂ ಈ ವೆಬಿನಾರ್ ಮೂಲಕ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ರೇಣುಕಾ ಪ್ರಸಾದ್ ಸರ್ ಮತ್ತೆ ನಾಯಕ್ ಸರ್ ತುಂಬಾ ಧನ್ಯವಾದಗಳು ಸರ್ ನಿಮ್ ಪರ್ಮಿಷನ್ ವಿತ್ ಯುವರ್ ಡ್ಯೂ ಪರ್ಮಿಷನ್ ಶಾಲ್ ಐ ಶೇರ್ ಅ ವಿಡಿಯೋ ಅಬೌಟ್ ಬಯೋಪಾರ್ಕ್ ಇನ್ ದ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಈ ಸಂದರ್ಭದಲ್ಲಿ ಒಂದು ತಮ್ಮಲ್ಲಿ ಕೋರಿಕೆ ಸ್ವಾಮೀಜಿಗಳೇ ನಾನು ಪ್ರೊಫೆಸರ್ ರೇಣುಕಾ ಪ್ರಸಾದ್ ಅಂತ ಯಲಪ್ರೆಡ್ಡಿಯವರು 20 ವರ್ಷಗಳಿಂದ ಇಲ್ಲಿ ಬಂದು ಮಾರ್ಗದರ್ಶನ ಮಾಡಿ ತಾವೇನೇನ್ ನೆನ್ಸ್ಕೊಂಡ್ರಿ ಸಸ್ಯಶ್ಯಾಮಲೆ ಅದನ್ನ ತರೋ ಪ್ರಯತ್ನ ಇಲ್ಲ ಆಗಿದೆ ಅದರ ಒಂದು 3 ನಿಮಿಷದ ಒಂದು ಸಣ್ಣ ವಿಡಿಯೋ ತಮಗೆ ತೋರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೆ ಒಂದು ನಿಮಿಷ ರೇಣುಕಾಚಾರ್ಯರೇ ಒಂದೇ ಒಂದ್ ನಿಮಿಷ ನಂದೊಂದು ಪ್ರಶ್ನೆ ಇದೆ ನಿಮಗೆ ಆ ಬೆಂಗಳೂರು ಯೂನಿವರ್ಸಿಟಿಯ ಅಥವಾ ಬೆಂಗಳೂರಿನ ಆ ಪರಿಸರದ ಮೇಲೂ ಕ್ರೂರ ದೃಷ್ಟಿಗಳು ಬಿದ್ದಿದೆ ಅಂತೆ ನಿಜನಾ ಹೌದು ಸ್ವಾಮೀಜಿಗಳೇ ಹೌದು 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 ಖಂಡಿತ ತಪ್ಪು ತಿಳ್ಕೊಬೇಡಿ ಅದನ್ನ ಕೇಳಿದ ತಕ್ಷಣ ನನಗೆ ಮೈ ಜುಬ್ ಅನ್ಸ್ಬಿಡ್ತು ಹೌದು ಆ ಕ್ರೂರಿಗಳು ಆ ಪಿಶಾ ರಾಕ್ಷಸರು ಅದ್ರ ಮೇಲೆ ಕಣ್ಣು ಹಾಕಿದಾರಲ್ಲ ಅದನ್ನ ಕಾಪಾಡೋದು ನಮ್ಮ ಧರ್ಮ ನಿಮಗೆ ನಾವೆಲ್ಲ ಜೊತೆಲಿ ಇದ್ದೀವಿ ಅದು ಬೆಂಗಳೂರಿನ ಒಂದು ಲಂಗ್ಸ್ ಆಗುತ್ತೆ ಆ ಬೆಂಗಳೂರಿಗೆ ಆಮ್ಲಜನಕ ಕೊಡುವಂತಹ ಕೇಂದ್ರ ಸ್ಥಳ ಅದು ನಾನು ನೋಡಿದ್ದೀನಿ ಜ್ಞಾನ ಭಾರತಿ ಸ್ಥಳ ದಯವಿಟ್ಟು ಅದನ್ನ ತೋರಿಸಿ ಅದೇ ರೀತಿ ಬೇರೆ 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 ಸ್ಥಳಗಳಲ್ಲಿ ಆ ರೀತಿಯ ಮಾಡೋಣ ಅಂತ ನನ್ನ ಆಸೆ ಖಂಡಿತವಾಗಿ ಖಂಡಿತವಾಗಿ ಈಗ ಈ ಆ ನೋವಿನಿಂದನೇ ಗೌರವ ಡಾಕ್ಟರೇಟ್ ಕೂಡ ಅವರು ಯಲಪ್ರೆಡ್ಡಿ ಅವರು ವಾಪಸ್ ಕೊಟ್ಟಿದ್ದಾರೆ ಅಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ದುಃಖದಾಯಕವಾದ್ದು ಈಗ ಒಂದು ಜಳಕ್ ತಾವು ನೋಡಬಹುದು ಈಗ ಅದೇ ಆಯ್ತು ತೋರ್ಸ್ ಬರ್ತಾ ಇದೆಯಾ Yes.
बायो जियो हाइड्रो पार्क बेंगलोर यूनिवर्सिटी Thank you. Such a fine. ನನಗೆ ನನಗೆ ಭಯ ಆಗ್ತಾ ಇದೆ. ನೀವು ಇದನ್ನ ಜಾಸ್ತಿ ತೋರ್ಸಿದ್ರೆ ಧೂರ್ತ್ರ ಕಣ್ಣು ಅದ್ರ ಮೇಲೆ ಬೀಳ್ತಲ್ಲ ಅಂತ ನನಗೆ ಭಯ ಆಗ್ತಾ ಇದೆ. ಇದು ಈಗಾಗಲೇ ಬಿದ್ದ್ಬಿಟ್ಟಿದೆ ಸ್ವಾಮೀಜಿ, ಉಳಿಸ್ಬಿಟ್ಟಿದೆ. 50 ಎಕರೆಯಷ್ಟು ಈಗಾಗಲೇ ಈ ಬಯೋಪಾರ್ಕ್ ಹಾರ್ಟ್ ಅಂತ ಹೇಳ್ತಿರಲ್ಲ ಅದನ್ನೇ ಈಗ ಒಂದ್ 3-4 ಸಂಸ್ಥೆಗಳಿಗೆ ಕೊಟ್ಬಿಡ್ಯಾರೆ, ಲೀಸ್ ಮಾಡ್ಕೊಟ್ಬಿಡ್ಯಾರೆ. ಅದನ್ನ ರದ್ದುಪಡಿಸೋಕೆ ಒಂದಷ್ಟು ಪಿ ಎಲ್ ಎಲ್ಲ ಹಾಕ್ಯಾರೆ. ತಮ್ಮ ಆಶೀರ್ವಾದನೂ ಇರ್ಲಿ, ದಯವಿಟ್ಟು ಉಳಿಸ್ಕೊಳ್ಳಿ. ನಿಮ್ ಜೊತೆ ನಾವ್ ಇರ್ತೀವಿ, ಅದನ್ ಯಾವುದೇ ಕಾರಣಕ್ಕೆ ಬಿಡ್ಬೇಡಿ. ಬೆಂಗಳೂರು ಅದು ಉಳಿಸ್ಬೇಕು ಅಂದ್ರೆ ಶ್ವಾಸಕೋಶ ಅದು ಉಳಿಬೇಕಂದ್ರೆ ಯಾರು ಬರಬಾರ್ದು ಅದ್ರೊಳಗಡೆ. ಹೇಳಿ ಹೇಳಿ. ಸೊ ಇಲ್ಲಿ ತಾವು ಆಗ್ಲೇ ಹೇಳಿದಾಗೆ ಮಕ್ಕಳಿಗೆ ಪರಿಸರದ ಬಗ್ಗೆ ಪ್ರಜ್ಞೆ ಮೂಡಿಸುವಂತ ಕೆಲಸ ಪಠ್ಯಪುಸ್ತಕದ ಆಗ್ಲಿ ಅಂತ ಹೇಳಿದ್ರಿ. ಅದನ್ನ ಅದನ್ನ ಬೇಸ್ ಆಗಿ ಇಟ್ಕೊಂಡೆ ನಾವೀಗ ಬೆಂಗಳೂರು ಸುತ್ತಮುತ್ತಲಿರತಕ್ಕಂತ ಸುಮಾರು 20-25 ಸಾವಿರ ಜನ ಶಾಲಾ ಮಕ್ಕಳು ಒಂದು ಜಿಯೋ ಟೂರ್ ಅಂತ ಕಂಡಕ್ಟ್ ಮಾಡ್ತೀನಿ ಇಲ್ಲಿ. ಇದರಲ್ಲಿ ಬಯೋ ಜಿಯೋ ಹೈಡ್ರೋ ಆಸ್ಪೆಕ್ಟ್ಸ್ ನ ಅವರು ಒಂದ್ ದಿವಸ ಇಡೀ ಇಲ್ಲೇ ಇದ್ದು ನೋಡಿ ಮನನ ಮಾಡ್ಕೊಂಡು ಹೋಗುವಂತ ಅವಕಾಶ ಮಾಡ್ಕೊಟ್ಟಿದೀವಿ. ಈ ತರ ಬೇರೆ ಬೇರೆ ಕಡೆನೂ ಜಿಯೋ ಟೂರ್ ಮಾಡ್ಬೇಕು ಅನ್ನೋ ಆಸೆ ಇದೆ. ಅದು ತಮ್ಮ ಆಶೀರ್ವಾದ ಫಲಿಸ್ಲಿ ಅಂತ ಖಂಡಿತ ಆಗುತ್ತೆ. ನೀವು ತೋರಿದ ದಾರಿನ ಬೇರೆ ವಿಶ್ವವಿದ್ಯಾಲಯಗಳು ಅದನ್ನ ಅಳವಡಿಸ್ಕೊಳ್ಳಿ.
ಈಗ ಅದೇ ನಮಗೆ ಮುಖ್ಯ ಉಳಿದಿರೋ ಒಂದು ದಾರಿ. ಇನ್ನೇನು ಮಾಡ್ಲಿಕ್ಕೆ ಆಗ್ತಿಲ್ಲ. ಈ ವಿಶ್ವವಿದ್ಯಾಲಯಗಳು ಬೇಕಾದಷ್ಟಿದೆ ನಮ್ಮ ಏನು ಇಡೀ ಕರ್ನಾಟಕದಲ್ಲಿ. ನೀವು ದಾರಿ ತೋರಿಸಿದಿರ ಅವ್ರಿಗೆ ಅಂತ ನನ್ನ ಭಾವನೆ. ತಾವ್ ಹೇಳಿದಾಗೆ ಸುತ್ತಮುತ್ತಲ ಹಳ್ಳಿಯ ನಮ್ಮ ಜನಗಳಿಗೆ ಬೇರೆ ಬೇರೆ ವಾರ್ಡ್ನವ್ರಿಗೆಲ್ಲ ಜನಾಂದೋಲನಕ್ಕೆ ಕರೆ ಕೊಟ್ಟಿದ್ದೀನಿ, ಪ್ಯಾಂಪ್ಲೆಟ್ಸ್ ಮಾಡ್ಕೊಟ್ಟಿದ್ದೀನಿ. ನೀವು ಬಂದ್ರೆ ಉಳಿಯುತ್ತೆ ಇಲ್ದಲೆ ಅಳಿಯುತ್ತೆ ಅಂತಲೂ ಹೇಳಿದೀನಿ. ಜನ ಬಹಳ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ ಸ್ವಾಮಿಗಳೆ. ಬಹುಶಃ ಒಳ್ಳೆ ದಾರಿಲಿ ಸಾಕ್ತಾ ಇದೀವಿ ಅಂತ ಅನ್ಸುತ್ತೆ. ತಮ್ಮ ಆಶೀರ್ವಾದ. ಅದನ್ನ ಉಳಿಸ್ಕೊಳ್ಳೋದಕ್ಕೆ ನಾನು ಬರ್ತೀನಿ ನಿಮ್ ಜೊತೆ, ನಾನು ಇರ್ತೀನಿ ಅದನ್ನ ಉಳಿಸಿ. ಧನ್ಯವಾದಗಳು. ಆಗ್ಲಿ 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 ಆಗ್ಲಿ. I now request Dr. Nayak to propose vote of thanks. Vote of thanks. Sir, Anjaneya Reddy avaru idare karyakramadalli sir taavu enadru illige bayistira sir? Ee karyakramadalli Pramod Mutalik avaru bhagavahisidare. ಅಂಜನೇಯ ರೀತಿ ಅಂಜನೇಯ ರೀತಿ ನಮ್ಮ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಚಿಕ್ಕಬಳ್ಳಾಪುರ ಅವರೇ ಮುಖ್ಯ ಇದಕ್ಕೆಲ್ಲ, ಅವ್ರಗಳು ಇರ್ಬೇಕು. ಸರ್ ತಾವೇನಾದ್ರು ಮಾತಾಡಕ್ ಬಯಸ್ತೀರಾ ಸರ್? ಅನ್ಮ್ಯೂಟ್ ಮಾಡ್ಕೊಳ್ಳಿ. ಗುರುಗಳೇ ನಮಸ್ಕಾರ. ಸ್ವಾಮೀಜಿ ನಮಸ್ಕಾರ. ರೆಡ್ಡಿ ಅವ್ರು ಹೇಗಿದ್ದೀರಾ? ನಮಸ್ಕಾರ ಸ್ವಾಮೀಜಿ. ತಮ್ಮ ಆಶೀರ್ವಾದ, ಚೆನ್ನಾಗಿದ್ದೀವಿ ಸ್ವಾಮೀಜಿ. ನನ್ನ ಮನದಾಳದ ನುಡಿಗಳನ್ನ ಕೇಳಿರ್ಬೇಕು ನೀವು. ಖಂಡಿತ ಗುರುಜಿ, ಮೈ ರೋಮಾಂಚನವಾಯ್ತು. ಖಂಡಿತ ನಾನು ನಿಜವಾಗ್ಲೂ ಹೇಳ್ತೇನೆ, ಬಹಳ ಮೈ ರೋಮಾಂಚನವಾಗುವಂತ ಮಾತುಗಳನ್ನ ತಾವಾಡಿದಿರಿ. ನಿಜವಾಗ್ಲೂ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಹಲವಾರು ಸ್ವಾಮೀಜಿಯವರು, ಕಾವಿದಾರಿಗಳು, ಮಠಾಧೀಶರುಗಳು ಎಲ್ಲರೂನುವೆ ಹಲವಾರು ವಿಚಾರಗಳ ಬಗ್ಗೆ ಅವರವರ ಸೇವೆ, ಅವರವರ ಪಾರಮಾರ್ಥಿಕವಾದಂತ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಯ್ತಾ ಇದ್ದಾರೆ. ಆದ್ರೆ ನಾವು ವಿಭಿನ್ನವಾಗಿ, ಯಾಕೆಂದ್ರೆ ನಾನು ಖುದ್ದು ತಮ್ಮ ಆಶೀರ್ವಾದ ಪಡ್ಕೊಂಡಿದ್ದೆ, ಖುದ್ದಾಗಿ ತಮ್ಮ ಇದಕ್ಕೆ ಬಂದು ಆಶ್ರಮ ತಮ್ಮ ಸೇವೆ. ತಾವು ನಿಜವಾಗ್ಲು ಅಂತ ಬರಗಾಲದಲ್ಲಿ ದನ ಕರುಗಳಿಗೆ ಮೇವನ್ನ ಕೊಡ್ತಾ ಇದ್ರಲ್ಲ, ಅದು ನಿಜವಾಗ್ಲು ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ನಾವೆಲ್ಲ ಬಂದು ನೋಡ್ಕೊಂಡು ಬಂದಿದ್ವಿ. ಆದ್ರೆ ಬಹಳ ಮುಖ್ಯವಾಗಿ ಗುರುಜಿ, ಇವತ್ತು ನಾನು ಬಹಳ ವಿನಮ್ರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಏನು ರೇಣುಕಾ ಪ್ರಸಾದ್ ಜಿಯವರು ಆ ಬಯೋಪಾರ್ಕಿನ ಒಂದು ವಿಚಾರವನ್ನ ಹೇಳಿದ್ರು, ನಾನು ಅಂದ್ಕೊಳ್ತೇನೆ ಒಂದು ಗಾದೆ ಯಾರೋ ತಮ್ಮಂತ ದೊಡ್ಡವರು ಹೇಳಿದ್ದು ನನಗೆ ಬಹಳ ನೆನಪಿದೆ. ಒಂದು ನೂತನ ಒಂದು ಅಳಿವಿನಂಚಿಗೆ ಹೋಗಿರ್ತಕ್ಕಂತ ಒಂದು ದೇವಾಲಯವನ್ನ ಜೀರ್ಣೋದ್ಧಾರ ಮಾಡುವುದು 1000 ನೂತನ ದೇವಾಲಯಗಳನ್ನ ಕಟ್ಟಿದ್ದಕ್ಕೆ ಸಮ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇವತ್ತು ಆ ಒಂದು ಬಯೋಪಾರ್ಕ್ ಅನ್ನ ನಾವು ಉಳಿಸ್ಕೊಂಡ್ರೆ ಖಂಡಿತ ನಾವು 100,000,000,000 ಗಿಡಗಳನ್ನ ನೆಟ್ಟು ಅವುಗಳನ್ನ ಬೆಳೆಸಿ ಅದಕ್ಕಿಂತ ದೊಡ್ಡ ಒಂದು ಉಪಕಾರವನ್ನ ಇವತ್ತು ಬೆಂಗಳೂರಿಗೆ, ಅಂದ್ರೆ 1.5 ಕೋಟಿ ಜನಸಂಖ್ಯೆ ಇರತಕ್ಕಂತ ಬೆಂಗಳೂರಿಗೆ ಅದು ಬಹಳ ಮುಖ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಯಲ್ಲಪ್ಪ ರೆಡ್ಡಿಯವರ ಮಾರ್ಗದರ್ಶನದಲ್ಲಿ ರೇಣುಕಾ ಪ್ರಸಾದ್ ಜಿಯವರು ನಿಜವಾಗ್ಲೂ ಹೇಳ್ತೀನಿ, ಅವರು ಕಲರ್ ಬಟ್ಟೆ ಹಾಕೊಂಡಿರ್ಬೋದು, ಒಬ್ಬ ಸನ್ಯಾಸಿಯ ಗಿಂತಲೂ ಅದಕ್ಕಿಂತ ಹೆಚ್ಚಿಗೆ ಅದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ನೀವು ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ್ರಲ್ಲ, ಇದು ಆನೆ ಬಲ ಬಂದಷ್ಟಾಗಿದೆ, ಬಯೋಪಾರ್ಕ್ ಉಳಿತದೆ ಅನ್ನುವಂತ ನಂಬಿಕೆ ನಮ್ಗೆಲ್ಲ ಬರ್ತಾ ಇದೆ. ಅದಕ್ಕೆ ಇನ್ನೊಂದು ವಿಚಾರ, ನಾನು ಪ್ರಶ್ನೆ ಕೇಳಿ ಅಂತ ಹೇಳಿದ್ರಿ, ತಮ್ಮನ್ನು ನಾನು ಪ್ರಶ್ನೆ ಕೇಳಲಿಕ್ಕೆ ಹೋಗೋದಿಲ್ಲ, ಭಿನ್ನವಹಿಸ್ಕೊಳ್ತೇನೆ. ಇವತ್ತು ಸ್ವಾಮೀಜಿ ನಾನು ಪೂರ್ಣ ತಮ್ಮ ಆಶೀರ್ವಚನವನ್ನ ಕೇಳಿದೆ. ಹಲವಾರು ಸ್ವಾಮೀಜಿಗಳ ಆಶೀರ್ವಚನವನ್ನು ನಾನು ಕೇಳಿದ್ದೇನೆ, ಆಲಿಸಿದ್ದೇನೆ. ಆದ್ರೆ ಎಲ್ರೂನುವೆ ನಾನು ನಿಜವಾಗ್ಲೂ ದೇವರಲ್ಲಿ, ಭಗವಂತನಲ್ಲಿ ಬಹಳ ಭಕ್ತಿ ಇಟ್ಟಿರ್ತಕ್ಕಂಥವನು, ಪ್ರತಿನಿತ್ಯ ಪೂಜೆ ಮಾಡುವಂಥವನು. ಆದ್ರೆ ನಾವು ಕಲ್ಲಿನ ದೇವರುಗಳಿಗೆ ಪೂಜಿಸ್ಕೊಂಡು
ಬೇರೆ ಬೇರೆ ಯಾವುದೋ ರೀತಿಯಾದಂತಹ ಆಶೀರ್ವಚನಗಳನ್ನು ಕೊಡ್ತಾ ಇರತಕ್ಕಂತ ಸ್ವಾಮೀಜಿಗಳ ಮಧ್ಯದಲ್ಲಿ ತಾವು ವಿಭಿನ್ನವಾಗಿ ಪ್ರಕೃತಿ ಮಾತೆಯೇ ನಮ್ಮ ದೇವರು, ಪ್ರಕೃತಿ ಮಾತೆಯಿಂದನೇ ಈ ಒಂದು ಭೂಮಿ ತಾಯಿಗೆ ಅಂದ್ರೆ ಇಡೀ ಗ್ಲೋಬಲ್ಗೆ ಉಳಿಗಾಲ ಅನ್ನುವಂತ ಮಾತ ನಿಟ್ಟಿನಲ್ಲಿ ಇವತ್ತು ಹಲವಾರು ವಿಚಾರಗಳನ್ನ ನಮಗೆ ಮನ ಮುಟ್ಟುವಂತ ಹೇಳಿದ್ರೆ, ಈಗ ನಾನು ಪಾವಗಡಕ್ಕೆ ಹಲವಾರು ಸಾರಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿನ ನೀರಿನ ಸಮಸ್ಯೆ, ಅಲ್ಲಿನ ಚೌಧರಿಯವರು ಮಾಡಿದ್ದಂತ ಹಲವಾರು ಆಪರೇಷನ್ಗಳು ಮತ್ತೆ ತೆಗೆದಿದ್ದಂತ ಆಲೂಗಡ್ಡೆ ಗಾತ್ರದ ಏನು ಕ್ಲೋರೈಡ್ ನಿಂದ ಆದಂತ ಕಿಡ್ನಿ ಕಲ್ಲುಗಳು ಅವೆಲ್ಲವನ್ನ ನೋಡಿದಾಗ ನಿಜವಾಗ್ಲೂ ನೀರಿನಿಂದ ಎಷ್ಟು ಅನಾಹುತ ಆಗುತ್ತೆ ಅನ್ನುವಂಥದ್ದನ್ನು ನಾವು ಮನಗಂಡಿದೀವಿ. ಆಮೇಲೆ ನೀರಿಲ್ದಿದ್ದಂತ ಪ್ರದೇಶದಲ್ಲಿ ತಾವು ಮಾಡ್ತಿರ್ತಕ್ಕಂತ ಸೇವೆ ಖಂಡಿತ ಬಹಳಷ್ಟು ನಾವು ನಮಗೆಲ್ಲ ಮೆಚ್ಚುಗೆ ಆಗಿದೆ. ಮತ್ತೆ ಅದು ಇಡೀ ರಾಷ್ಟ್ರಕ್ಕೆ ಒಂದು ಅನುಕರಣೀಯವಾದಂತ ಸೇವೆಯನ್ನು ತಾವು ಮಾಡ್ತಾ ಇದೀರಿ. ನಾನೊಂದು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಸ್ವಾಮೀಜಿ. ಹೇಳಿ, ನಮ್ಮ ಈ ಬಯಲುಸೀಮೆಯ ಈ ಮೂರ್ನಾಲ್ಕು ಜಿಲ್ಲೆಗಳು ಏನಿದಾವೆ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಈಗ ಬಹಳ ದೊಡ್ಡ ಅನಾಹುತಗಳಾಗ್ತಿದ್ದಾವೆ. ಏನಂದ್ರೆ ಒಂದು ಕಡೆ ಅಂತರ್ಜಲ ಪಾತಾಳಕ್ಕೆ ಹೋಗ್ತಾ ಇದೆ, ಇನ್ನೊಂದು ಕಡೆ ನಮ್ಮ ಬೆಟ್ಟ ಗುಡ್ಡಗಳು ನಾಶ ಆಗ್ತಾ ಇದಾವೆ, ನಮ್ಮ ಕೆರೆ ಕುಂಟೆಗಳು ಈಗಾಗಲೇ ಮಾಯ ಅಂದ್ರೆ ಅಸ್ತಿತ್ವವನ್ನೇ ಕಳ್ಕೊಳ್ತಾ ಇದಾವೆ. ಕೇವಲ ಒಂದು ಒಂದು ನೋಡ್ಲಿಕ್ಕೆ ಏನೋ ಒಂದು ಆಕಾರಗಳ ತರ ಇದಾವೆ, ಆಟದ ಮೈದಾನಗಳ ತರ ಇದಾವೆ ಹೊರತು ಆ ಕೆರೆಗೆ ಇರಬೇಕಾದಂತ ಗುಣಲಕ್ಷಣಗಳನ್ನ ಅವು ಕಳ್ಕೊಳ್ತಾ ಇದಾವೆ. ಅದಕ್ಕೆ ಒಂದು ಕಡೆ ಸರ್ಕಾರದ ನೀತಿಗಳೂ ಕಾರಣ ಆಗಿದ್ರೆ, ಇನ್ನೊಂದು ಕಡೆ ನಮ್ಮ ನಮ್ಮ ರೈತರ ಒಂದು ಅಸಡ್ಡೆನೂ ಬಹಳ ಮುಖ್ಯ ಕಾರಣ ಆಗಿದೆ. ಅದ್ರ ಜೊತೆಗೆ ತಮಗ್ ಗೊತ್ತಿದೆ, ಇತ್ತೀಚೆಗೆ ಆ ಬೆಂಗಳೂರಿನ ತ್ಯಾಜ್ಯ ನೀರನ್ನ ಇವತ್ತು ನಮ್ಮ ಕೆರೆಗಳಿಗೆ ಅಂದ್ರೆ ಕುಡಿಯುವ ನೀರಿನ ಬೋರ್ವೆಲ್ಗಳು ಇರ್ತಕ್ಕಂತ ಕೆರೆಗಳಿಗೆ ಹರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು ಅದು ನಡೀತಾ ಇದೆ. ಅದರ ಒಂದು ನಿಟ್ಟಿನಲ್ಲಿ ನಾವು ಯಲ್ಲಪ್ಪರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ಒಂದಿಷ್ಟು ಕಾನೂನು ಹೋರಾಟವನ್ನು ಮಾಡ್ತಾ ಇದೀವಿ. ಆಮೇಲೆ ಈ ಅಂತರ್ಜಲವನ್ನ ಮರುಪೂರ್ಣ ಮಾಡ್ತೀವಿ ಅಂತ ಹೇಳಿ ಹಲವಾರು ಕಾರ್ಯಕ್ರಮಗಳು ಬರ್ತಾ ಇದಾವೆ. ಆದ್ರೆ ಎಲ್ಲಾ ಕಾರ್ಯಕ್ರಮಗಳು ಈಗ ರೇಣುಕಾ ಪ್ರಸಾದ್ ಸರ್ ಅವರು ಹಲವಾರು ಆ ರೀತಿಯಾದಂತ ಹಲವಾರು ವಿಜ್ಞಾನಿಗಳು ಪ್ರಾಕ್ಟಿಕಲ್ ಆಗಿರ್ತಕ್ಕಂತ ಹಲವಾರು ಯೋಜನೆಗಳನ್ನ ಮುಂದೆ ಇಡ್ತಾರೆ. ಆದ್ರೆ ಅಂತವ್ ಯಾವನ್ನು ತಳಮಟ್ಟದಲ್ಲಿ ಜಾರಿಯಾಗ್ಲಿಕ್ಕೆ ಬಿಡದೆ ಬೇರೆ ಯಾರೋ ಗುತ್ತಿಗೆದಾರನ ಹಿತಾಸಕ್ತಿಗೋ, ಅಧಿಕಾರಿಗಳ ಹಿತಾಸಕ್ತಿಗೋ, ಅಥವಾ ರಾಜಕಾರಣಿಗಳ ಹಿತಾಸಕ್ತಿಗೋ ಅವೈಜ್ಞಾನಿಕವಾದಂತ ಇವತ್ತು ಜಲಸಂವರ್ಧನೆ ಯೋಜನೆಗಳಲ್ಲಿ ಅನ್ಯಾಯ ಆಗ್ತಾ ಇದೆ. ಆ ಎಲ್ಲಾ ನಿಟ್ಟಿನಲ್ಲಿ ತಾವು ನನಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಇನ್ ಮುಂದೆ ಈ ರೀತಿಯಾದಂತ ಒಂದು ತಾವ್ ಹೇಳಿದ್ರಿ ಪದೇ ಪದೇ ಒತ್ತಿ ಒತ್ತಿ ಹೇಳಿದ್ರಿ, ಇದೊಂದು ಪ್ಯೂಪಲ್ ಮೂವ್ಮೆಂಟ್ ಆಗ್ಬೇಕು, ಪ್ಯೂಪಲ್ ಫೈಟ್ ಆಗ್ಬೇಕು ಅಂತೇಳಿ ಆ ಒಂದು ಕೆಲಸಕ್ಕೆ ನಮ್ಮ ಸುತ್ತಮುತ್ತಲ ಏನ್ ನಡೀತಾ ಇದೆ ಅಂತೇಳಿ ಪ್ರತಿಯೊಬ್ಬರು ಒಂದು ಕಣ್ಗಾವಲು ಇಡುವಂತ ಜವಾಬ್ದಾರಿ. ಅಂದ್ರೆ ಅದು ನೀರಿರ್ಬೋದು, ಮರ ಇರ್ಬೋದು, ಗುಡ್ಡ ಇರ್ಬೋದು, ಕುಂಟೆ ಇರ್ಬೋದು, ಕೆರೆ ಇರ್ಬೋದು, ನದಿ ಇರ್ಬೋದು, ಅರಣ್ಯ ಇರ್ಬೋದು, ಇವೆಲ್ಲವನ್ನ ಇದು ನನ್ನ ಆಸ್ತಿ, ಇದು ನನ್ನ ಇದು ಪಬ್ಲಿಕ್ ಆಸ್ತಿ, ಇದರಲ್ಲಿ ಏನು ಅನ್ಯಾಯ ಆಗಕ್ಕೂ ಬಿಡೋದಿಲ್ಲ, ಆಮೇಲೆ ಇದರಲ್ಲಿ ಏನೋ ಯಾರಾದ್ರೂ ಬಂದು ಪ್ರವೇಶ ಮಾಡೋಕ್ಕೂ ಬಿಡೋದಿಲ್ಲ, ಮತ್ತೆ ಇದನ್ನ ರಕ್ಷಣೆ ಮಾಡುವಂತ ಹೊಣೆಗಾರಿಕೆನು ನಂದಿದೆ ಅನ್ನುವಂತ ನಿಟ್ಟಿನಲ್ಲಿ ಏನು ಒಂದು ಅವೇರ್ನೆಸ್ ಇವತ್ತು ಬೇಕಾಗಿದೆ ಜನಕ್ಕೆ. ಯಾಕಂದ್ರೆ ತಮಗ್ ಗೊತ್ತಿದೆ ಸ್ವಾಮೀಜಿ, ಎಷ್ಟೋ ಜನ ತನ್ನ ನಾಲ್ಕು ಗೋಡೆಗಳ ಆಚೆ ಇರೋದು ಯಾವುದು ನನಗ್ ಸಂಬಂಧ ಇಲ್ಲ ಅನ್ನುವಂತ ಅಸಡ್ಡೆಯಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ಅಂತವ್ರಿಗೆಲ್ಲ ಒಂದಿಷ್ಟು ತಿಳುವಳಿಕೆ ಹೇಳಿ ಈ ಒಂದು ಭೂತಾಯಿಯನ್ನ, ಈ ಮಣ್ಣನ್ನ, ಈ ನೀರನ್ನ, ಈ ಪರಿಸರವನ್ನ, ಇದನ್ನೆಲ್ಲ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಜನಾಂದೋಳನ ರೂಪಿಸ್ಬೇಕಾದ್ರೆ ಅದಕ್ಕೆ ಒಂದು ಆಧ್ಯಾತ್ಮಿಕವಾದಂತ ನಾಯಕತ್ವ ಬೇಕಾಗಿದೆ. ಆ ನಾಯಕತ್ವವನ್ನ ತಾವು ವಹಿಸ್ಕೊಳ್ಬೇಕು ಈ ನಾಲ್ಕು ಜಿಲ್ಲೆಗಳಲ್ಲಿ ಅಂತ ನಾನು ನಿಜವಾಗ್ಲು ಬಹಳ ಕಳಕಳಿಯಿಂದ ವಿನಮ್ರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಷ್ಟರಲ್ಲೇ ನಮ್ದು ಒಂದು ತಂಡ ತಮ್ಮನ್ನ ಬಂದು ಆ ಒಂದು ವಿಚಾರದಲ್ಲಿ ತಮ್ಮನ್ನ ಭೇಟಿ ಮಾಡಿ ನಿಮ್ಮ ನಾಯಕತ್ವವನ್ನು ಒತ್ತಾಯ ಮಾಡ್ತಾ ಇದೀವಿ ಸ್ವಾಮಿ, ಆಗ್ರಹ ಮಾಡ್ತಾ ಇದೀವಿ, ದಯಮಾಡಿ ಒಪ್ಕೋಬೇಕ್ರಿ. ಆಗ್ಲಿ, ಇದರಿಂದ ಸಾವಿರಾರು ಜನಕ್ಕೆ ಒಳ್ಳೇದಾಗುತ್ತೆ, ಈ ಭೂಮಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅದೇ ನನ್ನ ದೇವರು, ಅದೇ ನನ್ನ ಪೂಜೆ ಅಂತ ಅನ್ಕೋತೀನಿ. ಖಂಡಿತವಾಗಿ ಬನ್ನಿ. ಧನ್ಯವಾದಗಳು ಸ್ವಾಮಿ. ಧನ್ಯವಾದಗಳು ಸ್ವಾಮಿ. ನಮಸ್ಕಾರ. ನಮಸ್ಕಾರ. ಧನ್ಯವಾದಗಳು ಅಂಜನೇಯ ರೆಡ್ಡಿ ಅವರಿಗೆ.
ನಮಸ್ತೆ ಸರ್. ಇವತ್ತಿನ ವೆಬಿನಾರ್ ಸೀರೀಸ್ 7ನೇ ಭಾಗ ಸರ್, ಪೂಜ್ಯ ಸ್ವಾಮಿ ಜಪಾನಂದರವರು ಬಹಳ ಅದ್ಭುತವಾಗಿ ತಮ್ಮ 40 ವರ್ಷಗಳ ನಿಸ್ವಾರ್ಥ ಸೇವೆ ಹಾಗೂ ಅನುಭವವನ್ನ ಲೋಕಲ್ ನ್ಯಾಷನಲ್ ಮತ್ತೆ ಗ್ಲೋಬಲ್ ಮಟ್ಟದಲ್ಲಿ ಯಾವ ರೀತಿ ಈ ಪರಿಸರ ಸಂರಕ್ಷಣೆ ಬಗ್ಗೆ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗ್ಬೇಕು, ನಮ್ಮ ಪರಿಸರನ ಸಂರಕ್ಷಣೆ ಮಾಡ್ಕೊಂಡ್ರೆ ಮಾತ್ರ ನಮ್ಗೆ ಉಳಿಗಾಲ ಇದೆ ಭೂಮಿ ಮೇಲೆ, ಇಲ್ಲ ಅಂತಂದ್ರೆ ಇಲ್ಲ ಅಂತಕ್ಕಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಸಂಸ್ಥೆಯ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ. ಹಾಗೆ ನಮ್ಮ ಹಿರಿಯರಾದಂತಹ ಯಲ್ಲಪ್ಪ ರೆಡ್ಡಿ ಅವರು ಹಾಗೆ ರೇಣುಕಾ ಪ್ರಸಾದ್ ರವರು ಈ ವೆಬಿನಾರ್ ಸೀರೀಸ್ ನ ನಮಗೆ ಮಾರ್ಗದರ್ಶನ ನೀಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೆ ಆತ್ಮೀಯವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಪರಿಸರ ತಜ್ಞರಾದಂತಹ ಶಿವಮಲ್ಲೂರ್ ಅವರು, ಪ್ರಮೋದ್ ಮುಥಾಲಿ, ಆಂಜನೇಯ ರೆಡ್ಡಿ ಅವರು ಹಾಗೂ ಕಾಲೇಜಿನ ಕೆಎಲ್ಇ ಕಾಲೇಜಿನ ಪ್ರಾಂಶುಪಾಲರಾದಂತಹ ಜಯಂ ಮಲ್ಲಿಕಾರ್ಜುನಯ್ಯನವರು ಹಾಗೂ ಇತರ ಹಿರಿಯ ಅಧಿಕಾರಿಗಳು, ಪರಿಸರ ತಜ್ಞರು, ಸೈಂಟಿಸ್ಟ್ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಸಹ ನಾನು ಆತ್ಮೀಯವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿಕ್ಕೆ ಡಾಕ್ಟರ್ ಸುನೀತಾರ್ ಅವರು, ಪ್ರೊಫೆಸರ್ ಅನುಷಾರ್ ಅವರು, ಪ್ರೊಫೆಸರ್ ತನ್ಮಯ್ ಪಾಟೀಲ್ ರವರು ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಕಾರಣಕರ್ತರಾಗಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಪ್ರಜಾವಾಣಿ ಹಿರಿಯ ಪತ್ರಕರ್ತರಾದಂತಹ ಸಾಂಬ ಸದಾಶಿವ ರೆಡ್ಡಿ ಅವರು ಹಾಗೂ ಇತರ ಟಿವಿ ಹಾಗೂ ಪೇಪರ್ ಮಾಧ್ಯಮದ ಎಲ್ಲಾ ಪತ್ರಿಕೋ ಉದ್ಯಮದ ಬಂಧು ಮಿತ್ರರು ಕೂಡ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ನಮಸ್ಕಾರ. ನಮಸ್ತೆ ಸ್ವಾಮೀಜಿ. ನಮಸ್ಕಾರ. ನಾಯಕ್ ಸರ್, ಮತ್ತೆ ಶನಿವಾರ ಮತ್ತೆ ಭಾನುವಾರ, ಮುಂದಿನ ಶನಿವಾರ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಮುಂದಿನ ಶನಿವಾರ ಮತ್ತೆ ಭಾನುವಾರ ರೋಲ್ ಆಫ್ ಮೀಡಿಯಾ ಇನ್ ಎನ್ವೈರನ್ಮೆಂಟಲ್ ಮ್ಯಾನೇಜ್ಮೆಂಟ್ ಹಾಗೂ ವೈಲ್ಡ್ ಲೈಫ್ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಇದರ ಸಂಪೂರ್ಣ ವಿವರವನ್ನ ಮುಂದಿನ ದಿನಗಳಲ್ಲಿ ತಿಳಿಸಲಾಗುತ್ತದೆ. ಧನ್ಯವಾದಗಳು. ನಮಸ್ಕಾರ. ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ಸಾಕಷ್ಟು ಪಾರ್ಟಿಸಿಪೆಂಟ್ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.